Shri Gurubhyo Namaha Harihi Om Satchastro Dita Vatmana Padamidam Dhyayan Madankankita Manmantram japa shastra sampada mato dasyami bhagyai sahaha tat tatvanyapi bodhayami tadano prapyo madangrir bhavet itya ghoshayati vayakkara chayaihi tamvaje vaktram bhaje Sinjannupura Shobhipada Kamalam Mandasmitoddan Mukhim Kanjakshim Kuchabhara Biru Vilasan Madhyamla Satkankanam Shambhuvadhyaihi Parisevitam Subhatatam Jambunadalankritam Ambam tam pranatosmi Krishna Ramanim Lambala Kamrukminim Yasyatrin Nuditani Veda Vachane Rupanya Divyanalam Bhattad Darshanamittameva Nihitam Devasya Bhargo Mahat Vayo Rama Vachonayam Pratamakam Prakshodvitiyam Vapuhu Madhoyattu Trutiyam Etadamuna Grantah Krutah Keshave Bhavati Yadanubhavat Edanukopi Vatni Jadamatirapi Jantur Jayate Prajnamuli Sakala vachana cheto devata bharati sa mama vachasi nidattam sannidhim manase cha namostu tatvika devaha vishnu bhakti parayanaha dharma marge prerayantu bhavantah sarvayevahi Nauminyaya Sudhadikrit Jayamunin Shripada Raksan Manin Vyasaryan Vividagamabdi Viharan Shivadi Rajanapi Vande Hamsavaran Raghuddama Guruna Vaidagdavaram Nidin Shri Satyavrata Raghavendra Munipan Tadbodha Sadhyanapan Rango Tunga Taranga Mangala Karashri Tunga Vadrataka Pratyastadvija Punga Valaya Sanmantralaya Kshepure Navyendra phala neela bhavya karasad brindavan antargataha Srimat Sadguru Raghavendra yatirat puryadruvam mangalam Vidyayam vibhudacharyam vedajnanabdhi chandiram Durmatadvantam arthandam satyadhyanamunim vaje Vidyapitha vidataram vidyavaridhi chandiram Vidyarthi vatsalam vande mahavyagra gurum bhaje Shri Gurubhyo Namaha Harihi Om Swasti astu satam akila sanmangalani bhavantu Shlokaika shravana padhana matrena katha vaktuscha shrotronam Nikhila Kali Kruta Kalmasha Panudana Padudare Dharma Dhyakila Purushartha Sadhani Bhute Srimad Bhagavata Mahapurane Dwadasha Skande Kinchit Purva Kathanuvade Sati Yathamati Kathanuvadaha Harihi Om Harihi Om Harihi Om Janmadhyasahitom Vayat
ಇತರತಶ್ಚ ಅತ್ತೇಶ್ವ ವಿಘ್ನೇಶ್ವರಾ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಖ್ಯಂತಿ ಅಂಸೂರಯ ತೇಜೋವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಡಾ ದಾಮ್ನಾಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ ಸೃಷ್ಟಿ ಸ್ಥಿತ್ಯಪ್ಯಹೇಯ ನಿಯತಿ ದೃಢಿ ತಮೋ ಬಂಧ ಮೋಕ್ಷಾಜಯಸ್ಮಾತ್ ಅಸ್ಯ ಶ್ರೀ ಬ್ರಹ್ಮ ರುದ್ರ ಪ್ರಭೃತಿ ಸುರನರದ್ವೇಷಕತ್ರಾತ್ಮಕಸ್ಯ ವಿಷ್ಣೋರ್ವ್ಯಕ್ತಾತ್ ಸಮಸ್ತಾತ್ ಸಕಲ ಗುಣವಿಧಿ ಸರ್ವದೋಷೌ ವ್ಯಪೇತಃ ಪೂರ್ಣಾನಂದೋ ವ್ಯಯೇಯೋ ಗುರುರಪಿ ಪರಮಶ್ಚಿಂತಯೇತಂ ಮಹಾಂತಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ದೃಷ್ಟ್ವಾತ್ಮ ನಿರ್ಜಯ ವ್ಯಗ್ರಾನ್ ನೃಪಾನ್ ಹಸತಿ ಭೂರಿಯಂ ಅಹೋ ಮಾಂ ವಿಜಿಗೀಷಂತಿ ಮೃತ್ಯೋ ಕ್ರೀಡನಕಾನ್ ನೃಪಃ. ಇಲ್ಲಿ ಈ 12ನೇ ಸ್ಕಂದದಲ್ಲಿ ಕೆಲವು ವಿಚಾರಗಳನ್ನು ನಾವು ನಿನ್ನೆ ದಿವಸ ನಾವು ತಿಳ್ಕೊಂಡ್ವಿ. ಇವತ್ತು ಶುಕಾಚಾರ್ಯರು ಪರೀಕ್ಷಿತ ರಾಜರಿಗೆ ಹೇಳ್ತಾ ಇದ್ದಾರೆ, ನೋಡಪ್ಪ ಈ ಭೂಮಿಯಲ್ಲಿರತಕ್ಕಂಥದ್ದು ಯಾವುದೂ ನಶ್ವರ, ಯಾವುದೂ ಶಾಶ್ವತ ಅಲ್ಲ ಅನ್ನುವ ವಿಚಾರವನ್ನು ನಿನ್ನೆ ಹೇಳಿದೆ. ಈಗ ಈ ರಾಜ್ಯದಲ್ಲಿ ಬಂದು ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ದೇಶ, ನನ್ನ ಭೂಮಿ, ನನ್ನ ಜಾಗ ಇವೆಲ್ಲ ಮಾತಾಡ್ತಾರಲ್ಲ, ಇದನ್ನೆಲ್ಲ ನೋಡಿ ಭೂಮಿ ಆ ವ್ಯಕ್ತಿಯನ್ನ ನೋಡಿ ಪರಿಹಾಸ್ಯ ಮಾಡ್ತದಂತೆ. ಏನು ಅಂತ ಪರಿಹಾಸ್ಯ ಮಾಡುತ್ತೆ, ಆ ರೀತಿಯನ್ನು ವಿವರಣೆ ಕೊಡ್ತಾ ಹೋಗ್ತಾರೆ. ಶ್ರೀ ಶುಕ ಉವಾಚ, ಶುಕಾಚಾರ್ಯ ಹೇಳುವಂತ ಮಾತು, ದೃಷ್ಟ್ವಾತ್ಮ ನಿರ್ಜರ ವ್ಯಗ್ರಾನ್ ನೃಪಾನ್ ಹಸತಿ ಭೂರಿವಂ. ಆವಾಗ ಹೇಗೆ ಹೇಳ್ತದೆ ಅಂದ್ರೆ, ನೋಡಪ್ಪ ಆ ಭೂಮಿಯ ಮಾತನ್ನ ಅಹೋ ಮಾಂ ವಿಜಿಗೀಷಂತಿ ಮೃತ್ಯೋ ಕ್ರೀಡನಕ ನೃಪಾಹ. ಈ ರಾಜರು ನಂದು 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 ಅಂತ ಹೇಳ್ತಾರಲ್ಲ, ಅದು ಹೇಗೆ ಕಾಣ್ತಾ ಉಂಟು ಅಂತ ಕೇಳಿದ್ರೆ ಅದ್ಭುತವಾದ ಉದಾಹರಣೆಯನ್ನು ಕೊಡ್ತಾರೆ. ಏನು ಅಂದ್ರೆ, ಈ ಮೃತ್ಯು ದೇವತೆಯ, ಅದಕ್ಕೆ ಮೃತ್ಯೋಹ ಕ್ರೀಡನಕಃ, ಕ್ರೀಡನಕಃ ಅಂದ್ರೆ ಆಟಿಕೆಯ ವಸ್ತು, ಮೃತ್ಯು ದೇವತೆಯ ಆಟಿಕೆಯ ವಸ್ತುವಿನಂತೆ ಇರುವ ಇವರು ಏನು ಮಾಡ್ತಿದ್ದಾರೆ, ಮಾಂ ವಿಜಿಗೀಷಂತಿ ನನ್ನನ್ನ ಗೆಲ್ಲಬೇಕು ಅಂತ ಹೋಗ್ತಾ ಇದ್ದಾರಲ್ಲ, ಇವರೇ ನನ್ ಗೆಲ್ತಾರೆ. ಭೂಮಿ ಹೇಳ್ತದಂತೆ, ಇವರೇ ನನ್ ಗೆಲ್ತಾರೆ, ನಾನು ಇಂತ ದೇಶವನ್ನು ಗೆದ್ದೆ ಉಚ್ಚ ಅಂತ ಬೈತದಂತೆ. ಇದು ನನಗೆ ಆಶ್ಚರ್ಯವಾಗ್ತಾ ಇದೆ. ಅದಕ್ಕೊಂದು ದೃಷ್ಟಾಂತ ಕೊಡ್ತಾಳೆ. ಹೇಗೆ ಅಂದ್ರೆ, ಯಾಗದಲ್ಲಿ ಬಲಿ ಕೊಡ್ಲಿಕ್ಕೆ ಒಂದು ಮೇಕೆಯನ್ನು ಬಂಧಿಸಿರ್ತಾರೆ. ಆ ಬಂಧಿಸಿರತಕ್ಕಂತ ಮೇಕೆಯ ತಲೆ ಮೇಲೆ ಅಲಂಕಾರಕ್ಕಾಗಿ ಮಾವಿನ ಚಿಗುರುಗಳನ್ನು ಕಟ್ಟಿರ್ತಾರೆ, ಹೂವಿನಿಂದ ಅಲಂಕರಿಸಿರ್ತಾರೆ, ಮಾವಿನ ಚಿಗುರನ್ನು ಕಟ್ಟಿರ್ತಾರೆ. ಈ ಮಾವಿನ ಚಿಗುರು ತಲೆ ಕಟ್ಟಿರ್ತಾರಲ್ಲ, ಅದಕ್ಕೆ ಮಾವಿನ ಚಿಗುರು ಸಿಗ್ತಾ ಇದೆ, ಖುಷಿಯಿಂದ ಅದನ್ನ ತಿನ್ಲಿಕ್ಕೆ ಪ್ರಯತ್ನ ಮಾಡ್ತದೆ, ಅದು ತಾನು ತಿಂತಾ ಇರ್ತದಂತೆ. ಇದು ನನ್ನನ್ನು ಬಲಿ ಕೊಡ್ಲಿಕ್ಕಾಗಿ ಕಟ್ಟಿದ್ದು ಅಂತ ಅದಕ್ಕೆ ಗೊತ್ತಿಲ್ಲ. ಅದೇನು ಹೇಳ್ತದೆ, ಆ ಚಿಗುರು ನೋಡಿ ಎಷ್ಟು ಚೆನ್ನಾಗಿದೆ, ನನ್ನ ಬಾಯಿ ಹತ್ರ ಸಿಗ್ತಾ ಇದೆ, ನಾನೆಂತ ಭಾಗ್ಯವಂತ ಅಂತ ಹೇಳ್ಕೊಂಡು ಆ ಚಿಗುರನ್ನ ತಿಂತದಂತೆ. ಆಗ ಆ ತಲೆಗೆ ಕಟ್ಟಿರತಕ್ಕಂತ ಮಾವಿನ ಚಿಗುರನ್ನ ತಾನು ಹೇಗೆ ತಿಂತದೋ ಹಾಗೆ ಈ ಮರಣಶೀಲರಾಗಿರತಕ್ಕಂತ ರಾಜರುಗಳು ಇನ್ನು ಇವತ್ತೋ ಈಗಲೋ ಇನ್ಯಾವಾಗಲೋ ನೆಗೆದು ಬಿಡುತ್ತಾರೆ. ಇಂಥವರು ನನ್ನನ್ನು ಗೆಲ್ಲುವ ಸಾಮರ್ಥ್ಯವನ್ನು ತೋರಿಸ್ತಾ ಇದ್ದಾರಲ್ಲ, ಈ ಹುಚ್ಚರಿಗೆ ಇನ್ನೇನು ಹೇಳೋಣ ಅಂತಹ ಮಾತು ನೋಡಿ ಆ ತಾಯಿ ಹೇಳಕ್ಕಂತದ್ದು. ಕಾಮಗೇಶ ನರೇಂದ್ರಾಣ ಮೋಗಸ್ಯ ವಿದುಷಾಮಪಿ ಏನ ಫೇನಾಪಮೇ ಪಿಂಡೇ ಏನ ವಿಶ್ರಂಭಿತ ನೃಪಾಹ.
ನೋಡಪ್ಪ, ಈ ಜೀವನ ಸಂಸಾರ ಅಂದ್ರೆ ಏನು ಅದನ್ನ ನೋಡಿ. ಫೇನೋಪಮೇ, ಫೇನೋಪಮೆ ಅಂದ್ರೆ ಉಪಮಾ ಅಂದ್ರೆ ನೀರು, ಫೇನ ಅಂದ್ರೆ ನೊರೆ, ನೀರಿನ ಮೇಲಿನ ಗುಳ್ಳೆಯಂತೆ ಯಾವಾಗ ಬೇಕಾದ್ರೂ ಹೊಡೆದು ಹೋಗ್ಬಹುದು, ಅದೊಂದು ಶಾಶ್ವತನ ಏನಲ್ಲ, ಯಾವಾಗ ಬೇಕಾದ್ರೂ ಹೊಡೆದು ಹೋಗ್ಬಹುದು. ಹೀಗೆ ಯಾವಾಗ ಬೇಕಾದರೂ ಹೊಡೆದು ಹೋಗಬಲ್ಲ ನೊರೆಯನ್ನ, ನೀರಿನ ಮೇಲಿರ್ತಕ್ಕಂತಹ ನೊರೆಯನ್ನ, ಹಾಗೆ ನೊರೆಯಂತೆ ಇರುವ ಈ ಪಿಂಡೆ, ಪಿಂಡ ಅಂದ್ರೆ ದೇಹ, ಪಿಂಡ ಅಂದ್ರೆ ದೇಹ, ಪಿಂಡಾಂಡ ದೇಹ ಆದವಾಗ ಪಿಂಡೆ ದೇಹದಲ್ಲಿ ವಿಶ್ರಂಭಿತಾಹ, ವಿಶ್ರಂಭಿತ ಅಂದ್ರೆ ವಿಶ್ವಾಸ ಇಡೋರು, ಈ ದೇಹದ ಮೇಲೆ ವಿಶ್ವಾಸ ಇಟ್ಟಿರ್ತಾರಲ್ಲ, ಈ ನೀರಿನ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ, ಅದು ಹೇಗೆ ಯಾವಾಗ ಬೇಕಾದ್ರೂ ಹೊಡೆದು ಹೋಗ್ಬೋದು ಹಾಗೆ ಈ ಶರೀರ. ಇಂತಹ ಶರೀರಕ್ಕೆ ಕೇಳಿಸ್ತಾ ಇಲ್ವಾ, ಕೇಳಿಸ್ತದ? ನಿಜವಲ್ಲ, ಅಲ್ಲ ಸ್ಥಿರವಲ್ಲ, ಅದಕ್ಕೆ ಯಾರಿಗೂ ಸ್ಥಿರವಲ್ಲ, ನೆಚ್ಚೆದಿರು ಈ ಸಂಸಾರ ಯಾರಿಗೂ ಸ್ಥಿರವಲ್ಲ, ಆ ಶಬ್ದವನ್ನೇ ಅಲ್ಲಿ ಆಡಿದ್ದಾರೆ. ಅಂದ್ರೆ ಆ ನೀರ ಮೇಲಿನ ಗುಳ್ಳೆ ಅದು ಸ್ಥಿರವಲ್ಲ, ಈಗಿದೆ ನಿಜವಲ್ಲ ಅಂದ್ಬಿಟ್ರೆ ಏನಾಗೋಗುತ್ತೆ, ಗುಳ್ಳೆನೇ ಬಂದಿಲ್ಲ ಅಂತ ಆಗುತ್ತೆ. ಗುಳ್ಳೆ ಬಂದಿಲ್ಲಲ್ಲ, ಬಂದಿದೆ, ಅದು ಬಂದದ್ದು ಕರೆ, ನೋಡಿದ್ದು ಕರೆ, ಇರೋದು ಕರೆ, ಆದ್ರೆ ಶಾಶ್ವತವಲ್ಲ, ಸ್ಥಿರವಲ್ಲ, ಯಾವಾಗ ಬೇಕಾದ್ರೂ ಹೊಡೆದು ಹೋಗ್ಬೋದು. ಹಾ, ಅದನ್ನ ನಿಜವಲ್ಲ ಹರಿ ಅಂತ ಅನ್ನೋದು ಯಾವುದಕ್ಕೆ, ಇದಕ್ಕೆ ಏನಂತಾರೆ ಇದು, ಯಾರಿಗೆ ಯಾರುಂಟು ನೆರವಿನ ಸಂಸಾರ, ಅದು ಅಲ್ಲಿ ಹೇಳಿದ್ದೆ ಹೊರತು ಅದನ್ನ ಇಲ್ಲಿಗೆ ಇಲ್ಲಿದ್ದ ಅಲ್ಲಿಗೆ ಹಾಕ್ಬಿಟ್ರೆ ಎಡವಟ್ಟ ಕರೆಕ್ಟ್ ಅದು ಹೇಳಿದ್ದು. ಅಂದರೆ ಅಲ್ಲಿ ನೀರ ಮೇಲಿನ ಗುಳ್ಳೆಯಂತೆ ಇರುವ ಈ ಪಿಂಡಾಂಡವನ್ನೇ ಶಾಶ್ವತ ಅಂತ ತಿಳ್ಕೊಳ್ತಾನಲ್ಲ, ಶಾಶ್ವತ ಅಂತ ತಿಳ್ಕೊಂಡು ಇದೇ ನನ್ ಪರ್ಮನೆಂಟ್ ಅಂತ ತಿಳ್ಕೊಳ್ತಾನಲ್ಲ, ಅದಕ್ಕೆ ಫೇನೋಪಮೇ ಪಿಂಡೇ ವಿಶ್ರಂಭಿತಾಹ, ಶಾಶ್ವತ ಅಂತ ಭ್ರಮಿಸೋದು, ಅದಕ್ಕೆ ವಿಶ್ರಂಭಿತಾಹ. ಅಂತಹ ವಿದುಷಾಮಪಿ, ಅಂತಹ ನರೇಂದ್ರರು ಅಂದ್ರೆ ರಾಜರು ಎಷ್ಟೇ ವಿದ್ವಾಂಸರಾಗಿದ್ದರೂ ಕೂಡ ಪೂರ್ವಕರ್ಮ ವಶಾತ್, ಪೂರ್ವಕರ್ಮ ವಶದಿಂದ, ಹರಿಸ್ಮರಣೇ ಸತಿ, ಪೂರ್ವಕರ್ಮದ ಪುಣ್ಯಗಿದ್ರೆ ಮಾತ್ರ ಆ ಸಮಯದಲ್ಲಿ ಹರಿಸ್ಮರಣೆ ಬರುತ್ತೆ, ಇಲ್ದಿರ ಹರಿಸ್ಮರಣೆ ಬರೋದಿಲ್ಲ. ಅದು ಏನೋ ಹರಿಸ್ಮರಣೆ ಇದ್ರೆ ಯಾವಾಗೋ ಒಮ್ಮೆ ಹರಿಸ್ಮರಣೆ ಬರ್ಬೋದು. ಆ ಅವನು ಈ ರಾಜ್ಯವೇ ಶಾಶ್ವತ ಅಂತ ತಿಳ್ಕೊಂಡಂತ ವ್ಯಕ್ತಿಗೆ ಬರಬೇಕು ಅಂತೇನಿಲ್ಲ. ಆದ್ದರಿಂದ ಅವನ ಕಾಮ ಅಂದ್ರೆ ಇಚ್ಛಾ, ನಾನೇನು ಈ ರಾಜ್ಯವನ್ನು ಬಯಸಬೇಕು ಅಂತಿದ್ದೇನೆ, ಆ ಇಚ್ಛಾ ಅದು ವ್ಯರ್ಥ ಅಂತ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ದರಿಂದ ಅವನ ಕಾಮ ಎಂತಾದ್ದು, ಕಾಮ ಅಂದ್ರೆ ಇಚ್ಛಾ, ಇಚ್ಛೆ ಎಂತಾದ್ದು, ಪೂರ್ವಂ ನಿರ್ಜಿತ್ಯ ಷಡ್ವರ್ಗಂ ಜ್ಯೇಷ್ಠ ಮೋ ರಾಜಮಂತ್ರಿಣ ತತ ಸಚಿವ ಪೌರಾಬ್ಧ ಕರೀಂದ್ರ ನತ ಕಂಠಗಾನ್. ಒಳ್ಳೆಯ ಅಪೂರ್ವವಾದ ಶ್ಲೋಕಗಳು ಇವೆಲ್ಲ, ಮನೆಯಲ್ಲಿ ಸುವರ್ಣ ಆಗ್ತಿರೋದು ಬರ್ದಿಟ್ಬೇಕಾದ್ರೆ ಬರ್ದಿಟ್ರೆ ಆಗಾಗ ಒಂಚೂರು ನೆನ್ಪು ಮಾಡ್ಕೊಂಡ್ರೆ ಸ್ವಲ್ಪ ಏನೋ ಒಂದು ಎಚ್ಚರಿಕೆ, ಇಲ್ದರೆ ಎಚ್ಚರಿಕೆ ಬರೋದಿಲ್ಲ. ಕಲಿಗೆ ಮುಂದೆಲ್ಲ ಬರ್ತದೆ ಕಲಿಯುಗ ಧರ್ಮ ಎಂತದ್ದು ಅಂತ. ನೋಡಿ, ರಾಜ ಹೇಗಿರ್ಬೇಕು, ನೀನು ಇದೇ ನನಗೆ ಶಾಶ್ವತ ಅಂತ ತಿಳ್ಕೊಳ್ಳೋದಲ್ಲ, ಸ್ಥಿರ ಅಲ್ಲ ಅದು ಅಂತ ತಿಳ್ಕೊಂಡು, ಮತ್ತೆ ಏನೇನಿರ್ಬೇಕು ಅವನ ಹತ್ರ, ರಾಷ್ಟ್ರಕ್ಕೆ ದೈವಿಕವಾದ ತೊಂದರೆಗಳು ಬರ್ತದೆ. ದೈವಿಕ ತೊಂದರೆ ಅಂದ್ರೆ ರಾಷ್ಟ್ರಕ್ಕೆ ಏನೋ ಒಂದು ಆಪತ್ತು ಬರ್ತದೆ, ಆಗ ರಾಜನಾಗಿರ್ತಕ್ಕಂಥವನು ಏನ್ ಮಾಡ್ಬೇಕು ಅಂತ, ನಂದು ರಾಜ ಅಂತ ಹೇಳ್ಕೊಳ್ಳೋದಲ್ಲ, ಆ ದೈವಿಕ ತೊಂದರೆಗಳು ಬಂದಾಗ ಒಂದು ಯಾವುದೋ ದೈವದ ಪೂಜೆ, ಯಾವುದೋ ದೇವತೆಯ ಪೂಜೆ ಮಾಡಿದರೆ ಆ ರಾಷ್ಟ್ರಕ್ಕೆ ಕ್ಷೇಮ ಆಗುತ್ತೆ ಅಂದಾಗ ತಾನು ಮುತುವರ್ಜಿ ವಹಿಸಿ ತಾನು ಮುಂದುವರೆದು ಇಡೀ ದೇಶದ ಎಲ್ಲ ಪ್ರಜೆಗಳಿಗೆ ಶ್ರೇಯಸ್ಸಿಗೋಸ್ಕರ ಕೋರ್ತಾ ನೋಡಿ, ಅವನು ನಿಜವಾದ, ತಾನು ನಿದ್ದೆ ಹೊಡ್ತಾ ಕೂತು ಬಿಟ್ರೆ ಇನ್ನೊಬ್ರು ನಿದ್ದೆ ಹೊಡಿತಾರೆ, ತಾನು ನಿದ್ದೆ ಹೊಡಿತಾರೆ, ರಾಜ್ಯಕ್ಕೆ ಏನಾಗುತ್ತೆ ಯಾರಿಗೆ ಗೊತ್ತು. ಆ ರಾಜ್ಯಕ್ಕೆ ಕ್ಷೇಮವಾಗಲಿ ಎಂಬುದಾಗಿ ತಾನು ದೇವರಲ್ಲಿ ಪ್ರಾರ್ಥಿಸುವಂತವನು ನಿಜವಾದ ರಾಜ, ಅದನ್ನು ಹೇಳ್ತಾರೆ. ಅದು ಒಂದು ಗುಣ. ಹಾಗಾಗಿ ಶತ್ರುಗಳಿದ್ದಾರೆ ಅಂತ ಇಟ್ಕೊಳ್ಳಿ, ನಮಗಿಂತಲೂ ಪ್ರಬಲ ಇದ್ದಾರೆ, ಶತ್ರುಗಳಿದ್ದಾರೆ ನಮಗಿಂತ ಪ್ರಬಲ ಇದ್ದಾರೆ. ನೀವೇನು ಯುದ್ಧ ಆಡ್ಲಿಕ್ಕೆ ಹೋಗ್ತೀರಾ,
ಹೋದ್ರೆ ನೀವು ಸೋಲೋದು ಗ್ಯಾರಂಟಿ. ನಿಮಗಿಂತಲೂ ಶತ್ರುಗಳು ಪ್ರಬಲವಾಗಿದ್ದಾಗ ನೀವೇನು ಹೋರಾಡ್ಲಿಕ್ಕೆ ಹೋಗ್ತೀರಾ? ಇಲ್ಲ. ಅವಾಗ ಏನ್ ಮಾಡ್ಬೇಕು? ಅವರ ಜೊತೆಗೆ ಒಂಚೂರು ಸ್ನೇಹ ಬೆಳೆಸಿದ ಹಾಕಿ ಮಾಡ್ಬೇಕು. ಆಪತ್ತು ಯಾವಾಗ ಬೇಕಾದ್ರೂ ತುಳಿದು ಹಾಕ್ಬಿಡ್ಬಹುದು, ಸ್ನೇಹ ಬೆಳೆಸಬೇಕು. ಸ್ನೇಹ ಬೆಳೆಸು ಅಂದ್ರೆ ಈಗ ನೋಡಿ ಸರ್ಕಸ್ ನಲ್ಲಿ ಏನ್ ಮಾಡ್ತಾರೆ, ಆ ಪ್ರಾಣಿಗಳ ಜೊತೆಗೆ ಆಟ ಆಡ್ಬೇಕು. ಅವರು ಹೋರಾಡ್ಲಿಕ್ಕೆ ಹೋದ್ರೆ ಅವು ಹರಿದು ಹಾಕ್ಬಿಡ್ತವೆ. ಏನ್ ಮಾಡ್ತಾರೆ, ಒಂದ್ ಜೊತೆಗೆ ಸ್ನೇಹ ಬೆಳೆಸಿ ಅದಕ್ಕೆ ಪ್ರೀತಿಯನ್ನು ಗಳಿಸಿ ತಾನು ಕರ್ಕೊಂಬಂದು ಆಟ ಆಡಿಸಿ ದುಡ್ಡು ಗಳಿಸ್ಕೊಂಡು ಮತ್ತೆ ಅದಕ್ಕೆ ಅದ್ರ ಜೊತೆಗೆ ಅವನು ಈ ಸರ್ಕಸ್ ನಲ್ಲಿ 3 ಗಂಟೆ ತೋರಿಸ್ತಾನೆ, ಆದ್ರೆ ಅವನು 20 ಗಂಟೆ ಅದ್ರ ಜೊತೆಗೆ ಇದು ಮಾಡಿ ಸ್ನೇಹ ಗಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿರ್ತಾನೆ. ಪ್ರಯತ್ನ ಮಾಡಿಕೊಂಡು ಆ 20 ಗಂಟೆಯ ಶ್ರಮ ನಮ್ಗೆ ಗೊತ್ತಾಗಲ್ಲ. 3 ಗಂಟೆ ನೋಡಿ ಏನು ಚೆನ್ನಾಗಿ ಆಟ ಆಡ್ತದಲ್ಲ, ಅದು ಏನು ಮಾಡ್ತಾ ಇಲ್ವಲ್ಲ ಅಂತ ಅಷ್ಟೇ ನಾವು ನೋಡ್ತೇವೆ. ಅದಕ್ಕೆ ಬೇಕಾದ ಪರಿಶ್ರಮ ನಾವು ನೋಡ್ಬೇಕಲ್ಲ. ಹಾಗೆ ರಾಜ 1 ಗಂಟೆ ಯುದ್ಧದಲ್ಲಿ ಗೆದ್ದು ಬಿಡ್ತಾನೆ, ಆದ್ರೆ ಆ 1 ಗಂಟೆ ಯುದ್ಧಕ್ಕೆ ತಾನು ಎಷ್ಟು ಪರಿಶ್ರಮ ಪಟ್ಟಿರ್ತಾನೆ, ಆ ಪರಿಶ್ರಮ ರಾಜನಲ್ಲಿ ಇರಬೇಕು. ಆವಾಗಲೇ ಅದು ರಾಜ. ಎಲ್ಲರೂ ಮಲಗುತ್ತಾ ಇದ್ರೆ ತಾನು ಮಲಗದೆ ಎಚ್ಚರದಿಂದ ಇರಬೇಕಂತ, ಅದು ರಾಜನ ಲಕ್ಷಣ. ಎಚ್ಚರದಲ್ಲಿದ್ದು ಆ ಪ್ರಜೆಗಳ ಕ್ಷೇಮವನ್ನು ಬಯಸಬೇಕು, ಅದು ರಾಜನ ಲಕ್ಷಣ. ಹಾಗೆ ಶತ್ರುಗಳ ಜೊತೆಗೆ ಸ್ನೇಹವನ್ನು ಬೆಳೆಸಿದ ಹಾಗೆ ಮಾಡಿ ಅವರು ತನ್ನ ಪ್ರಜೆಗಳ ಮೇಲೆ ಅಟ್ಯಾಕ್ ಮಾಡದ ಹಾಗೆ ನೋಡ್ಕೋಬೇಕಂತೆ. ಆಮೇಲೆ ಯುದ್ಧ ಯಾವ ಸಮಯದಲ್ಲಿ ಯುದ್ಧ ಆದರೂ ಅದಕ್ಕೆ ತಯಾರಾಗಿರ್ಬೇಕಂತೆ. ಸ್ನೇಹ ಬೇರಿಸಿಬಿಟ್ಟಿದ್ದೀನಿ ಇನ್ನೇನು ಅವ್ರು ಮಾಡಲ್ಲ ಅಂತ ಸುಮ್ಮನೆ ಕೂತಿರ್ಬಾರ್ದಂತೆ. ಯುದ್ಧಕ್ಕೆಲ್ಲ ಸನ್ನದ್ಧನಾಗಿರ್ಬೇಕು. ಅವ ಏನಾದರೂ ಕಿತಾಪತಿ ಬುದ್ಧಿ ತೋರಿಸಿದ್ರು ದಬಕ್ಕಂತ ಅವ್ರ ಮೇಲೆ ಹಾರಬೇಕು, ಹಂಗಿರ್ಬೇಕು. ಆಮೇಲೆ ಯುದ್ಧಕ್ಕಾಗಿ ಪ್ರಯಾಣ ಮಾಡ್ಲಿಕ್ಕೆ ರೆಡಿ ಇರ್ಬೇಕಂತೆ. ಯುದ್ಧಕ್ಕೆ ಹೊರಡೋಣ ಅಂತಂದಾಗ ಹೌದಾ ಪೆಟ್ರೋಲ್ ಇಲ್ಲ, ಆಮೇಲೆ ಪಂಚರ್ ಆಗಿದೆ, ಅವೆಲ್ಲ ನೋಡೋದಲ್ಲ, ಅವೆಲ್ಲ ಹಿಂದಿನ ದಿವಸ ರೆಡಿ ಮಾಡ್ಕೊಂಡು ಹೊರಡ್ಬೇಕು. ಈ ಕೆಲವು ಟ್ಯಾಕ್ಸಿಯಲ್ಲಿ ಕೂತು ಕೂಡಲೇ ಇಲ್ಲೇ ಒಂಚೂರು ಪೆಟ್ರೋಲ್ ಹಾಕೊಂತೀನಿ, ಇನ್ನು ಹೊರಡ್ಬೇಕು ಅಂತ ಅರ್ಜೆಂಟ್ ಹೊರಟಿರ್ತೇನೆ, ಪೆಟ್ರೋಲ್ ಹಾಕೊಂಡು ಬರ್ತೀನಿ ಅಂತ. ಆ ಮುಂಚೆ ರೆಡಿ ಮಾಡಲ್ಲ. ಎಲ್ಲ ಪ್ರಯಾಣ ಮಾಡಬೇಕಾದವನು ಪೆಟ್ರೋಲ್ ಇದೆಯಾ, ಇಂಧನ ಇದೆಯಾ, ಗಾಳಿ ಇದೆಯಾ, ಗಾಡಿ ಸರಿ ಇದೆಯಾ, ಆಯಿಲ್ ಇದೆಯಾ, ಎಲ್ಲ ನೋಡ್ಕೋಬೇಕು. ಇನ್ನು ಹೋಗ್ತಾ ಇದ್ರೆ ಆ ಯೋಚನೆ ಬರಬಾರ್ದು. ಆ ರೀತಿಯಾಗಿ ಪ್ರಯಾಣಕ್ಕೆ ಸನ್ನದ್ಧರಾಗಿರಬೇಕು. ಯುದ್ಧ ಬಂದರೆ ಯುದ್ಧ ಮಾಡುವ ತಾಕತ್ತು ಇರಬೇಕು, ಪ್ರಯಾಣಕ್ಕೆ ಸನ್ನದ್ಧನಾಗಿರ್ಬೇಕು. ಹೌದಾ, ಇವತ್ತೇ ಯುದ್ಧನ, ಈಗ ಹೊರಡಬೇಕಾ? ಆಯ್ತು ಮುಗೀತಟ್ಟೆ, ಅವನು ಅಟ್ಯಾಕ್ ಮಾಡಿ ಹಾಕಿದ್ರು ನಮ್ಮನ್ನು ಬೆಳ್ಕೊಂಡು ಹೋಗಿರ್ತಾರೆ. ಇನ್ನ ಯುದ್ಧ ಮಾಡ್ಲಿಕ್ಕೆ ಯಾವ ಕ್ಷಣದಲ್ಲಿ ಯುದ್ಧ ಬರುತ್ತೆ ಅಂತ ಕಾಯ್ತಾ ಇರ್ಬೇಕಂತವನು, ಆ ಸಮಯವನ್ನು ಕಾಲವನ್ನು ನಿರೀಕ್ಷಣೆ ಮಾಡ್ಬೇಕಂತೆ. ಯುದ್ಧ ಆದ್ರೆ ರೆಡಿ ಇದ್ದೀನಿ ಅಂತ. ಈಗ ಯುದ್ಧ ಪ್ರಾರಂಭ ಆಗಿದೆ. ಯುದ್ಧ ಪ್ರಾರಂಭ ಆದಾಗ ಯುದ್ಧಕ್ಕೆ ನಿಂತವ ಈಗ ಒಂಚೂರು ನಿದ್ರೆ ಬರ್ತಾ ಇದೆ, 1 ಗಂಟೆ ನಿದ್ರೆ ಮಾಡಿ ನಾನು ಯುದ್ಧಕ್ಕೆ ಬರ್ತೀನಿ ಅಂತ ಬಿಡ್ತಾರ ಅವರು. ಹಾಗೆ ನಿದ್ದೆ ಎಲ್ಲ ಬಿಟ್ಟು ರೆಡಿ ಇರ್ಬೇಕಲ್ಲ. ಹಾಗೆ ರಾಜನಾಗಿರತಕ್ಕಂಥವನು ಪ್ರತಿದಿನ ಆಗಿರ್ಬೇಕಂದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೆ ಬರ್ಬೋದು, ಅದಕ್ಕೆ ನಾನು ಅಟ್ಯಾಕ್ ಮಾಡ್ಬೇಕು ಹಾಗೆ ಅಂತ ಯೋಚನೆಯಿಂದ ಕೂಡಿರ್ಬೇಕು. ಹಾಗೆ ಆಮೇಲೆ ಏನ್ ಮಾಡ್ಬೇಕು, ಈ ಪ್ರಬಲ ಮತ್ತು ದುರ್ಬಲರು ಅಂತ ಎರಡು ಶತ್ರುಗಳಿರ್ತಾರೆ. ಪ್ರಬಲ ಶತ್ರುಗಳು ಬೇರೆ, ದುರ್ಬಲ ಶತ್ರುಗಳು ಬೇರೆ. ಆವಾಗ ಶತ್ರುಗಳಲ್ಲಿ ಪ್ರಬಲರ ಜೊತೆಗೆ ಸೇರಿಕೊಂಡು ದುರ್ಬಲರ ಜೊತೆಗೆ ಯುದ್ಧಾಡ್ಬೇಕು. ಹಾಗೆ ಈಗ ನನಗಿಂತಲೂ ಆ ಶತ್ರು ಭಾರಿ ಇದ್ದಾನೆ, ಏನ್ ಮಾಡ್ಬೇಕು? ಅವಾಗ ನೀವೇನಾದ್ರು ಹೋರಾಡ್ಲಿಕ್ಕೆ ಹೋದ್ರೆ ನೀವು ಬೀಳೋದು ಗ್ಯಾರಂಟಿ, ಯಾಕಂದ್ರೆ ಅಷ್ಟು ಪ್ರಬಲ ಇದ್ದಾನೆ. ಅವಾಗ ಏನ್ ಮಾಡ್ಬೇಕು, ಅವನಿಗಿಂತಲೂ ಪ್ರಬಲನಾಗಿರತಕ್ಕಂತ ವ್ಯಕ್ತಿಯನ್ನ ಅಥವಾ ನೋಡಿ ಎಷ್ಟು ಚೆನ್ನಾಗಿ ಭಾಗವತ ಹೇಳ್ತದೆ, ಅಥವಾ ಅಂತವ್ರು ಇಲ್ಲ. ಆವಾಗ ಅವನ ಕಾಲು ಗುಣವಾದರೂ ಕಾಲು ಭಾಗವಾದರೂ ಶಕ್ತಿ ಇರುವ ದೇಶ ಉಂಟಲ್ಲ, ಆ ದೇಶದ 16 ದೇಶಗಳ ಸ್ನೇಹವನ್ನು ಬಯಸ್ಕೋಬೇಕಂತ. 16 ದೇಶಗಳ ಸ್ನೇಹವನ್ನ ಯಾವ ಕರೆದ್ರೂ 16 ದೇಶಗಳು ಒಟ್ಟಿಗೆ ಬರಬೇಕು, ಆ ತರ ಸ್ನೇಹ ಬೆಳೆಸ್ಕೊಂಡಿರ್ಬೇಕು. ಈಗ ಆ ಶತ್ರು ದೇಶದವನು ಏನಾದರೂ ಜಗಳಕ್ಕೆ ಬಂದಾದ್ರೆ ಈ 10 ಜನ ಏಕಕಾಲಕ್ಕೆ ಇವನ ಜೊತೆಗೆ ಸಹಾಯ ಮಾಡಿ ಹೋರಾಡಿದ್ರೆ ಅವನು ಸೋಲಬೇಕು. ಅದಕ್ಕೆ ಬೇಕಾದಂತ ಬುದ್ಧಿಮತ್ತೆಯನ್ನ ಓಡಿಸ್ಬೇಕು. ಇದು ರಾಜನ ಲಕ್ಷಣ, ಹೀಗಿರ್ಬೇಕಂತೆ. ಹಾಗೆ ಅಥವಾ ಏನೂ ಮಾಡ್ಲಿಕ್ಕಾಗಲಿಲ್ಲ, ಈ ಶತ್ರು ಇರ್ತಾನಲ್ಲ ಅವನಿಗಿಂತ ಪ್ರಬಲ ಇರ್ತಾನಲ್ಲ, ಅವನನ್ನು ಶತ್ರುವಾಗಿದ್ರೂ ಅವನು ಸ್ನೇಹ ಬೆಳೆಸ್ಕೋಬೇಕಂತೆ. ಯಾಕೆಂದ್ರೆ ಅವನಿಗೆ ಅವನು ಶತ್ರುವಲ್ವ ಅಂತ. ಅವನಿಗೆ ಯಾರು ಶತ್ರುವಾಗಿದ್ದಾರೋ ಮತ್ತೆ ಆ ಶತ್ರುವಿನ ಈ ಶತ್ರುವಿನಕ್ಕಿಂತಲೂ ಅವನು ಪ್ರಬಲ ಆಗಿರ್ಬೇಕು, ಅವನಿಗೆ ಶತ್ರುವಾಗಿರ್ಬೇಕು ಅಂತದನ್ನು ಹುಡುಕಿ ಇಟ್ಕೋಬೇಕು. ಸುತ್ತಮುತ್ತ ಇರೋರನ್ನ ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ಬೇಕು ಅಂತ ಇದೆಲ್ಲ ಯೋಚನೆ ಮಾಡಿರ್ಬೇಕು, 100 ವರ್ಷದ ಯೋಚನೆಗಳಿರ್ಬೇಕು. ಆ ಯೋಚನೆಯಂತೆ ಅವನು ಅಟ್ಯಾಕ್ ಮಾಡ್ತಾನೆ ಅಂದಾಗ ಅವನು ಸಹಾಯ ಪಡ್ಕೊಂಡ್ಬಿಡ್ಬೇಕು. ಅವನು ತಗೊಂಡಾಗ ಅವನಿಗೆ ಮೊದಲೇ ಅವನು ಶತ್ರು ಇರ್ತಾನೆ, ಅವನ ಜೊತೆಗೆ ನಾವು ಸೇರಿದಾಗ ನಮ್ದು ಪ್ರಬಲ ಆಗುತ್ತೆ. ಅದಕ್ಕೆ ಬೇಕಾದ ಬುದ್ಧಿಮತ್ತೆಯನ್ನು ಓಡಿಸ್ಕೊಂಡಿರ್ಬೇಕು. ಇಷ್ಟೆಲ್ಲ ಮಾಡಿದ್ರೆ ರಾಜ.
ಇದೆಲ್ಲ ಒಂದು ಹಂತ. ಇದ್ರ ಜೊತೆಗೆ ಇದು ಯಾವುದು ಶಾಶ್ವತ ಅಲ್ಲ, ಸ್ಥಿರ ಅಲ್ಲ ಅಂತ ಅನ್ನೋದು ಗೊತ್ತಿರಬೇಕಂತೆ. ಇದು ಇಷ್ಟೆಲ್ಲ ನಾ ಮಾಡ್ತೀನಿ ಅಂದ್ರೆ ನಿನ್ನಂತೆ ಪರ್ಮನೆಂಟ್ ತಿನ್ಕೋಬಾರ್ದು ಮತ್ತೆ. ಇದು ರಾಜರ ಲಕ್ಷಣ ಅಂತ. ಇದು ಏನಾದರೂ ಪುಣ್ಯ ಗಳಿಸಿದ್ರೆ, ದಾನ ಧರ್ಮಾದಿಗಳು ವ್ರತ ನಿಯಮಗಳು ಮಾಡಿದ್ರೆ ಆವಾಗ ಆ ಒಂದು ಎಚ್ಚರಿಕೆ ಬರ್ತದೆ, ಇಲ್ಲದ್ರೆ ಅದೂ ಬರೋದಿಲ್ಲ, ಹಾಳಾಗಿ ಹೋಗ್ತಾನೆ. ಆಮೇಲೆ ಏವಂ ಕ್ರಮೇಣ ಜೇಷ್ಯಾಮಹ ಪೃಥ್ವೀಂ ಸಾಗರ ಮೇಕಲಾಂ ಇತ್ಯಾಶಬದ್ಧ ಹೃದಯ ನ ಪಶ್ಯಂತ್ಯಂತಿ ಕೇಂತಕಂ. ನಾನು ಹಾಗಿರ್ಬೇಕು, ಹೀಗಿರ್ಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು, ಅಷ್ಟು ಗಳಿಸ್ಬೇಕು, ಇಷ್ಟು ಗಳಿಸ್ಬೇಕು, ಎಲ್ಲ ಆಸೆಯಿಂದ ತುಂಬಿದ ಮನಸ್ಸುಳ್ಳವನಾಗಿ ಏನಾಗುತ್ತೆ, ಆ ಆಸೆ, ಈ ಆಸೆ ಬಂದ್ಕೊಳ್ಳಿ ಇನ್ನೊಂದು ಆಸೆ, ಆ ಆಸೆ ಬಂದ್ಕೊಳ್ಳಿ ಇದೊಂದು ಆಸೆ, ಈ ರಾಜ್ಯವನ್ನು ಗೆಲ್ಲೋಣ ಅಂತ ಆಸೆ, ಆ ರಾಜ್ಯವನ್ನು ಗೆದ್ಬಿಡ ಪಕ್ಕದ ರಾಜ್ಯವನ್ನು ಗೆಲ್ಲೋಣ ಅಂತ ಆಸೆ, ಅದಾದ್ಮೇಲೆ ಈ ಪಕ್ಕದ ಗೆಲ್ಲೋಣ ಅಂತ ಆಸೆ, ಬರೀ ಈ ತರ ಆಸೆಯೊಳಗೆ ಮುಳುಗಿ ತನ್ನ ಮರಣ ಸಮೀಪದಲ್ಲೇ ಇದೆ ಅನ್ನೋದನ್ನ ಮರ್ತು ಬಿಡ್ತಾನೆ. ತನ್ನ ಮರಣ ತನ್ನ ಸಮೀಪದಲ್ಲೇ ಇದೆ ಅಂತ ಅನ್ನೋದನ್ನ ಮರ್ತು ಬಿಡ್ತಾನೆ. ಅದಕ್ಕೆ ಮುಕ್ತಿ ಪಡೆಯುವ ವ್ಯಕ್ತಿಗೆ ಮಿಕ್ಕ ಫಲಗಳು, ಕೃಷಿಕನಿಗೆ ಧಾನ್ಯದ ಜೊತೆಗೆ ಹುಲ್ಲು ತಂತಾನೆ ಹೇಗೆ ಸಿಗುತ್ತೋ, ನೀವು ಮುಕ್ತಿ ಪಡೆಯುವ ಯೋಚನೆಯ ದಾರಿಯಲ್ಲಿದ್ರೆ ಉಳಿದದ್ದೆಲ್ಲ ತಂತಾನೆ. ನೀವು ಆಸೆ ಪಡಬೇಕು ಅಂತಿಲ್ಲ, ನೀವು ಕಾಮನೆ ಪಡಬೇಕು ಅಂತಿಲ್ಲ. ಅಕ್ಕಿಯನ್ನ ಮಿಲ್ಲಿಗೆ ಕೊಟ್ಟು ಪುಡಿ ಅಕ್ಕಿ ಮಾಡಿಸುವವನಿಗೆ ಏನಪ್ಪ ಅಂತಾರೆ, ಹುಲ್ಲು ಸಿಗುತ್ತಾ ಅಂತ ನೀವು ಪ್ರತ್ಯೇಕವಾಗಿ ಪರ್ಚೇಸ್ ಮಾಡಬೇಕಾಗಿಲ್ಲ. ನಿಮ್ಮ ಗದ್ದೆ ಇದೆ, ಹುಲ್ಲು ಇದು ಮಾಡ್ತೀರಿ, ಭತ್ತ ಬಿಡಿಸ್ತೀರಿ, ಅಕ್ಕಿ ಮಾಡಿಸ್ತೀರಿ, ಅಲ್ಲ ಹುಲ್ಲು ಅಂತ ಯಾರಾದ್ರು ಪ್ರಶ್ನೆ, ನೀನೇ ಬೆಳೆದಿದ್ದು ಅಕ್ಕಿಯನ್ನು ನೀನ್ ತಗೊಂಡ್ರೆ ಹುಲ್ಲು ನಿನ್ ಜೊತೆಗೆ ಇರುತ್ತೆ, ಅದನ್ನು ಬೇಕಾದ್ರೆ ಮಾರಾಟ ಮಾಡು, ಹುಮಿನೂ ಬರುತ್ತೆ ಬೇಕಾದ್ರೆ ಮಾರಾಟ ಮಾಡು, ತೌಡು ಬರುತ್ತೆ ಅದನ್ನು ಬೇಕಾದ್ರೆ ಮಾರಾಟ ಮಾಡು, ಅದು ನಿನಗೆ ಬಿಟ್ಟಿದ್ದು, ನೀನ್ ಬೇಡ ಅಂದ್ರೆ ಅವ್ರು ತಗೊಂತಾರೆ. ನಿನ್ ತೌಡಿನ ಆಸೆಗೆ ಅಕ್ಕಿಯನ್ನು ಕಳ್ಕೋಬೇಡ, ಅಕ್ಕಿಯಿಂದಾಗಿ ಉಳಿದದ್ದನ್ನು ಜೊತೆಗೆ ಇರುತ್ತೆ ಅಂತ ತಿಳ್ಕೋ ಅಂತ ಹೇಳಿ ಉದಾಹರಣೆ ಕೊಡ್ತಾರೆ. ಹಾಗೆ ಬೇರೆ ರಾಜರ ಜೊತೆಗೆ ಭೂಮಿಗಾಗಿ ಯುದ್ಧ ಮಾಡುವುದರಲ್ಲಿ, ತಮ್ಮವರಿಗೆ ಭೂಮಿಯನ್ನು ಯುದ್ಧ ಮಾಡೋದಕ್ಕಿಂತ, ಇದೇನ್ ಗೊತ್ತಾ, ಯುದ್ಧ ಮಾಡ್ತಾರೆ ಅದರಿಂದ ನನಗೆ ಸುಖ ಉಂಟ ಅಂತ ತಿಳಿಯುವುದಿಲ್ಲ, ಅದು ತಿಳ್ಕೊಳ್ಬೇಕು. ಈಗ ಯುದ್ಧ ಮಾಡಿ ಗೆಲ್ಲೋದು ಮಾತ್ರ ಪ್ರಯೋಜನ ಇಲ್ಲ, ಗೆದ್ದ ಮೇಲೆ ಅದರಿಂದ ಸುಖ ಸಿಗುತ್ತಾ ನೋಡ್ಬೇಕು, ಗೆದ್ಕೊಂಡ್ ಬಂದ್ಬಿಡೋದು, ಅದ್ ತಗೊಂಬಂದ್ ಮನೆಯಲ್ಲಿ ಈಗ ಯಾವುದೋ ಒಂದು ನೋಡ್ಬೇಕು, ನಾವು ಪಡಿಬೇಕು, ಅದ್ ತಂದಿಟ್ಟ ಮೇಲೆ ಮನೆಯಲ್ಲಿ ನೋಡ್ಬೇಕು, ಓ ಗಲಾಟೆ, ಅದ್ ಇಲ್ದ ಅದ್ ಯಾವ ಕ್ಷಣದಲ್ಲಿ ನಮ್ಮ ಮನೆಗೆ ಬಂತೋ ಬಂತೋ, ನಮ್ಮ ಮನೆ ಗುಂಡಿ ಗುಂಡಾಂತರ ಆಗ್ಬೇಕು, ಆ ತರ ಆಗ್ಬಿಟ್ರೆ ಈ ರಾಜ್ಯವನ್ನು ಗೆಲ್ಕೊಂತೀರಿ, ಅದನ್ನ ಪಡೆಯೋದ್ರಿಂದ ಬಿಡೋದು ಆಸೆ, ಅದನ್ನೆಲ್ಲ ಯೋಚನೆ ಮಾಡಿ ಅದು ಬಂದ್ರೆ ನಮಗೆ ಲಾಭವ ನಷ್ಟವ ಅಂತ ಯೋಚನೆ ಮಾಡಿ ಆಮೇಲೆ ಆ ದೇಶವನ್ನು ಗೆಲ್ಬೇಕು. ಈಗ ನಾವು ಪಾಕಿಸ್ತಾನವನ್ನು ಗೆಲ್ಲುವ ತಾಕತ್ತಿದೆ ಅಂತ ಪಾಕಿಸ್ತಾನ ಗೆದ್ಕೊಂಡ್ಬಿಟ್ಟು ನಮ್ಮೊಳಗೆ ಗೆದ್ಕೊಂಡ್ಬಿಟ್ರೆ ಅದ್ರಲ್ಲಿ ಇರೋರೆಲ್ಲ ಪಾಪ ಇಟ್ರೆ, ನೀವು ಇಟ್ಕೊಳ್ಳೋಂಗಿಲ್ಲ ಬಿಡೋಂಗಿಲ್ಲ, ಏನ್ ಮಾಡ್ತೀರಿ, ದೇಶನ ಗೆದ್ದು ಬಿಟ್ರಿ, ಅಲ್ಲಿರ್ತಕ್ಕಂಥ ಪ್ರಜೆಗಳೇನ್ ಮಾಡ್ತೀರಿ, ಎಲ್ಲ ಸುಟ್ಟು ಸುಟ್ಟು ಹಾಕ್ತೀರಾ, ಅದೆಲ್ಲ ಬಂದ ಕೂತ್ರೆ ಅವ್ರಿಗೆ ಹೊಟ್ಟೆಗೆ ಊಟಕ್ಕೆ ಹಾಕೋದು ಹೌದಾ, ನೋಡ್ರಿ ನಾನು ಇಷ್ಟು ಪ್ರಜೆಗಳನ್ನ ಗೆದ್ದಿದ್ದೀನಿ ಅಂತ ಬಕಾಸವ್ರನ್ನ ಮನೆ ಅಂತ ತಿಳ್ಕೊಂಡ್ರೆ, ನೀವು ಸಂಪಾದನೆ ಮಾಡಿದ್ರೆ ಅವ್ರಿಗೆ ಸಾಕಾಗಲ್ಲ, ನಿಮ್ಗೆಲ್ಲಿ ಸಾಕಾಗತ್ತೆ, ಅಂತವರನ್ನ ಅದನ್ನು ಯೋಚನೆ ಮಾಡ್ಬೇಕು ರಾಜ ಗೆಲ್ಲಬೇಕಾದ್ರೆ. ಆ ದೇಶವನ್ನು ಗೆಲ್ಲೋದರಿಂದ ನನಗೆ ಲಾಭನ ನಷ್ಟನ ನೋಡ್ಕೋಬೇಕು, ಲಾಭ ಇದ್ರೆ ಮಾತ್ರ ಆ ದೇಶಕ್ಕೆ ಗೆಲ್ಲಕ್ಕೆ ಹೋಗ್ಬೇಕು, ನಷ್ಟ ಇದ್ರೆ ತಗೊಂಡೇ ಮಾಡ್ತೀರಿ, ಈ ಯೋಚನೆಯಿಂದ ಕೂಡಿರಬೇಕು ರಾಜನಾಗಿರ್ತಕ್ಕಂಥವನು. ಕೊನೆಗೆ ಇದನ್ನೂ ಯೋಚನೆ ಮಾಡ್ತಾನೆ, ಮರಣವನ್ನು ಯೋಚನೆ ಮಾಡೋದಿಲ್ಲ ಮೃತ್ಯುವಲ್ಲಿ, ಇನ್ನೇನು ಗೊತ್ತಾ, ತಾನು ಶಾಶ್ವತ ಅಂತ ತಿಳ್ಕೊಂಡ್ಬಿಟ್ಟು, ಮತ್ಕೃತೆ ಪಿತೃಪುತ್ರಾಣಾಂ ಭ್ರಾತೃಣಾಂ ಚಾಪಿ ವಿಗ್ರಹ ಜಾಯತೆ ಚಸತಾಂ ರಾಜ್ಯೇ ಮಮತಾ ಬದ್ಧ ಚೇತಸ. ತಂದೆ ಮಕ್ಕಳಿಗೆ ಅಣ್ಣ ತಮ್ಮಂದರಿಗೆ ಏನು ಜಗಳ ರಾಜ್ಯದಲ್ಲಿ ಉಂಟ ನೋಡಿ, ರಾಜ್ಯದಿಂದ ಜಗಳ ಅಲ್ಲ, ಕೆಲವರು ಏನ್ ಹೇಳ್ತಾರೆ ಅಣ್ಣ ತಮ್ಮದ್ರು, ಈ ರಾಜ್ಯದಿಂದಾಗಿ ನಮ್ಗೆ ಅಣ್ಣ ತಮ್ಮದ್ರ ಜಗಳ ಆಯ್ತ್ರಿ, ಅಪ್ಪ ಮಗನ್ ಕಂಡ್ರೆ ಆಗಲ್ಲ ಈ ರಾಜ್ಯದಿಂದ, ಯಾಕೆ ಬಂತೋ ರಾಜ್ಯ ಅಂತ, ರಾಜ್ಯ ಅಲ್ಲ ಅದನ್ನು ಹೇಳ್ತಾರೆ. ಜಾಯತೆ ಕೆತತಾಂ ರಾಜ್ಯ, ರಾಜ್ಯದಿಂದ ಉಂಟಾದದ್ದಲ್ಲ, ಮತ್ತೇನು ಮಮತಾ ಬದ್ಧ ಚೇತಸ, ನಾನು ನನ್ನದೆಂಬ ದುರಾಗ್ರಹದಿಂದ ಈ ರಾಜ್ಯ ನಂದು, ಈ ರಾಜ್ಯವನ್ನು ನಾನು ಸಂಪಾದನೆ ಮಾಡಿದ್ದು ಅಂತಂದಾಗಲೇ ಜಗಳ ಬರುತ್ತೆ, ರಾಜ್ಯದಿಂದ ಜಗಳ ಬಂದದ್ದಲ್ಲ, ಆ ರಾಜ್ಯವನ್ನು ನಾನು ನಂದು ಅಂತ ಹೇಳಿದ್ರು ನೋಡಿ, ಎರಡು ಬಾರಿ ಡೇಂಜರ್, ಅದು ಹಿಂದೆ ಹೋಗಿದ್ದಿದ್ರೆ ಜಗಳ ಬರ್ತಿರ್ಲಿಲ್ಲ.
ಅದನ್ನೇ ಇನ್ನೂ ಬಿಡಿಸಿಕೊಡ್ತಾರೆ. ಮಯ್ಯೇವಂ ಮಹಿಕೃತ್ ಸುನಃ ನಟೇ ಮೂಢೇತಿ ವಾದಿನಃ ಸ್ಪರ್ಧಮಾನಿತ್ಯೋ ಘ್ನಂತಿ ಮ್ರಿಯಂತೆ ಮಕೃತ ನೃಪಃ. ಈ ಭೂಮಿ ಮಮಯೇವ ಅಂದ್ರೆ ನಂದು ಅಥವಾ ಮತ್ಕೃತೆ ನನಗಾಗಿ ಇದೆ ಈ ಭೂಮಿ. ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ ನೋಡಿ ಏನು ಐ ಅಂಡ್ ಮೈ ಇವೆರಡು ಡೇಂಜರ್ ಅಂತೆ. ಐ ಮೈ ಐನೋ ಡೇಂಜರ್ ಮೈನೋ ಡೇಂಜರ್. ಐ ಅಂದ್ರೆ ಏನು ನಾನು, ಮೈ ಅಂದ್ರೆ ನಂದು. ಈ ನಾನು ನಂದು ಎರಡು ಸೇರ್ಕೊಂಡ್ಬಿಟ್ರೆ ಸರ್ವನಾಶ. ಆಗ ನಂದು ಅಂತ ಅನ್ನೋದು ತಪ್ಪೆ, ನಂದು ಅಂತ ಅನ್ನೋದು ತಪ್ಪೆ. ಹಾಗಾದ್ರೆ ಅಂದ್ರೆ ನಂದಲ್ದೇ ಇದ್ದದನ್ನ ನಂದು ಅಂತ ತಿಳ್ಕೊಂತೀನಿ, ನಂದನ್ ನಾನು ತಿಳ್ಕೊಂತೀನಿ. ಅದಕ್ಕೆ ಭಾಗವತಕಾರ ಇನ್ನೂ ಸ್ಪಷ್ಟಪಡಿಸ್ತಾರೆ, ನಂದು ಅಂತ ಅನ್ಕೊಂಡ್ರೆ ತಪ್ಪಿಲ್ಲ, ನಂದು ಅಂತ ಅನ್ಕೊಂಡ್ರೆ ತಪ್ಪಿಲ್ಲ, ನಂದೇ ಅಂತ ತಿಳ್ಕೊಂಡ್ರೆ. ಮಮ ಇತಿ ನ ಮಮೈವ ಇತಿ ದೋಷ. ನಂದು ಅಂತಂದ್ರೆ ತಪ್ಪಿಲ್ಲ, ಯಾಕೆ ನಂದು ನನ್ನ ಹೆಂಡತಿ, ನನ್ನ ಹೆಂಡತಿ ಅಲ್ಲದೆ ಬೇರೆ ಹೆಂಡತಿ, ನನ್ನ ಹೆಂಡತಿ ಅತ್ಕೊಳ್ಕೊಳ್ಳೋದೇನು ತಪ್ಪಲ್ಲ, ನನ್ನ ಮಗ ನನ್ನ ಮನೆ ಅದೇನ್ ತಪ್ಪಲ್ಲ, ನಂದೇ ಅಂತಂತೀರಲ್ಲ ಅದು ದೇವರು ಕೊಟ್ಟದ್ದು, ನಿಂದೇನಾಗುತ್ತೆ ದೇವರು ಕೊಟ್ಟ ಉಂಟು. ಆ ತರ ಬರಬೇಕು, ನಂದು ಅಲ್ಲ ನಂದೇ ಅಂದ್ರೆ ತಪ್ಪು, ನಂದು ಅಂದ್ರೆ ದೋಷ ಅಲ್ಲ ನಂದೇ ಅಂದ್ರೆ ದೋಷ. ಅದನ್ನ ಹೇಳ್ತಾರೆ ಮಯ್ಯೇವ ಇತ್ಯೇವ ದೋಷಂ. ಆದ್ದರಿಂದ ಇದನ್ನೆಲ್ಲ ಪಡೆದವರು ಎಷ್ಟು ಜನ ಭೂಮಿಗೆ ಪಟ್ಟು ಹೋದ್ರು ಗೊತ್ತಾ? ಹೆಸರು ಹೇಳ್ತಾರೆ ನೋಡಿ, ಸುಮಾರು ಹೆಸರುಗಳು ಹೇಳ್ತಾರೆ. ಋತು ಪುರೂರವಾಹ ಗಾದಿರ್ಭರತೋ ನಹುಷೋರ್ಜುನ ಮಾಂದಾತ ಸಗರ ರಾಮ ಕಟ್ಟುವಾಂಗೋ ದುಂಧರಾರಗುಹು ತೃಣ ಬಿಂದುರ್ಯಯಾತಿಷ್ಟ ಶರ್ಯಾ ತಿಷ್ಟಂತ ರುರ್ನಗ ಭಗೀರಥ ಕುವಲಯಾಶ್ಚ ಕುಕುತ್ಸೋ ನೈಷದೋ ನೃಪ. ಇಲ್ಲಿ ಈ ಅನೇಕ ರಾಜರ ಕಥೆ, ಇವರೆಲ್ಲ ನಂದು ನಂದು ಅಂತ ಅನ್ಕೊಂಡ್ರು ನಗದು ಬಿದ್ದು ಹೋದ್ರು ಅಂತ ವಿಷಯ ಹೇಳಿ, ರಾಜರ ಹೆಸರು ಹೇಳಬೇಕಾದ್ರೆ ನೆಗೆದು ಆ ಬಿದ್ದು ಹೋಗುವಾಗ ನಂದು ಅಂತ ಯಾರು ಭ್ರಮಿಸಿಕೊಂಡು ಹೋದ್ರು ಅವರ ಹೆಸರು ಹೇಳಬೇಕು. ಇಲ್ಲಿ ಹೆಸರು ಹೇಳಿದ್ದೇನು ಗೊತ್ತುಂಟ, ಅನೇಕರ ಹೆಸರು ಹೇಳಿ. ರಾಮ ರಾಮಚಂದ್ರ ದೇವರ ಹೆಸರು ಬಂತು, ದಶರಥ ಅಂಬಿಳಿ ದಶರಥ ನಂದು ಅಂತ ಅಂದಿರ್ಬೋದೇನೋ. ರಾಮ ಯಾವತ್ತಂತಾನ್ರಿ, ರಾಮನ ಹೆಸರು ಯಾಕೆ ಹೇಳಿದ್ರಿ ನೋಡಿ. ಅಲ್ಲಿ ಶ್ರೀಮದ್ ಆಚಾರ್ಯ ಬರೀತಾರೆ ಏನು ಅಂದ್ರೆ, ವಿಮೋಹಾಯ ದೈತ್ಯಾನಾಂ ದುರಾತ್ಮನಾಂ ಇತಿ ಬ್ರಹ್ಮಾಂಡೇ. ಈ ಹೆಸರನ್ನ ಭಾಗವತ ಯಾಕೆ ತೆಗೆದುಕೊಂಡಿದೆ? ಬ್ರಹ್ಮಾಂಡ ಪುರಾಣದಲ್ಲಿ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಏನು ಉತ್ತರ ಅಂದ್ರೆ, ವೇದಾದಿಗಳಲ್ಲಿ ಪುರಾಣಾದಿಗಳಲ್ಲಿ ಶಾಸ್ತ್ರಾದಿಗಳಲ್ಲಿ ಈ ತರ ಸಂದರ್ಭದಲ್ಲಿ ದೇವರ ಹೆಸರನ್ನ ಹೇಳಿದರೆ ಅದು ಯಾಕೆ ಅಂದ್ರೆ, ಅಸುರಜನ ಮೋಹನಾಯ, ಅಸುರ ಜನರಿಗೆ ಭ್ರಮೆ ಉಂಟಾಗಬೇಕು, ಓ ರಾಮನಿಗೂ ಕೂಡ ಈ ತರ ಭ್ರಮೆ ಉಂಟು ಅಂತ ತಿಳ್ಕೊಳ್ಬೇಕು, ಅದಕ್ಕೋಸ್ಕರ ರಾಮನ ಹೆಸರನ್ನ ಸೇರಿಸಿದ್ದು. ಶ್ರೀಮದ್ ಆಚಾರ್ಯ ಈ ನಿರ್ಣಯ ಇಲ್ಲದೆ ಹೋಗಿದ್ರೆ ಭಾಗವತ ತುಂಬಾ ಕಷ್ಟ. ಇನ್ನ ಪೃಥುರಾಜನ ಹೆಸರನ್ನ ಮೊದಲಿಗೆ ಹೇಳಿದ್ರು, ರಾಮನ ಹೆಸರು ಮೊದಲಿಗೆ ಹೇಳ್ಬೇಕಾಗಿತ್ತಲ್ವಾ, ದೊಡ್ಡವನ್ ರಾಮ ಅಲ್ವಾ, ಅವನ ಹೆಸರು ಹೇಳಿ ಹೇಳ್ಬೇಕು. ಇಲ್ಲೇನು ಪೃಥು ಪುರೂರವಾಹ ಗಾದಿರ್ಭರತೋ ನಮುಷೋರ್ಜುನ ಮಾಂದಾತ ಸಗರೋ ರಾಮ ಕಟ್ವಾಂಗೋ ದುಂದುಹಾರಗೋ. ರಾಮನೆಲ್ಲೋ ಮಧ್ಯದಲ್ಲಿ ಸೇರಿಸಿದ್ರು, ಪೃಥುರಾಜನ ಮೊದಲಿಗೆ ಹೇಳಿದ್ರು. ಯಾಕೆ ಪೃಥುರಾಜನ ಮೊದಲಿಗೆ ಹೇಳಿದ್ರು? ಪೃಥುರಾಜನನ್ನ ಮೊದಲಿಗೆ ಹೇಳಲಿಕ್ಕೆ ಕಾರಣ ಏನು? ಅದಕ್ಕೆ ಉತ್ತರ ಕೊಡ್ತಾರೆ, ಮಮತಾ ಮಯ್ಯಮರ್ತ್ಯಾನಾಂ. ಒಳ್ಳೆ ಉತ್ತರವನ್ನು ಹೇಳ್ತಾರೆ. ಪೃಥುರಾಜನ ಹೆಸರನ್ನು ಹೇಳಲಿಕ್ಕೆ ಏನು ಕಾರಣ ಅಂದರೆ, ನಮ್ಮನ್ನ ಸಮೀಕರಣ ಮಾಡಿದ್ದು ಇವನೇ. ನನಗೆ ಪೃಥ್ವಿ ಅಂತ ಹೆಸರು ಬರಲಿಕ್ಕೆ ಕಾರಣ ಇವತ್ತು ನಾನು ಇಷ್ಟು ಚೆನ್ನಾಗಿದ್ದೀನಿ, ಕೇಳಿದ್ದನ್ನ ಬೆಳಗುತ್ತಿದ್ದೀನಿ, ಕೊಡ್ತಾ ಇದ್ದೀನಿ ಅಂದರೆ ಇದು ಆ ಪೃಥು ಚಕ್ರವರ್ತಿ. ಅವನಲ್ಲಿರ್ತಕ್ಕಂಥ ಭಗವಂತನ ವಿಶೇಷ ರೂಪ ಉಂಟಲ್ಲ, ರಾಜರಾಜೇಶ್ವರ ರೂಪ, ಅದು ಮಾಡಿದೆ. ಆದ್ದರಿಂದ ಅವನನ್ನು ನಾವು ಹೊಗಳಬೇಕಾದ ನನ್ನ ಧರ್ಮ ಅದು. ಅದಕ್ಕೋಸ್ಕರವಾಗಿ ಪೃಥು ಚಕ್ರವರ್ತಿಯ ಹೆಸರನ್ನ ಮೊದಲಿಗೆ ಹೇಳಿದಳು ಭೂತಾಯಿ ಅಂತ ಒಂದೊಂದನ್ನು ಬಿಡಿಸ್ತಾ ಹೋಗ್ತಾರೆ. ಇನ್ನು ತುಂಬಾ ಜನರ ಹೆಸರು ಬಂದಿದೆ, ಒಟ್ಟಿನಲ್ಲಿ ಅದು ತಿಳ್ಕೊಂಬೋಣ. ಇನ್ನ ಇವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಷ್ಟು ರಾಜರು ಕೂಡ ಉಳಿಯಲಿಲ್ಲ ಪೃಥ್ವಿಯಲ್ಲಿ, ಎಂತಹ ಅದ್ಭುತವಾದ ಮತ್ಯ ಧರ್ಮಿಣ ಅಮರ್ತ್ಯಾಯಾಮ್.
ಮರ್ತ್ಯ ಧರ್ಮಿಣ. ಮರ್ತ್ಯ ಧರ್ಮಿಣ ಅಂದ್ರೆ ಮನುಷ್ಯ ಧರ್ಮ ಅಂತ ಅರ್ಥ ಅಲ್ಲ, ಇಲ್ಲಿ ಬೇರೆನೆ ಅರ್ಥ ಬರ್ತಾರೆ. ಮರ್ತ್ಯ ಧರ್ಮಿಣ ಅಂದ್ರೆ ಮೃತವಾದ ಧರ್ಮ ಉಳ್ಳವರು. ಮೃತವಾದ ಧರ್ಮಗಳು, ನಾವೆಲ್ಲ ಮೃತವಾದ ಧರ್ಮಗಳು ಅಂದ್ರೆ ಒಂದಲ್ಲ ಒಂದು ದಿನ ಸಾಯುವವರು ಅಂತ ಅರ್ಥ. ಮೃತ್ಯ ಧರ್ಮಿಣ ಅಂದ್ರೆ ನಾವು ಮರಣದ ಸ್ವಭಾವವನ್ನು ಹೊಂದಿರುವ ಶರೀರ ಉಳ್ಳವರು. ನಾವೊಂದಿನ ಸಾಯ್ಲೇಬೇಕಲ್ಲ, ನಾವೇನು ಶಾಶ್ವತನ ಪರ್ಮನೆಂಟ್ ಅಂತೂ ಅಲ್ಲ. ಹಾಗಾಗಿ ಅಂತಹ ಮರಣವನ್ನ ಹೊಂದುವ ಸ್ವಭಾವವುಳ್ಳ ಶರೀರ ಉಳ್ಳವರು. ಮತ್ತೆ ಅವಳಿಗೆ ಏನು ಹೇಳ್ತಾರೆ, ಅಮರ್ತ್ಯಾಯಾಮ್. ಅಮರ್ತ್ಯ ಅಂದ್ರೆ ಏನು? ಮರಣರಹಿತಳಾದ ನನ್ನಲ್ಲಿ, ಮರಣ ಸ್ವಭಾವವುಳ್ಳ ರಾಜರು ಮರಣರಹಿತರಾದ ನನ್ನಲ್ಲಿ ಸ್ವಾಮಿತ್ವವನ್ನು ಕಟ್ಕೊಳ್ಳಿ ಕೊಟ್ಟೋದ್ರು. ಏ ನನ್ ಭೂಮಿ, ನನ್ ಭೂಮಿ, ನನ್ ಭೂಮಿ ಅಂತ. ನಾನು ಮರಣರಹಿತಳು, ನಾನು ಯಾವಾಗಲೂ ಇರೋಳು, ಅವರು ಯಾವಾಗ ಇರೋ, ಯಾವಾಗ ಬೇಕಂದ್ರೆ ಅದು ನಂದು ಅಂತ ನನ್ನ. ಇದು ಅವರಲ್ಲಿರ್ತಕ್ಕಂಥದ್ದು. ಅವರ ಕತೆ ಮಾತ್ರ ಉಳಿಯಿದೆ ಹೊರತು ಅವರು ಯಾರು ಭೂಮಿಯಲ್ಲಿ ಉಳಿಯಲಿಲ್ಲ. ನಾನು ಮಾತ್ರ ಇವತ್ತು ಇದೆ. ಇದೇ ಜನರ ವ್ಯಾಮೋಹ ಅಂತ ಹೇಳಿ ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ, ಕಥಾಗಿ ಮಾತೇ ಕಟಿತ ಮಹೀಯ ಸಂವಿತಾಯ ಲೋಕೇಶು ಯಜ ಪರೇ ಇವಾಂ ವಿಜ್ಞಾನ ವೈರಾಗ್ಯ ವಿವಿಕ್ಷಯ ವಿಭೋ ವಚೋ ವಿಭೂತಿರ್ನ ತು ಪಾರಮಥ್ಯಂ ಯತ್ರೋತ್ತಮ ಶ್ಲೋಕ ಗುಣಾನುವಾದ ಸಂಗೀಯತೆ ವೀಕ್ಷ ಮಂಗಲಗ್ರಹ ತಮೇವ ನಿತ್ಯಂ ಶೃಣುತಾನು ವೀಕ್ಷಣಂ ಕೃಷ್ಣೇ ಮಲಾಂ ಭಕ್ತಿ ಅಭಿಕ್ಷಮಾನ. ಅಂದ್ರೆ ನೋಡಿ, ಈ ಇಂಥದ್ದೆಲ್ಲ ಕೇಳುವಾಗ ಶುದ್ಧ ಆಗೋದು ಯಾವುದರಿಂದ? ಮಂಗಲ ನಾಮಧೇಯ. ಭಗವಂತನ ಕಥೆಯಲ್ಲಿ ಕೇಳಿದ್ರೆ ಇವೆಲ್ಲ ಬಿಟ್ಟು ಹೋಗುತ್ತೆ. ಹೇಗೆ ಅಂದ್ರೆ ರಾಜವಾಚ. ಆಗ ಪರೀಕ್ಷಿತ ರಾಜರು ಶುಕಾಚಾರ್ಯನ ಪ್ರಶ್ನೆ ಮಾಡ್ತಾರೆ. ಎಂತಹ ಪ್ರಶ್ನೆ ನೋಡಿ, ನಮಗೆಲ್ಲ ಬರುವ ಪ್ರಶ್ನೆ, ಕೇನೋಪಾಯೇನ ಭಗವಾನ್ ಕಲೇರ್ ದೋಷಾನ್ ಕಲೌ ಜನ. ಕಲಿಯುಗದ ಜನರು ಕಲಿಯ ದೋಷವನ್ನ ಪರಿಹರಿಸಿಕೊಳ್ಬೇಕಾದ್ರೆ ಕೇನೋಪಾಯನ, ಯಾವ ಉಪಾಯದಿಂದ ಕಲಿಯ ದೋಷವನ್ನು ಪರಿಹರಿಸಿಕೊಳ್ಬಹುದು? ಕಲಿ ದೋಷ ಅಂದ್ರೆ ಏನದೆಲ್ಲ ಇದು ಮುಂದೆ ಬರ್ತದೆ. ಕಲಿ ದೋಷ ಅಂದ್ರೆ ಏನು, ಅದನ್ನು ಪರಿಹಾರ ಮಾಡ್ಕೊಳ್ಳೋ ಕ್ರಮ ಹೇಗೆ, ಕಲಿಯುಗದ ಧರ್ಮ ಅಂದ್ರೆ ಏನು, ಯಾಕಂದ್ರೆ ನಮ್ಗೆ ಇಷ್ಟ ಇರಲ್ಲ ಆದರೂ ಮಾಡ್ತೀವಿ, ಯಾಕೆ ಮಾಡ್ತೀವಿ, ಎಲ್ಲ ವಿವರಣೆ ಕೊಡ್ತಾ ಹೋಗ್ತಾರೆ. ಅದಕ್ಕೆ ಹೇಳ್ತಾರೆ, ವಿಧಮಶ್ಯಂತ್ಯುಪಚಿತಾಂ ತನ್ಮೇ ಬ್ರೂಹಿಯತಾ ಮುನಿ. ಏ ಶುಕಾಚಾರ್ಯ, ನನಗೆ ನಾನು ಕೇಳಬೇಕು ಅಂತನ್ನುವ ಯೋಗ್ಯತೆ ನನ್ನಲ್ಲಿದ್ರೆ ಅದನ್ನು ಹೇಳಿ. ಅದಕ್ಕೆ ಕಲಿಯಿಂದ ಉಂಟಾದ ಬಹಳವಾಗಿ ಬೆಳೆದಂತಹ ದೋಷಗಳನ್ನ ಯಾವ ಉಪಾಯದಿಂದ ಪರಿಹರಿಸಿಕೊಳ್ಳಬಹುದು ಅನ್ನುವುದನ್ನ ನನಗೆ ಹೇಳಿ. ನೋಡಿ, ಇದಾದ್ಮೇಲೆ ಏನ್ ಹೇಳ್ಬೇಕು? ಇವ್ರು ಪ್ರಶ್ನೆ ಕೇಳಿದ್ದೇನು, ಕಲಿಯ ದೋಷವನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೆ ಒಂದು ಉಪಾಯ ಹೇಳಿ ಅಂತ. ಆಗ ಅದನ್ನ ಹೇಳ್ಬೇಕಾಗಿತ್ತಾನೆ ಉತ್ತರ, ಅದನ್ನ ಹೇಳಲಿಲ್ಲ. ಮುಂದೆ ಏನ್ ಹೇಳ್ತಾರೆ ಗೊತ್ತಾ, ಈ ಯುಗ ಧರ್ಮವನ್ನ ಹೇಳ್ತಾರೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಅದರ ಧರ್ಮಗಳೇನೋ ಅವುಗಳನ್ನ ವರ್ಣನೆ ಮಾಡ್ತಾ ಹೋಗ್ತಾರೆ. ಅದು ಯಾಕೆ ಹೀಗೆ ವ್ಯತ್ಯಾಸ ಮಾಡಿದ್ರು? ಇವನು ಕೇಳಿದ ಪ್ರಶ್ನೆ ಕಲಿಯ ನಿವಾರಣೆಗೆ ಉಪಾಯ, ಅದನ್ನು ಹೇಳೋದು ಬಿಟ್ಟು ಇವರು ಇದನ್ನು ಯಾಕೆ ಹೇಳಿದರು ಅಂತ ಪ್ರಶ್ನೆ. ಅದಕ್ಕೆ ಉತ್ತರ ಕೊಡ್ತಾರೆ, ಯಾಕೆ ಅಂದರೆ ಯುಗ ಧರ್ಮವನ್ನ ಹೇಳಿದ ನಂತರ ಕಲಿಯ ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಬೇಕಾದ ಉಪಾಯ ಹೇಳೋದು ಸುಲಭ. ಯಾಕೆ ಇಲ್ಲದ ನೀವು ಪ್ರಶ್ನೆ ಮಾಡ್ತೇವೆ, ನಾಮಸ್ಮರಣೆ ಮಾಡಿಬಿಟ್ರಿ ಅಂತ ಕೂಡಲೇ, ಹೌದಾ ಇಷ್ಟೇನಾ, ನಾಮಸ್ಮರಣೆ ಮಾಡಿಬಿಟ್ರೆ ಸಾಕ ಅಂತ ಮತ್ತೆ ನೀವು ಕ್ವಶನ್ ಕೇಳ್ತೀರಿ. ಅದಕ್ಕೆ ನಾಮಸ್ಮರಣೆ ಮಹತ್ವ ಹೇಳ್ಬೇಕಾದ್ರೆ ಯುಗ ಧರ್ಮಗಳೇಳು, ಯಾವ ಯುಗದ್ದು, ಕೃತಯುಗದಲ್ಲಿ ಅಲ್ಲ, ಕಲಿಯುಗದಲ್ಲಿ ನಾಮ ಸಂಕೀರ್ತನೆ ಎಷ್ಟು ಮಹತ್ವ ಅಂತ ನಾನು ತಿಳಿಸ್ಕೊಡೋದು. ಯುಗ ಧರ್ಮ ಹೇಳಬೇಕು, ಆಮೇಲೆ ಅದನ್ನು ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ನೋದಕ್ಕಾಗಿ ಯುಗ ಧರ್ಮವನ್ನು ಹೇಳ್ತಾರೆ. ಯುಗಗಳೆಷ್ಟು? ನಾಲ್ಕು, ಕೃತ, ತ್ರೇತ, ದ್ವಾಪರ, ಕಲಿಯುಗ ಅಲ್ವಾ. ಇಲ್ಲಿ ಮೇಲ್ನೋಟಕ್ಕೊಂದು ಪ್ರಶ್ನೆ ಬರಬಹುದು ನಿಮಗೆ, ಏನು ಕೃತ ಅಂದ್ರೆ ಮೊದಲನೇ ಯುಗ, ಎರಡನೇ ಯುಗ ಅಂದ್ರೆ ದ್ವಾಪರ, ದ್ವಾ ಅಂದ್ರೆ ಎರಡಲ್ವಾ, ದ್ವಾಪರ ಬರಬೇಕು, ತ್ರೇತ ಅಂದ್ರೆ ಮೂರಲ್ವಾ, ತ್ರೇತ ಅಂದ್ರೆ ಕೃತ, ದ್ವಾಪರ, ತ್ರೇತ, ಕಲಿಯುಗ ಅನ್ಬೇಕು. ಅದು ಉಲ್ಟ ಹೇಳ್ತಾ ಇದ್ದಾರೆ, ಕೃತ ದ್ವಾಪರ ಅಲ್ಲ, ಕೃತ ತ್ರೇತ ದ್ವಾಪರ ಕಲಿಯುಗ, ಇದು ಉಲ್ಟಾ ಆಯ್ತಲ್ಲ. ಎರಡನೇದು ಮೂರನೇದಾಗ ಹೇಳ್ತಾರೆ, ಮೂರನೇದು ಎರಡನೇದಾಗ ಹೇಳ್ತಾರೆ, ಯಾಕೆ ಎಂತ ಮೇಲೆ ಸಂಖ್ಯೆಯ ಬಾಹುಲ್ಯ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಹೇಳಿರ್ತಕ್ಕಂಥದ್ದು ಸಂಖ್ಯೆ ಅಲ್ಲ, ಅದಕ್ಕೆ ಹೇಳೋದು. ಇಲ್ಲದ್ರೆ ದ್ವಾಪ ಎರಡನೇದು ಅಂದ್ರೆ ದ್ವಾಪರ, ಮೂರನೇದು ಅಂದ್ರೆ ತ್ರೇತ, ಆಮೇಲೆ ಕಲಿಯುಗ. ಮೊದಲನೇದು ಕೊನೆದು ಬಿಟ್ಬಿಡಿ, ಆ ಮಧ್ಯದಿಂದ
ದ್ವಾಪರ ಆದ್ಮೇಲೆ ತ್ರೇತನ, ತ್ರೇತ ಆದ್ಮೇಲೆ ದ್ವಾಪರ. ನಾವು ಹೇಳೋದೆಲ್ಲ ತ್ರೇತ ಆದ್ಮೇಲೆ ದ್ವಾಪರ ಅಂತ. ಆದ್ರೆ ತ್ರೇತ ತ್ರೇತ ಅಂದ್ರೆ ಮೂರಲ್ಲ, ದ್ವಾ ಅಂದ್ರೆ ಎರಡಲ್ಲ, ಎರಡನೇದು ಹೇಳಿ ಮೂರನೇದು ಹೇಳ್ಬೇಕಂದ್ರೆ ಮೂರನೇದು ಹೇಳಿ ಎರಡನೇದು ಯಾಕೆ ಹೇಳ್ತಾರೆ ಅಂದ್ರೆ, ಆ ದ್ವಾಪರ ತ್ರೇತ ಅಂತನ್ನೋದು ಅದು ಸಂಖ್ಯಾವಾಚಕದಿಂದ ಆ ಹೆಸರು ಬಂದದ್ದಲ್ಲ, ಎರಡನೇದು ಮೂರನೇದು ಅಂತ ಅರ್ಥದಿಂದ ಬಂದದ್ದಲ್ಲ. ಸಂಸ್ಕೃತದ ಸ್ವಭಾವ ಹಾಗೆ. ಹಂಗಾದ್ರೆ ದ್ವಾಪರ ಅಂತ ಯಾಕೆ ಹೆಸರು, ತ್ರೇತ ಅಂದ್ರೆ ಏನ್ ಹೆಸರು ಅಂದ್ರೆ ಅದರ ವಿವರಣೆ ಏನ್ ಕೊಡ್ತಾರೆ? ಕೃತಯುಗದಲ್ಲಿ ನಾಲ್ಕು ಪಾದ ಧರ್ಮ. ಹೌದಾ? ದ್ವಾಪರ ಬಂದ್ರೆ ಏನಾಯ್ತು ಗೊತ್ತಾ? ಎರಡು ಹೋಯ್ತು, ಎರಡು ಉಳಿಯಿತು. ಆ ದ್ವಾ ಅಪಾರ ಅಂದ್ರೆ ಹೋಯ್ತು, ದ್ವಾ ಅಪಾರ ಎರಡು ಪಾದ ಹೋಯಿತು, ಅದಕ್ಕೆ ದ್ವಾಪರ ಅಂತ. ತ್ರೇತ ಇದ್ರೆ ಮೂರು ಪಾದ ಹೊಟ್ಟಾಯ್ತು, ಒಂದು ಪಾದ ಉಳಿಯಿತು. ತ್ರೇ ಅತ ಇತ ಅಂದ್ರೆ ಹೊಟ್ಟಾಯ್ತು ಮೂರು, ತ್ರ ಅಂದ್ರೆ ಮೂರು ಪಾದಗಳು ಹೊಟ್ಟಾಯ್ತು. ಮೊದಲನೇದಲ್ಲಿ ನಾಲ್ಕು ಪಾದ, ಎರಡನೇದಲ್ಲಿ ಎರಡು ಪಾದ ಧರ್ಮ, ಎರಡು ಪಾದ ಧರ್ಮ, ಮೂರನೇದರಲ್ಲಿ ಮೂರು ಪಾದ ಹೊಟ್ಟೋಯ್ತು, ಒಂದು ಪಾದ ಉಳಿಯಿತು. ಆಗ ಕೃತ ತ್ರೇ ಅಲ್ಲ ಸಾರಿ ನಾನು ಹೇಳಿದ್ದೆ, ಉಲ್ಟ ಉಲ್ಟ ಹೇಳ್ತಾ ಇದ್ದೇನೆ. ಏನಂದ್ರೆ ಕೃತಯುಗದಲ್ಲಿ ನಾಲ್ಕು ಪಾದ, ಇನ್ನ ತ್ರೇತಾಯುಗದಲ್ಲಿ ಒಂದು ಪಾದ ಹೋಯ್ತು, ಎಷ್ಟು ಉಳಿತು? ಮೂರು. ಅದಕ್ಕೆ ತ್ರ ಇತ ಇತ ಅಂದ್ರೆ ಕೂಡಿತ್ತು, ಇತ ಅಂದ್ರೆ ಕೂಡೋದು, ತ್ರ ಇತ ಅಂದ್ರೆ ಮೂರು ಪಾದಗಳಿಂದ ಕೂಡಿತ್ತು ಅಂತ ಅರ್ಥ. ದ್ವಾಪರ ಯುಗದಲ್ಲಿ ಎರಡು ಹೋಯ್ತು, ಎರಡು ಉಳಿಯಿತು. ಹಾಗಾದ್ರೆ ಉಳಿದದ್ದು ಎಷ್ಟು? ದ್ವಾ ಅಪರ. ಇನ್ನು ಎರಡು ಹೋದ್ರೆ ಎಷ್ಟು ಉಳಿಯಿತು? ಎರಡು ಉಳಿಯಿತು. ಅದನ್ನ ದ್ವಾಪರ ಅಂತ ಹೇಳಿದ್ರು. ಕಲಿಯುಗಂತೂ ಕಲಿ ಬಂದ ಅಂತ ಹಾಗೆ. ಅಲ್ಲಿಗೆ ಪಾದಗಳನ್ನ ಗುರುತಿಸುವ ಬರದಲ್ಲಿ ಹೆಸರು ಬಂದಿದೆಯೇ ಹೊರತು ಸಂಖ್ಯೆಯಿಂದ ಬಂದದ್ದಲ್ಲ ಅಂತ ಕನ್ಫ್ಯೂಷನ್ ಮಾಡ್ಕೋಬಾರದು. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಹೀಗೆ ಹೇಳಬೇಕಾದ್ದು ಧರ್ಮ. ಪ್ರಶ್ನೆ ಬರಬಾರದು ಅಂತಲಿಕ್ಕೆ ಹೇಳಿದೆ. ಇನ್ನ ಮೊದಲಿಗೆ ಕೃತಯುಗದ ಧರ್ಮವನ್ನು ಹೇಳ್ತಾರೆ. ಏನು? ಕೃತೇ ಪ್ರವೃತ್ತೇ ಧರ್ಮ ಚತುಷ್ಪಾತ್ತಜ್ಞನೈರ್ಧೃತ. ನಾಲ್ಕು ಪಾದಗಳಂತೆ. ಯಾವುದು? ಸತ್ಯಂ ದಯಾ ತಪೋ ದಾನಂ ಇತಿ ಪಾದಾಭಿಭೋ ನೃಪ. ಸತ್ಯ, ದಯಾ, ತಪಸ್ಸು, ದಾನ, ಈ ಮೂರಂತೆ. ಮೂರು ಏನಿದು? ಸತ್ಯ ಅಂದ್ರೆ ಏನು? ಸತ್ಯ ಅನ್ನುವ ಶಬ್ದಕ್ಕೆ ನಾವೇನ್ ತಿಳ್ಕೊಂಡು, ಶ್ರೀಮದಾಚಾರ್ಯ ಇಲ್ಲದೆ ಹೋಗಿದ್ದಿದ್ರೆ ಎಲ್ಲ ಎಡವಟ್ಟೆ ಪುರಾಣಗಳು. ಶ್ರೀಮದಾಚಾರ್ಯ ಒಂದೊಂದು ಒಂದೊಂದು ಶಬ್ದಕ್ಕೂ ಕೂಡ ನೀವು ದಾರಿ ತಪ್ಪಬಾರದು, ಹಂಗ ಕರೆಕ್ಟ್ ಕರ್ಕೊಂಡು ಹೋಗ್ತಾರೆ. ಈಗ ಯಾವುದೋ ಒಂದು ಕ್ಷೇತ್ರಕ್ಕೆ ಹೋದಾಗ ತುಂಬಾ ನೋಡೋದಿರುತ್ತೆ, ಎಲ್ಲ ಹೋದ್ರೆ ಎಲ್ಲ ಬಂದ್ಬಿಡುತ್ತೆ. ಅವಾಗ ಏನ್ ಮಾಡ್ಬೇಕು? ಗೈಡ್ ಅನ್ನ ಕರ್ಕೊಂಡು ಹೋಗ್ಬೇಕು. ಅವ್ನು ಕರೆಕ್ಟ್ ಆಗಿ ಒಂದೊಂದನ್ನು ವರ್ಣನೆ ಮಾಡಿ ಹೀಗೆ ಹೋಗ್ಬೇಕು. ಅಂದ್ರೆ ಈ ದಾರಿ ಇದು ಹತ್ರ ನಿನ್ ಕಾಣಿಸ್ತದೆ, ಈ ದಾರಿಗೆ ಬನ್ನಿ, ಇದಕ್ಕೆ ಇದು ನೋಡಿದ್ರೆ ಸೊಟ್ಟಪಟ್ಟ ಇರುತ್ತೆ, ಇದೇ ಕರೆಕ್ಟ್ ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. ಇವ ಎಲ್ಲೆಲ್ಲಿ ಕಾಲು ಇರ್ಬೇಕು ನಮ್ಗೆ ಗೊತ್ತಿಲ್ಲ, ಇಂತಲ್ಲಿ ಕಾಲಿಡಿ, ಇದು ಗಟ್ಟಿ ಇದೆ, ಇಲ್ಲಿ ಕಾಲು ಗಟ್ಟಿ ಇಲ್ಲ, ಬುಳುಕಂತೂ ಹೋಗುತ್ತೆ ಅಂತ ಹೇಳಿ ಗೊತ್ತಾಗುತ್ತೆ. ಹಾಗೆ ನಮಗೆ ಗೈಡ್ ಯಾರು ಅಂದ್ರೆ, ಈ ದೊಡ್ಡ ಸಂಸಾರದಲ್ಲಿ ಭಾಗವತ ಓದುವಾಗ ಗೈಡ್ ಯಾರು ಅಂದ್ರೆ ನಮ್ಮ ಶ್ರೀನಿವಾಸ. ಅವರು ತೋರಿಸುವ ಮಾರ್ಗ ಅದ್ಭುತ. ಸತ್ಯ ಅಂದ್ರೆ ಏನು? ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ ಬಿಡಿಸ್ಕೊಡ್ತೀನಿ ನೋಡಿ. ಸತ್ಯ ಅಂದ್ರೆ ಏನು? ಇದ್ದದ್ದನ್ನ ಇದ್ದ ಹಾಗೆ ಹೇಳೋದು ಸತ್ಯ. ಇದ್ದದ್ದನ್ನ ಇದ್ದ ಹಾಗೆ ಹೇಳೋದು ಸತ್ಯ. ಏನಿದೆ ಅದನ್ನು ಹೇಳ್ಬಿಡಿ ಸತ್ಯ. ಏನಿದೆಯೋ ಹಾಗೆ ಹೇಳಿಬಿಡ್ಬೋದಾ? ನಿಮ್ ಜಾತಕ ನೋಡ್ತೀನಿ, ನೋಡಿದ ಕೂಡಲೇ ನಾಳೆ ನೀವು ಸತ್ತ ಹೋಗ್ತೀರಿ ಹಂಗೆ ಹೇಳ್ಬಿಡೋದ? ಹಂಗೆ ಹೇಳ್ಬಾರ್ದು. ನಾಳೆ ನೀವು ಸತ್ತ ಹೋಗ್ತೀರಿ ಅಂತ ಹೇಳ್ಬಾರ್ದು. ಮತ್ತೇನ್ ಮಾಡ್ಬೇಕು ನೋಡಿ, ನಾಳೆ ತನಕ ಸ್ವಲ್ಪ ತೊಂದರೆ ಇದೆ, ಅದರಿಂದ ಒಂದು ಕೆಲಸ ಮಾಡಿ, ನಾಳೆ ತನಕ ಒಂದು 1000 ರಾಮನಾಮ ಬರೀತೀರ, 1000 ರಾಮನಾಮ ಬರ್ತ್ ತೋರಿಸಿ ನಾಳೆ ಮಧ್ಯಾಹ್ನದೊಳಗೆ. ಯಾಕೆಂದ್ರೆ ನಿಮಗೊಂಚೂರು ದೋಷ ಇದೆ, ಅದು ಪರಿಹಾರ ಆಗಲಿ ಅಂತ ನಾಳೆ 12 ತನಕ ನಿದ್ದೆ ಬಿಟ್ಟು ಬರೀರಿ 1000 ಬಾರಿ ಅಥವಾ 1,00,000 ಬಾರಿ ರಾಮನಾಮ ಬಿಡದ್ದೆ ಬರೀರಿ, ಎಲ್ಲ ಪರಿಹಾರ ಆಗುತ್ತೆ. ಈಗ ಹೇಳಿದ್ರೆ ಏನಾಗಿದೆ? ಏನಿಲ್ಲ, ನೀವು ಬರೀರಿ ಭಗವಂತ. ಅಲ್ಲಿಗೆ ಎರಡು ಕೆಲಸ. ಒಂದು, ನೀವು ಅವನ ಮರಣದ ಸುದ್ದಿಯನ್ನು ತಿಳಿಸಲಿಲ್ಲ. ಎರಡನೇದು, ಅವನ ಕೈಯಿಂದ ರಾಮನಾಮವನ್ನು ಬರೆಸಿದ್ರಿ. ಎರಡೆರಡು ಪುಣ್ಯ. ಒಂದು ವೇಳೆ ಅವನು ಸತ್ತೋದ ಅಂತ ಇಟ್ಕೊಳ್ಳಿ, ಎರಡು ಲಾಭ. ಒಂದು ವೇಳೆ ಸತ್ತೋದ ಅಂತ ಹೇಳಿ, 1,000 ಬಾರಿ ರಾಮನಾಮ ಬರೆದು ಸತ್ತ, ಮಹಾಪುಣ್ಯ. ಯಾವುದಾದ್ರೂ ಒಂದು ನರಕಕ್ಕೆ ಹೋಗಿದ್ರೆ ಅದರಿಂದ ಪಾರಾಗ್ತಾನೆ. ಇಲ್ಲ, ಭಗವಂತನ ಇಚ್ಛೆ ಬದುಕಬೇಕು ಅಂತ ಇದ್ದಿದ್ರೆ, ಏನೋ ಒಂದು ಪ್ರಾರಬ್ಧ ಇದ್ರೆ ಅದನ್ನು ಪರಿಹರಿಸಿ ಮತ್ತೆ ಬದುಕ್ತಾನೆ. ಎರಡು, ಸತ್ರು ಲಾಭ,
ಬದುಕಿದ್ರೂ ಲಾಭ, ಎರಡೂ ರೀತಿಯಾದ ಲಾಭ ರಾಮ ನಮ್ಮದಿದೆ. ಇಂಥ ಮಾರ್ಗವನ್ನು ತಿಳಿಸ್ಕೊಡ್ಬೇಕೆ ಹೊರತು ಜ್ಯೋತಿಷ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾಳೆ ನೀವು ಸತ್ತೋಗ್ತೀವಿ ಅಂತ ಹೇಳ್ಬಾರ್ದು. ಅವ್ನು ಸತ್ತೋಗ್ರೆ ಆವಾಗಲೇ ಸತ್ತೋಗ್ಬಿಡ್ತಾನೆ. ಅಯ್ಯೋ ನಾಳೆ ಸತ್ತೋಗ್ತೀನಂತೆ, ನಾನು ಓದೋರ ಹತ್ರ ಏನ್ರಿ ನಾಳೆ ನಾನು ಸತ್ತೋಗ್ತೀನಂತೆ ನಾಳೆ ಸತ್ತ ಬರೀ ಹಿಂಗೆ. ಅದರ ಬದಲಿಗೆ ರಾಮನಾಮವನ್ನು ಬರೆಸಿದ್ರೆ, ರಾಮ ನಾಮ ಜಪ ಮಾಡಿದ್ರೆ ಸಹಸ್ರ ನಾಮ ತತ್ತುಲ್ಯಂ ರಾಮ ನಾಮ ವರಾಮ ಇತರ ಮಾಡಿ. ಇದು ಜ್ಯೋತಿಷ್ಯದ ಕಲೆ. ಹಾಗಾಗಿ ಸತ್ಯ ಅಂದ್ರೆ ಏನು? ಇದ್ದದ್ದನ್ನು ಇದ್ದ ಹಾಗೆ ಹೇಳುವುದಲ್ಲ. ಅದಕ್ಕೆ ವಿವರಣೆ ಕೊಡ್ತಾರೆ. ಏನು ಭೂತಹಿತ? ಅದು ಸತ್ಯ. ಭೂತಹಿತ ಅಂದ್ರೆ ಏನು? ಭೂತ ಅಂದ್ರೆ ಜೀವರಾಶಿ. ಜೀವರಾಶಿಗಳಿಗೆ ನಾನು ಯಾವ ರೀತಿಯಾಗಿ ಹೇಳಿದರೆ ಅವರಿಗೆ ಹಿತವಾಗುತ್ತೋ ಆ ಮಾತು ಸತ್ಯ. ಅವರಿಗೆ ಹಿತ ಆಗಬೇಕು ಒಟ್ಟಿನಲ್ಲಿ. ಅದು ಯಾವ ರೀತಿಯಾಗಿ ಹೇಳ್ತೀರೋ ನೋಡಿ, ಹಿತವಾಗುವಂತೆ ಹೇಳಿದರೆ ಅದು ಸತ್ಯ. ಅದು ಬಹಳ ಸೂಕ್ಷ್ಮತೆ ಬೇಕು. ಜ್ಯೋತಿಷ್ಯ ನಾನು ಕಲ್ತಿದ್ದೀನಿ ಅಂತ ಹೇಳಿಬಿಟ್ಟು ಟಿ ವಿಯಲ್ಲಿ ಕೂತ್ಕೊಂಡು ಹೇಳಿದ್ರೆ ಪ್ರಯೋಜನ ಇಲ್ಲ. ಹೇಳುವ ಕ್ರಮದಲ್ಲಿ ನಾನು ಹಿಂದೆ ಒಂದು ಉದಾಹರಣೆ ಕೊಟ್ಟಿದ್ದೆ. ಏನು ಅಂದರೆ, ಜ್ಯೋತಿಷ್ ಸುಳ್ಳು ಮಾಡ್ತೀನಿ ಅಂತ ಒಬ್ಬ ಹೊರಟಂತೆ. ಅದಕ್ಕೆ ಅವರು ಹೇಳಿದ್ರಂತೆ, ಕೈಯಲ್ಲಿ ಗುಬ್ಬಚ್ಚಿಯನ್ನು ಹಿಡ್ಕೊಂಡು ಇದರೊಳಗೆ ಏನಿದೆ ಹೇಳಿ. ಅವನು ಎಲ್ಲ ಲೆಕ್ಕ ಹಾಕಿದ್ದಂತೆ. ಲೆಕ್ಕ ಹಾಕಿ ಈ ಟೈಮ್ನಲ್ಲಿ ನಿಮ್ಮ ಕೈಯಲ್ಲಿ ಗುಬ್ಬಚ್ಚಿ ಇರಬೇಕು. ತಲೆ ಕೆಟ್ಟ ಹೋಗ್ತದೆ, ಅಯ್ಯೋ ನಾನು ಏನು ತೋರಿಸೆ ಇಲ್ಲ ಕರೆಕ್ಟಾಗಿ ಗುಬ್ಬಚ್ಚಿ. ಈ ಸಲ ನೋಡಿ ಅವ್ನು ಬಾಯಿದ ಸುಳ್ಳು ಹೇಳಿದ್ವಿ. ಅದೇನು ಸುಳ್ಳು ಹೇಳ್ತೀವಿ? ಆ ಗುಬ್ಬಚ್ಚಿ ಬದುಕಿದೆಯೋ ಸತ್ತಿನಿ ಹೇಳಿ ನೋಡೋಣ. ಯಾಕೆಂದ್ರೆ ಬದುಕಿದೆ, ಒಳಗೆ ಬದುಕಿದೆ ಅಂತ ಹೇಳಿದ್ರೆ ಹಂಗೆ ಒತ್ತಿಬಿಟ್ಟು ಉಸಿರು ಕಟ್ಟಿಬಿಟ್ಟು ತೋರಿಸ್ಕೊಂಡು ನೋಡಿದೆ ಸತ್ತೋಗಿದೆ ಅಂತ ತೋರಿಸ್ಕೊಂಡು, ಸತ್ತೋಗಿದೆ ಅಂತ ಹೇಳ್ಬಿಟ್ಟು ನೋಡಿದೆ ಬದುಕಿದೆ ಅಂತ ಏನು ಹೇಳಬೇಕು ಅವನಿಗೆ? ಅದಕ್ಕೆ ಜ್ಯೋತಿಷಿಗಾರ ಹೇಳಿದ್ರಂತೆ, ನೋಡು ಸತ್ತಿದೆಯಾ ಬದುಕಿದೆ ಅಂತ ಪ್ರಶ್ನೆ ಕೇಳಿದ್ವಿ, ಅದರ ಸಾವು ಬದುಕು ನಿನ್ನ ಕೈಯಲ್ಲಿದೆ. ಅದರ ಸಾವು ಬದುಕು ನಿನ್ನ ಕೈಯಲ್ಲಿದೆ. ಬದುಕಿದ್ರೆ ಬದುಕ್ತದೆ, ನೀ ಬಂದ್ರೆ ಸಾಯ್ತದೆ. ಏನ್ ಮಾಡ್ತೇನೆ ನೀವೇ ಹೇಳುವ. ಏನ್ ಮಾಡ್ಬೇಕೀಗ? ಜ್ಯೋತಿಷ ಸುಳ್ಳಾಗಲಿಲ್ಲ, ಸತ್ಯವಾದದ್ದನ್ನೇ ಹೇಳುತ್ತೆ. ಹೀಗೆ ಒಬ್ಬರಿಗೆ ಹಿತವಾಗುವ ಹಾಗೆ, ಒಬ್ಬರಿಗೆ ಅಂದ್ರೆ ಭೂತಗಳಿಗೆ, ಸಜ್ಜನರಿಗೆ, ಸಾತ್ವಿಕರಿಗೆ ಹಿತವಾಗುವಂತಹ ಮಾತುಗಳನ್ನು ಹೇಳಿದ್ರೆ ಅದು ಸತ್ಯ. ಶ್ರೀಮದ್ ಆಚಾರ್ಯ ಒಳ್ಳೆ ಇಷ್ಟು ಅದ್ಭುತವಾದ ವ್ಯಾಖ್ಯಾನ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನ ದಯಾ ಅಂತಂತಾರೆ. ದಯಾ ಅಂದ್ರೆ ಏನು ಅಂದ್ರೆ, ತನಕ್ಕಿಂತಲೂ ಕಡಿಮೆ ಯೋಗ್ಯತೆ ಇರುವವರಲ್ಲಿ ಕೃಪಾ ತೋರ್ಬೇಕಂತ. ತನಕ್ಕಿಂತಲೂ ಕಡಿಮೆ ಇರುವವರಲ್ಲಿ, ಏ ನಿನಗೇನು ಗೊತ್ತು ನಡಿ ಅಂತ ಅನ್ಬಾರ್ದು. ಅವರನ್ನ ಪ್ರೀತಿಯಿಂದ ಕಾಣಬೇಕಂತೆ. ಆಗ ಅವನಿಗನ್ಬೇಕಂತೆ, ಎಷ್ಟು ದೊಡ್ಡ ವ್ಯಕ್ತಿಗಳು ನಮ್ಮತ್ರ ಇಷ್ಟು ಸಲಿಗೆಯಿಂದ ಇದ್ದಾರಲ್ಲ ಅಂತ. ಅದನ್ನ ದುರುಪಯೋಗ ಪಡಿಸ್ಕೋಬಾರ್ದು. ಆಮೇಲೆ ದುರುಪಯೋಗ ಪಡಿಸ್ಕೊಂಡ್ಬಿಟ್ರೆ ಪಾಪ ಜಾಸ್ತಿ. ಅಂತ ಸಜ್ಜನರು ತನಕ್ಕಿಂತಲೂ ಚಿಕ್ಕವರಲ್ಲಿ ಕೃಪೆ ತೋರಿ ಅವರಿಗೆ ಇನ್ನಷ್ಟು, ನಾನು ದೇವರನ್ನ ಕುರಿತು ಪಡೆಯುವ ಉಪಾಯದಲ್ಲಿ ನಾನು ಮುಂದುವರಿಬಹುದು ಅಂತ ಕಾನ್ಫಿಡೆನ್ಸ್ ಅನ್ನು ಹುಟ್ಟಿಸ್ಬೇಕಂತೆ. ನಮಗಿಂತಲೂ ಚಿಕ್ಕವರು ಇರ್ತಾರೆ. ಚಿಕ್ಕವರಿದ್ದಾಗ ಈಗ ಓಡ್ಲಿಕ್ಕೆ ಆಗಲ್ಲ, ನಾನು ಸ್ಪೀಡಾಗಿ ಓಡ್ತಿರ್ತೀನಿ. ಆಗ ನಾನೇನ್ ಮಾಡ್ತೀನಿ, ಸ್ಪೀಡಾಗಿ ಓಡ್ಲಿಕ್ಕೆ ಆಗದಿದ್ದವನ್ನ, ಏನು ಎಷ್ಟು ಸ್ಪೀಡ್ ಓಡ್ತೀಯೋ ನನಗೆ ತುಂಬಾ ಕಷ್ಟ. ಹಿಂಗ್ ಬಾರ್ ನೋಡಿದ್ರೆ ರನ್ನಿಂಗ್ ನಲ್ಲಿ ಫಸ್ಟ್, ಆದ್ರೆ ಅವನ ಜೊತೆಗೆ ಓಡ್ತಾ ಏನ್ ಹೇಳ್ತಾನೆ, ನನಗೆ ಕಷ್ಟ ಆಗ್ತದೆ ಅವನಿಗೇನು, ಓ ಹಾಗಾದ್ರೆ ಅವ್ರಿಗಿಂತ ನಾನು ಚೆನ್ನಾಗಿ ಓಡುತ್ತೀನಿ ಅಂತ ಇನ್ನಷ್ಟು ಓಡ್ ಆ ಉರಿ ತುಂಬಿಸಿ ಅವನನ್ನು ಓಡುತ್ತಲ್ಲ, ಇವನಿಗೆ ಇನ್ನಷ್ಟು ಸ್ಪೀಡ್ ಓಡ್ಲಿಕ್ಕೆ ಬರ್ತದೆ. ಯಾಕಂದ್ರೆ ಅವನಿಗೆ ಉರಿ ತುಂಬಿಸ್ಲಿಕ್ಕೋಸ್ಕರ ತಾನು ಹಿಂದೆ ನಿಂತು ತನಗೇನು ಗೊತ್ತಿಲ್ಲದ ಹಾಗೆ ನೀನೇ ಚೆನ್ನಾಗಿದೆಯಾ ಅಂತ ಉರಿ ತುಂಬಿಸಿ ಕರ್ಕೊಂಡವರು. ಇದು ಚಿಕ್ಕವರಲ್ಲಿ ಕೃಪೆ ತೋರ್ತಾರಲ್ಲ, ಇದನ್ನೇ ಕರೆಯೋದು ಶಾಸ್ತ್ರದಲ್ಲಿ ದಯಾ. ಇನ್ನೊಂದಿದೆ ತಪ. ತಪ ಅಂದ್ರೆ ಏನು? ಒಳ್ಳೆ ವಿಚಾರವನ್ನ ತಲೆಯಲ್ಲಿ ಮಾಡೋದು ತಪಸ್ಸು. ಚಾಂದ್ರಾಯಣಾದಿ ವ್ರತಗಳು ತಪಸ್ಸೆ, ಏಕಾದಶಿ ಉಪವಾಸಗಳು ತಪಸ್ಸೆ. ಆದರೆ ತಪ ಅನ್ನುವ ಶಬ್ದಕ್ಕೆ ಮತ್ತೊಂದು ಅದ್ಭುತವಾದ ಅರ್ಥ ಏನು ಅಂದ್ರೆ, ಒಳ್ಳೆ ವಿಚಾರಗಳನ್ನ ತಲೆಯಲ್ಲಿ, ಕೆಟ್ಟ ವಿಚಾರ ತಲೆಯಲ್ಲಿ ತರಬಾರ್ದು, ಒಳ್ಳೆ ವಿಷಯಗಳನ್ನೇ ಯೋಚನೆ ಮಾಡಬೇಕು. ಅದು ತಪಸ್ಸು ಅಂತ ಕರೀತಾರೆ. ಕೆಟ್ಟ ವಿಷಯ ಬಂತು ಅಂದ್ರೆ ಅದಷ್ಟು ಫೇಲ್ ಆಗಿದೆ. ನೀವು ಒಂದು ಕೆಟ್ಟ ವಿಷಯ ತರದ ಹಾಗೆ ಒಳ್ಳೆ ವಿಚಾರಗಳನ್ನೇ ತಲೆಯಿತು, ಅದೇ ತಪಸ್ಸು. ಇನ್ನೇನಿಲ್ಲ, ಒಳ್ಳೆದನ್ನು ಯೋಚನೆ ಮಾಡಿ ಕೂತು ಬಿಟ್ಟು ದೇವರ ಬಗ್ಗೆ ಹೀಗಿರ್ಬಹುದಾ ಹಾಗಿರ್ಬಹುದಾ, ಅಥವಾ ಶಾಸ್ತ್ರ ಹೀಗಿರ್ಬಹುದಾ ಶಾಸ್ತ್ರದ ಅರ್ಥ ಹೀಗಿರ್ಬೋದು, ಒಟ್ಟು ಒಳ್ಳೆ ವಿಚಾರವನ್ನು ಮಾಡಿದ್ರೆ ಅದು ತಪಸ್ಸು. ಎಷ್ಟು ಒಳ್ಳೆ ವಿಚಾರ, ನಿಮ್ಮ ತಪಸ್ಸು ಎಷ್ಟು ದೊಡ್ಡದಾಗಬೇಕು ಅಷ್ಟು ಒಳ್ಳೆ ವಿಚಾರ. ಅಲ್ಲ, ಸಾಮಾನ್ಯವಾದದ್ದೊಂದು ಒಳ್ಳೆ ವಿಚಾರ ಅಷ್ಟೆ ಕೊಂಡೆ ಬರುತ್ತೆ, ಅದಕ್ಕಿಂತ ಒಳ್ಳೆ ವಿಚಾರ ಅದಕ್ಕಿಂತ ಜಾಸ್ತಿ ಬೇಕು. ನಿಮ್ಮ ವಿಷಯ ಎಷ್ಟು ಟೈಟ್ ಆಗಿದೆಯೋ, ಎಷ್ಟು ಆಳವಾಗಿ ಯಾವ ವಿಷಯದಲ್ಲಿ ಹೋಗ್ತೀರೋ ಅದರ ಮೇಲೆ ತಪಸ್ಸು ಎಷ್ಟು ದೊಡ್ಡದು ಅಂತ ನಿರ್ಧರಿತವಾಗ್ತದೆ. ಸುಮ್ಮನೆ ಒಂದು ಒಳ್ಳೆ ವಿಷಯವನ್ನು ನಾನು ಹೇಳಿದೆ, ಅದಕ್ಕೊಂದು ತಕ್ಕ ಪುಣ್ಯ ಇದೆ. ಇಷ್ಟು ದೊಡ್ಡ ಪುಣ್ಯ ಅಂದರೆ ಪುಣ್ಯ ಉಂಟು, ಹಾಳು ಹರಟೆಯನ್ನು ಆಲೋಚನೆ ಮಾಡಿದರೆ ಅಂದರೆ ಪಾಪ. ಇದನ್ನ ಅದ್ಭುತವಾಗಿ ಹೇಳ್ತಾರೆ. ಇದಕ್ಕೆ ಇನ್ನೊಂದು ದಾನ. ದಾನ ಅಂದ್ರೆ ಏನು? ದಾನ ಅಂದ್ರೆ ಎಲ್ಲರೂ ಏನ್ ತಿಳ್ಕೊಳ್ಳೋದು, ಇನ್ನೊಬ್ಬರಿಗೆ ಕೊಡೋದನ್ನ ದಾನ ಅಲ್ಲ. ಇದನ್ನು ಸುಮಧ್ವೀಜರು ಹೇಳಿದ್ದಾರೆ.
ದಾನಂ ಧ್ರುವಂ ಫಲತಿ ಪಾತ್ರ ಗುಣಾನುಕೂಲ್ಯಾತ್. ದಾನ ಅಂದ್ರೆ ಏನು? ಸತ್ಪಾತ್ರರಿಗೆ ಕೊಡೋದು ಮಾತ್ರ ದಾನ ಹೊರತು ಸತ್ಪಾತ್ರರಲ್ಲದಿರುವವರಿಗೆ ನೀವೇನು ಕೊಟ್ಟರು ದಾನ ಅಲ್ಲ ಅದು. ಅದು ಕೊಟ್ಟರೆ ಅಷ್ಟೇ ಧರ್ಮ. ದಾನ ಬೇರೆ ಧರ್ಮ ಬೇರೆ. ಧರ್ಮ ಏನು? ಏನೋ ನಮ್ಗಿಂತಲೂ ಕೆಳಗಿನವರಿಗೆ ನಮ್ಮ ಕೈಲಿದ್ದು ಕೈಲಾಗಿ ಸಹಾಯ ಮಾಡ್ಕೊಂಡು ಅದು ಧರ್ಮ. ಅದು ನೀವು ಕೊಡೋದು ಧರ್ಮ ಅಷ್ಟೇ. ದಾನ ಆಗಬೇಕಾದ್ರೆ ಸತ್ಪಾತ್ರರಿಗೆ ಕೊಡಬೇಕು. ಸಂಕಲ್ಪ ಇಲ್ಲದೆ ಕೊಡ್ತೀರಲ್ವ ಅದು ಧರ್ಮ. ಸಂಕಲ್ಪ ಪೂರ್ವಕವಾಗಿ ಕೊಡ್ತಿರಲ್ಲ ದಾನ. ಸಂಕಲ್ಪ ಮಾಡಬೇಕಾದ್ರೆ ನಿಮಗಿಂತಲೂ ಉತ್ತಮರು ಅಂತ ಅನುಸಂಧಾನ ಮಾಡಿಕೊಂಡೇ ಸಂಕಲ್ಪ ಮಾಡಬೇಕಲ್ವಾ, ಅದು ದಾನ. ಇಂಥದ್ದನ್ನ ದಾನ ಅಂತ ಶ್ರೀಮದ್ ಆಚಾರ್ಯ ಒಳ್ಳೆ. ಅದಕ್ಕೆ ನೋಡಿ, ಯಾಕೆ ಈ ತರ ಸತ್ಪಾತ್ರರಿಗೆ ದಾನ ಮಾಡಿದರೆ ಅದರ ಪೂರ್ಣ ಫಲ ಬರುತ್ತಂತೆ. ಪೂರ್ಣ ಫಲ ಬರ್ತಂತೆ. ಈಗ ಒಳ್ಳೆ ವೈದಿಕ ಮಾಡ್ತೀರಿ, ವೈದಿಕ ಮಾಡುವಾಗ ಬ್ರಾಹ್ಮಣರಿಗೆ ಸುವರ್ಣ ದಾನ ಮಾಡಬೇಕು. ಯಾವನೋ ಒಬ್ಬನು ಸಿಕ್ಕ ಕೊಟ್ರಿ, ಆ ಸುವರ್ಣ ದಾನದಿಂದ ಅವನೇನ್ ಮಾಡ್ತಾನೆ, ಯಾವುದೋ ಒಂದು ಪಬ್ಗೆ ಹೋದ್ನೋ ಅಥವಾ ಕ್ಲಬ್ಗೆ ಹೋದ್ನೋ ಸಿನಿಮಾಕ್ಕೆ ಹೋದ್ನೋ ಏನೋ ಒಂದಾಯ್ತು. ಏನಾಯ್ತು ಅದರಿಂದ? ಇವ ನರಕಕ್ಕೆ ಬೀಳೋದಲ್ಲ, ಅವರ ಅಪ್ಪ ನರಕಕ್ಕೆ ಬೀಳೋದಲ್ಲ, ಇವನು ಎಲ್ಲರೂ ನರಕಕ್ಕೆ. ಅರಿ ಕಷ್ಟ. ಅದಕ್ಕೆ ದಾನಂ ಧ್ರುವಂ ಫಲತಿ ಪಾತ್ರ ಗುಣಾನುಕೂಲ್ಯ. ಅರೀ ಯೋಗ್ಯತೆ ಇರಬೇಕು. ಆ ಯೋಗ್ಯತೆಯನ್ನು ನೋಡಿಕೊಡ್ಬೇಕು. ಯೋಗ್ಯತೆ ನಮ್ಗೆ ಗೊತ್ತಾಗುತ್ತ ಯಾರ್ಯಾರ ಯೋಗ್ಯತೆ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಶಾಸ್ತ್ರ ಏನು ಹೇಳುತ್ತೆ ಗೊತ್ತಾ? ನಮಗಿಂತಲೂ ಉತ್ತಮರು ಅಂತ ನಿಮಗೆ ಯಾರು ಖಾತ್ರಿ ಆಗುತ್ತೆ ಅವ್ರ ಹತ್ರ ಕೊಟ್ಬಿಡಿ. ಅವರೇನ್ ಮಾಡ್ತಾರೆ ಅವ್ರಿಗೆ ಗೊತ್ತು ಯಾರ್ಯಾರು, ಅವರಿಗೆಲ್ಲ ಅವ್ರು ಹಂಚುತ್ತಾರೆ. ಅವರೇನ್ ಇಟ್ಕೊಳ್ಳಲ್ಲ, ಅವ್ರು ಹಂಚಿದ್ದಾರೆ. ಆಗ ಆ ಹಂಚಿದ ಮುಂದೆ ನಿಮ್ಗೆ ಸಿಗುತ್ತೆ. ಅದಕ್ಕೆ ದೊಡ್ಡವ್ರ ಹತ್ರ ನಾವು ಕೊಟ್ಟರೆ ವ್ಯರ್ಥ ಆಗಲ್ಲ. ಎಲ್ಲ ಬಹಳ ಸೂಕ್ಷ್ಮವಾದ ವಿಚಾರಗಳಿವೆಲ್ಲ. ಇದು ನಾಲ್ಕು ಧರ್ಮಗಳಿಂದ ಸಹಿತವಾದದ್ದು ಯಾವುದೋ ಅದನ್ನ ಕೃತಯುಗ ಎಂಬುದಾಗಿ ಕರೀತಾರೆ. ಇನ್ನ ದ್ವಾಪರ ಯುಗ ಅಂದ್ರೆ ಏನು ಆಮೇಲೆ ಇನ್ನೂ ಹೇಳ್ತಾರೆ ಅಲ್ಲ ತ್ರೇತ. ಅದಕ್ಕಿಂತ ಕೃತಯುಗ ಧರ್ಮಗಳಲ್ಲಿ ಇನ್ನೂ ಹೇಳ್ತಾಳೆ ಜನ ಹೇಗಿರ್ತಾರೆ ಕೃತಯುಗದಲ್ಲಿ. ಇದು ಧರ್ಮಗಳು ನಾಲ್ಕಿರ್ತವೆ, ಜನರ ಸ್ವಭಾವಗಳೇನು? ಅದಕ್ಕೆ ಹೇಳ್ತಾರೆ ಸಂತುಷ್ಟಾ, ಭಗವಂತನ ಇಚ್ಛಾನುಸಾರವಾಗಿ ಏನು ಸಿಗ್ತದೋ ಅದರಿಂದ ತೃಪ್ತಿ ಹೊಂದಿದವರ ಸಂಖ್ಯೆ ಜಾಸ್ತಿ. ಸಂಖ್ಯೆ ಅಂದ್ರೆ ಎಲ್ಲರೂ ಅಂತವ್ರೆ. ಪ್ರಾಯಶಃ ಸಂತುಷ್ಟ, ಭಗವಂತನ ಇಚ್ಛೆಯಿಂದ ಪ್ರಾಪ್ತವಾದದ್ದರಲ್ಲಿ ತೃಪ್ತಿ ಪಡುವವರು. ಬಹಳ ದೊಡ್ಡ ಗುಣ ಇದು. ಇದು ನಮಗೆ ಜಗತ್ತನ್ನು ಹುಡುಕಿದ್ರೆ ಸಿಗಲ್ಲ. ಎಷ್ಟು ಸಿಕ್ಕಿದ್ರು ಇನ್ನೂ ಬೇಕು ಅಂತಾನೆ ಹೊರತು ಸಾಕು ತೃಪ್ತಿ ಅಂತಾರ? ನೀವು ನೋಡಿಬೇಕಾದ್ರೆ ತಿನ್ನೋದ್ರಲ್ಲಿ ರೀ ಹೊಟ್ಟೆ ತುಂಬ ತಿಂತಾನಲ್ಲ ಅಂತ ನೀವು ಕೇಳ್ಬೋದು. ನೀವು ನೋಡಿ, ಅವ್ನು ಹೋಳಿಗೆ ಅಂದ್ರೆ ಇಷ್ಟ, ಅವನಿಗೆ ಹೊಟ್ಟೆ ತುಂಬಿರ್ತದೆ. ಮತ್ತೆ ತಗೊಂಬನ್ನಿ ಏನಂತಾನೆ ಗೊತ್ತಾ? ಬೇಡ ಅನ್ನಲ್ಲ, ಹೊಟ್ಟೆಲಿ ಜಾಗ ಇಲ್ಲ ಅಂತಾನೆ. ಅಂದ್ರೆ ಅಲ್ಲೂ ಆಸೆ ಇದೆ ನೋಡಿ, ಹೊಟ್ಟೆ ಜಾಗ ಇದ್ರೆ ಇನ್ನಷ್ಟು ಸೇರಿಸ್ಕೊಂತಿದ್ದೆ, ಸೇರಿಸ್ಕೋಬೇಕು ಅಂತ ಆಸೆ, ಅಲ್ಲಿ ಜಾಗ ಇಲ್ಲ ಹೋಗ್ತಾ ಇಲ್ಲ ಅಂದ್ರೆ ಅಲ್ಲೂ ಒಂದು ಆಸೆ ಇದೆ ಅಂತ ಆಯ್ತು ಅಲ್ವಾ. ಆದ್ರೆ ತೃಪ್ತಿ ಅನ್ನೋದು ಅದಲ್ಲ, ಭಗವಂತ ಏನು ಕೊಟ್ಟಿದ್ದಾನೆ ಅದರಲ್ಲಿ ತೃಪ್ತಿ ಪಡಬೇಕು. ಯಾರೋ ಇವರು ಹರಿಕಥಾದಾಸರು ಹೇಳ್ತಾ ಇದ್ರು ಏನು ಅಂದ್ರೆ, ವಯಸ್ಸಾಗಿರ್ತದಂತೆ, ವಯಸ್ಸಾದ್ಮೇಲೆ ಅವ್ರಿಗೆ ಹೇಳಿದ್ರೆ ಮದುವೆ ಮಾಡ್ಕೊಂತೀಯೇನಪ್ಪ ಅಂದ್ರೆ ಇಲ್ಲ ಅಂತ ಹೇಳಲ್ಲ ಅಂತ. ನನಗೆ ಯಾರು ಹೆಣ್ಣು ಕೊಡ್ತಾರೆ ಅಂತಾರಂತೆ. ಅದು ಹರಿಕಥಾದಾಸರು ಹೇಳಿ, ನನಗೆ ಯಾರು ಹೆಣ್ಣು ಕೊಡ್ತಾರೆ ಅಂದ್ರೆ ಕೊಟ್ರೆ ಮಾಡ್ಕೊಂತೀವಿ ಇನ್ನೂ ಆಸೆ ಇದೆ. ಇದನ್ನ ಇದು ಅಂತಾರ, ದೇವರು ಏನು ಕೊಟ್ಟಿದ್ದಾನೆ ಅದರಲ್ಲಿ ತೃಪ್ತಿ ಪಡುವಂತಹ ಗುಣ ಯಾರಲ್ಲಿ ಉಂಟ ಅದು ಕೃತಯುಗದಲ್ಲಿ ಮನೆ ಮಾತಾಗಿತ್ತಂತೆ. ಪ್ರತಿಯೊಬ್ಬರಲ್ಲಿ ಇದ್ದ ಗುಣ ಕಾಣ್ಬೋದು. ಆಮೇಲೆ ಮೈತ್ರ, ಸಜ್ಜನರಲ್ಲಿ ಸದಾ ಸ್ನೇಹ ಅಂತೆ, ಸಜ್ಜನರಲ್ಲಿ ದ್ವೇಷವೇ ಇಲ್ಲಂತೆ. ಇವತ್ತು ನೋಡಿ ನಮ್ಗೆ ಸಜ್ಜನರ ಮೇಲೆ ಜಾಸ್ತಿ ದ್ವೇಷ, ಅವ್ರನ್ನ ಕಂಡ್ರೆ ದ್ವೇಷ. ಓ ಏನ್ ದ್ವೇಷಗಳು ನೋಡಬೇಕು, ಸಜ್ಜನರ ಸಜ್ಜನರೊಳಗೆ ನೋಡ್ಬೇಕು. ಈ ಜಾಗ ನಮ್ಗೆ ಸೇರಿದ್ದು, ಈ ಜಾಗ ನಮ್ಗೆ ಸೇರಿದ್ದು, ನಮ್ಗೆ ಪೂಜೆ ಸೇರಬೇಕು, ನಮ್ಗೆ ಏನ್ ನೋಡ್ಬೇಕು, ಅಯ್ಯೋ ಗಲಾಟೆ. ಸಜ್ಜನರ ಸಜ್ಜನರೊಳಗೆ ಅದನ್ನ ನೋಡಿ ನಾವು ಖುಷಿ ಪಟ್ರೆ ಮಹಾಪಾಪ. ಖುಷಿ ಪಡಬಾರ್ದು. ದೇವರೇ ಏನಾದ್ರು ಮಾಡಿ, ಈಗ ಎರಡು ಆಕಳು ಜಗಳ ಆಡ್ತಾ ಇದ್ರೆ ಖುಷಿ ಪಡ್ತಾರ? ಎರಡು ಆಕಳು ಜಗಳ ಆಡ್ತಾ ಇದ್ರೆ ನೆನ್ನೆ ಬಿಡಿಸು ದೇವ್ರೆ, ನಮ್ಗೆ ಬಿಡಿಸ್ಲಿಕ್ಕೆ ಹೋದ್ರೆ ಹಾಯ್ತದೆ ನಾನು ಸತ್ತು, ಏನ್ ಮಾಡ್ಬೇಕು ಏನಾರು ಮಾಡಿ ಅದಕ್ಕೆ ಬುದ್ಧಿ ಪ್ರೇರಣೆ ಮನೆ ಬಿಡಿಸು ಅಂತ ಹೇಳ್ಬೇಕೇ ಬರ್ತು. ಏಯ್ ಇದ್ರ ಪಕ್ಷ ವಹಿಸ್ಕೊಂಡು ಅದನ್ನ ಕಡಿತೀನಿ, ಅದ್ರ ಪಕ್ಷ ವಹಿಸ್ಕೊಂಡು ಇದನ್ನ ಕಡಿತೀನಿ ಅಂತ ಮಾಡಬಾರ್ದು. ಎರಡೂ ಆಕಳೇ, ಏನ್ ಮಾಡ್ಬೇಕು? ಏ ಆಕಳನ್ನ ಕಾಪಾಡಿದ್ರೆ ಪುಣ್ಯ ಅಂತ ಒಂದನ್ನು ಕಡಿದ್ಬಿಟ್ಟು ಕಾಪಾಡ್ಬೇಕಾಗತ್ತಾ? ಎರಡನ್ನೂ ಕಾಪಾಡಬೇಕು. ಅದಕ್ಕೆ ಸಜ್ಜನರ ಜೊತೆಗೆ ಭಾರೀ ಮೈತ್ರಿ ಇರಬೇಕು.
ಇದು ಕೃತಯುಗದಲ್ಲಿ ಮನೆ ಮನೆ ಮಾತಂತೆ, ಪ್ರತಿ ಒಬ್ಬರಲ್ಲಿ ಇಂಥ ಗುಣ ಇತ್ತು. ದ್ವೇಷ ಅನ್ನೋದೇ ಇಲ್ಲಂತೆ ಸಜ್ಜನ ಪ್ರಕಂಡ್ರೆ, ದ್ವೇಷವೇ ಇಲ್ಲ. ಇನ್ನೇನು ಮೈತ್ರಾಹ ಶಾಂತಾಹ. ಶಾಂತಾಹ ಅಂದ್ರೆ ಭಗವಂತನಲ್ಲೇ ಮನಸ್ಸು, ಭಗವಂತನ ಬಿಟ್ಟು ಬೇರೆ ಯೋಚನೆಯೇ ಇಲ್ಲ. ಈಗ ನೀವು ಊಟಕ್ಕೆ ಹಾಕಿದ್ರಿ, ಭಗವಂತ ನನಗೆ ಒಳ್ಳೆ ಊಟಕ್ಕೆ ಹಾಕಿದ ಅಂತ ಬಾಯಿಂದ ಬರ್ತದೆ. ನೀವು ಊಟಕ್ಕೆ ಹಾಕಿದ್ರೆ ಬಹಳ ಚೆನ್ನಾಗಿತ್ತು, ಇಲ್ಲ ದೇವ್ರು ನಿಮ್ಗೆ ಒಳ್ಳೇದು ಮಾಡಿ, ಇಲ್ಲ ದೇವ್ರು ನನ್ನ ಊಟಕ್ಕೆ ಹಾಕಿದ. ಅಷ್ಟೇ, ಪ್ರತಿ ಕ್ಷಣದಲ್ಲಿಯೂ ಕೂಡ ಭಗವಂತನ ನೆನೆಸುವ ಕಾಲ ಅದು. ಆಮೇಲೆ ದಾಂತಾಹ ಶಾಂತ ಅಂದ್ರೆ ದಾಂತ, ದಾಂತ ಅಂದ್ರೆ ಇಂದ್ರಿಯ ನಿಗ್ರಹ. ದ ಅಂದ್ರೆ ಇಂದ್ರಿಯಗಳು, ಅಂತ ಅಂದ್ರೆ ಒಳಮುಖ. ಇಂದ್ರಿಯಗಳು ಒಳಮುಖವಾದಾಗ ಗೆಲ್ಲಬಹುದು, ಇಂದ್ರಿಯಗಳು ಹೊರಮುಖವಾದಾಗ ಅವು ಕೇಳಿದ್ದನ್ನು ಕೊಡಿಸ್ಬೇಕು. ಅಲ್ಲೇ ಅವುಗಳನ್ನು ಒಳಮುಖವಾಗಿ ಇಟ್ಕೋಬೇಕು, ಹೊರಮುಖವಾಗಿ ಬಿಡಬಾರ್ದು. ಒಳಗೇನು ಕಾಣಲ್ಲ, ಒಳಗಿಟ್ಕೊಂಡ್ರೆ ಏನು ಕಾಣುತ್ತೆ, ಹೊರಗೆ ಬಿಟ್ಟರೆ ಎಲ್ಲ ಕಾಣುತ್ತೆ. ಅದು ಬೇಕು, ಇದು ಬೇಕು, ಅದು ಬೇಕು, ಇದು ಬೇಕು. ಒಳಮುಖ, ಒಳಮುಖ ಅಂದ್ರೆ ಏನು? ಒಳಗಿಂದ ಕಣ್ಣು ನೋಡ್ಬೇಕಂತೆ, ಒಳಗಿಂದ ಕಿವಿ ಕೇಳಬೇಕಂತೆ, ಒಳಗಿಂದ ತಿನ್ನಬೇಕಂತೆ. ಎಲ್ಲ ಯಾವ ಇಂದ್ರಿಯಗಳ ವ್ಯಾಪಾರ ಒಳಗಿಂದ ನಡೀತದೋ ಆಗ ಈ ಪ್ರಪಂಚದ ಜ್ಞಾನವೇ ಇರಲ್ಲಂತೆ, ಪ್ರಪಂಚವನ್ನು ಮರ್ತು ಬಿಡ್ತಾನಂತೆ, ಪ್ರಪಂಚ ಬೇಕಾಗಿಲ್ಲಂತೆ. ಒಳಗಿಂದ ಯಾವಾಗ ತತ್ವವನ್ನು ಕಾಣಲಿಕ್ಕೆ ಶುರು ಮಾಡ್ತಾನೆ, ಹೊರಗಿನ ತತ್ವಗಳು ಅವ್ನು ಬೇಕಾಗಿಲ್ಲ. ಅಷ್ಟರ ಮಟ್ಟಿಗೆ ಅವನು ತುಂಬ ಕಷ್ಟ ಅದೆಲ್ಲ. ಏನು ಕೇಳಿದಷ್ಟು ಸುಲಭ ಇಲ್ಲ, ನಾಳೆನೆ ಬಂದ್ಬಿಡುತ್ತೆ ಅಂತಲ್ಲ. ಮತ್ತೆ ಏನು ಇವತ್ತು 12ನೇ ಸ್ಕಂದ ಕೇಳ್ಬಿಟ್ಟಿದೀವಿ, ನಾಳೆನೆ ನಮಗೆಲ್ಲ ಇಂದ್ರಿಯಗಳೆಲ್ಲ ಒಳಗೋಯ್ತು ಅಂತ ಏನು ಒಳಗೋಯ್ತು ಅಂದ್ರೆ ಕೇಳೋಲ್ಲ ಅಂತ ಅರ್ಥಕ್ಕೆ. ಹಾಗಾಗಬಾರ್ದು. ಇದು ಅಲ್ಲಿರ್ತಕ್ಕಂಥವ್ರು ಹೀಗಿದ್ರು. ಆಮೇಲೆ ತಿತಿಕ್ಷವಹ, ತಿತಿಕ್ಷವಹ ಅಂದ್ರೆ ಸಹನಶೀಲರು, ಸುಖವಾಗಲಿ ದುಃಖವಾಗಲಿ ಒಂದೇ ತರ ಇರ್ತಿದ್ರು ಅಂತ, ಏನು ವ್ಯತ್ಯಾಸ ಇರ್ತಿರ್ಲಿಲ್ಲ. ಆತ್ಮ ರಾಮಾಹ, ಭಗವಂತರಲ್ಲಿ ಮನಸ್ಸಿಟ್ಟಾಗಲೇ ಅವರಿಗೆ ಆನಂದ ಅಂತೆ, ಆನಂದದಲ್ಲೇ ಮುಳುಗ್ತಿದ್ರು, ಬೇರೆ ಆನಂದವೇ ಗೊತ್ತಿಲ್ಲ. ಯಾವಾಗ ನೋಡು ಭಗವಂತನಲ್ಲೇ ಸಂತೋಷ ಪಡ್ತಾ ಇರುವವರು. ಸಮದೃಶ ಅಂದ್ರೆ ವಸ್ತುಗಳನ್ನ ಯಥಾರ್ಥವಾಗಿ ಏನಿದೆ ಅದನ್ನೇ ತಿಳ್ಕೊಳ್ಳೋದು, ಇಲ್ಲದೆ ಇದ್ದದ್ದನ್ನೆಲ್ಲ ತಿಳ್ಕೊಳ್ಳಲ್ಲ. ಆ ವ್ಯಕ್ತಿ ಏನೋ ಆ ವ್ಯಕ್ತಿಯನ್ನು ಹಾಗೆ ತಿಳ್ಕೊಳ್ಳೋದು, ಇಲ್ಲದೆ ಇದ್ದದ್ದನ್ನಾಗಿ ತಿಳ್ಕೊಳ್ಳಲ್ಲ. ಈ ಭೂಮಿ ನನಗೆ ಕೊನೆ ತನಕ ಬರುತ್ತೆ ಅಂತ ತಿಳ್ಕೊಳ್ಳಲ್ಲ, ನಾನು ಇರೋ ತನಕ ಇರುತ್ತೆ ಆಮೇಲೆ ನಾನು ಬಿಟ್ಟು ಹೋಗ್ಬೇಕು ಹಂಗೆ ತಿಳ್ಕೊಳ್ಳೋದು. ಹಂಗೆ ತಿಳ್ಕೊಂಡ್ರೆ ವೈರಾಗ್ಯ ಬರುತ್ತೆ. ಇವತ್ತು ನಮ್ಗೆ ಯಾಕೆ ವೈರಾಗ್ಯ ಬರ್ತಿಲ್ಲ? ಈಗ ಎಲ್ಲ ಏನು ಒಂದು ಲೆಕ್ಕ ಕೊಡ್ತಾರೆ ಕೊಡ್ತಾರೆ, ಕೋಟಿ 600 ಕೋಟಿ 700 ಕೋಟಿ ಇವೆಲ್ಲ ಯಾಕೆ? ಇದು ನನ್ನ ಲೈಫ್ ಲಾಂಗ್ ನನ್ನ ಜೊತೆಗೆ ಇರುತ್ತೆ ಅಂತ ತಿಳ್ಕೊಂಡಿದ್ರು. ಒಂದಿನ ನೆಗೆದು ಬಿದ್ದ ಅಂದ್ರೆ ಎಲ್ಲ ಹೋಗುತ್ತೆ ಅಂತ ಇಲ್ಲ, ಇದೇ ಇರೋದು, ಎಡವಟ್ಟಾಗೋದೇ ಇಲ್ಲಿ. ಯಾವುದನ್ನ ಇದ್ದದ್ದನ್ನ ಇದ್ದ ಹಾಗೆ ತಿಳ್ಕೊಂಡ್ರೆ ಈ ಭ್ರಮೆಗಳು ಬರಲ್ಲ. ಇದು ಇಲ್ಲದೆ ಇದ್ದದ್ದನ್ನ ಇದ್ದ ಹಾಗೆ ತಿಳ್ಕೊಂಡ್ರೆ ಸಮಸ್ಯೆ ಅದು. ಆಮೇಲೆ ಭಗವಂತ ಎಲ್ಲ ಕಡೆ ನಿರ್ದುಷ್ಟನಾಗಿದ್ದಾನೆ ಅಂತ ತಿಳಿತಾ ಇದ್ರು. ಇದೆಲ್ಲ ಕೃತಯುಗದ ಧರ್ಮಗಳು. ಇನ್ನ ತ್ರೇತಾಯುಗದಲ್ಲಿ ಎರಡನೇ ಯುಗದ ಕಥೆ ಏನು ಅಂದ್ರೆ, ಅದಕ್ಕೆ ಹೇಳ್ತಾರೆ ತುರಿಯ ಅಂಶ. ಈ ನಾಲ್ಕನೇ ಅಂಶ ಇದೆ ನೋಡಿ, ನಾಲ್ಕು ಪಾದದಲ್ಲಿ ನಾಲ್ಕನೇ ಅಂಶ. ಮೂರು ತೆಗಿರಿ, ಇನ್ನೊಂದು ಕೊನೆಯದಿದೆಯಲ್ಲ ದಾನ ಅಂತಿದೆಯಲ್ಲ, ಅದೊಂದು ಬಿದ್ದು ಹೋಗುತ್ತದೆ ಎರಡನೇ ಯುಗ. ಅದಕ್ಕೆ ಮೂರು ಮಾತ್ರ ಉಳ್ಕೊಳ್ತದೆ, ತ್ರೇತ ಮೂರು ಮಾತ್ರ ಉಳಿ. ತ್ರಯ ತ್ರಯೇನ ಹಿತಾಹ, ಮೂರರಿಂದ ಕೂಡಿದ್ದು, ಮೂರು ಪಾದಗಳಿಂದ ಕೂಡಿದ್ದು ಧರ್ಮ. ಒಂದು ಹೋಯ್ತು, ಯಾವುದದು? ಒಂದು ಯಾವುದು ಹೋಯ್ತು ಅಂದ್ರೆ ಶನೈಹಿ ಹೀಯತೆ, ದಾನ ಶನೈಹಿ ಹೀಯತೆ. ನಿಧಾನ ದಾನ ಹೋಗಲ್ಲ, ನಿಧಾನ ಕೊಂಡ್ಕೊಂಡು ಬರ್ತದೆ. ದಾನನ ಕೊಡ್ಬೇಕಾ? ಆಯ್ತು ಕೊಡೋ, ಎಷ್ಟು ಕೊಡ್ಬೇಕು ಕೊಡ್ಬೇಕಾ ಯೋಚನೆ ಮಾಡೋಣ. ದಾನ ಕೊಡ್ಲೆ ಕೃತಯುಗದಲ್ಲಿ ಎಷ್ಟು ಕೊಟ್ಟಾಯ್ತು, ಈಗ ಹಾಗಲ್ಲ, ಕೊಡ್ಬೇಕಾ ಅಂತ ಸ್ವಲ್ಪ ಯೋಚನೆ. ಅಷ್ಟು ಕೊಡ್ಬೇಕಾ, ಇಷ್ಟು ಕೊಟ್ರೆ ಆಗಲ್ವಾ, ಅಲ್ಲಿ ಎಲ್ಲ ಶುರುವಾಗುತ್ತೆ. ಕಲಿಯುಗದಲ್ಲಿ ಬಿಡಿ, ಅದು ಕಲಿಯುಗದ ಧರ್ಮವೇ. ಆದ್ರೆ ಅಲ್ಲಿ ಆವಾಗಲೂ ತ್ರೇತಾಯುಗದಲ್ಲಿ ಯೋಚನೆ ಮಾಡ್ತಾ ಇದ್ರಂತೆ, ಅದು ಒಂದು ಪಾದ ಹೊರಟೋಗುತ್ತೆ. ಆಮೇಲೆ ಅಧರ್ಮ ಪಾದೈ, ಅಧರ್ಮದ ಪಾದ ಇದೆಯಲ್ಲ ಏನ್ರು, ಅಮೃತ ಅಹಿಂಸ ಅಸಂತೋಷ ವಿಗ್ರಹೈ, ಅಮೃತದ ಪಾದ. ಅಮೃತದ ಪಾದ ಅಂದ್ರೆ ಅಧರ್ಮದ ಪಾದ. ಅಧರ್ಮದ ಪಾದ ಯಾವುದು? ಸುಳ್ಳು ಹೇಳೋದು ಅಧರ್ಮದ ಪಾದ. ಧರ್ಮಕ್ಕೆ 4 ಪಾದ ಇದೆಯಲ್ಲ, ಅಧರ್ಮಕ್ಕೂ 4 ಪಾದ ಇದೆ. ಯಾವುದು? ಸುಳ್ಳು ಹೇಳೋದು. ಆಮೇಲೆ ಪ್ರತ್ಯಕ್ಷವಾಗಿಯೋ ಅಪ್ರತ್ಯಕ್ಷವಾಗಿಯೋ ತೊಂದರೆ ಕೊಡೋದು. ಒಂದು ಪ್ರತ್ಯಕ್ಷವಾಗಿ ತೊಂದರೆ ಕೊಡೋದು, ಇನ್ನು ಅಪ್ರತ್ಯಕ್ಷವಾಗಿ ತೊಂದರೆ ಕೊಡೋದು. ಈಗ ಅವನು ಬರ್ತಿರ್ತಾನೆ ಇಲ್ಲಿ ಕೆಲಸ ಮಾಡಬೇಕು ಅಂತ ಬಂದಿರ್ತಾನೆ, ಇವ್ನು ನೋಡ್ತಾನೆ ಓ ಅವ್ನು ಬರ್ತಾ ಇದ್ದಾನೆ, ಏನ್ರಿ ಅವ್ನು ಬರ್ತಾನೆ, ಅವ್ನು ಏನು ಮಾಡ ಆಗಲ್ಲ ಅಂತ ಹೇಳಿಬಿಡಿ.
ಇಲ್ಲ ಅಂತ ಹೇಳ್ಬಿಡಿ, ಅವನಿಗೆ ಕೊಡ ಕೆಲಸ ಮಾಡಿಕೊಡ್ಬೇಡಿ. ಈಗ ಎಲ್ಲ ಸೈಡ್ ನಿಂತರು, ಏನ್ರಪ್ಪ ಯಾವಾಗ ಬಂದ್ರಿ ಬನ್ರಿ, ಏನ್ ಕೆಲಸ ಬಂದದ್ದು ನಿಮಗೆಲ್ಲ ಗೊತ್ತಿರ್ತದೆ ಬೇಕು ಅಂತ. ಅವ್ರ ಹತ್ರ ಹೋಗಿ ಎಲ್ಲ ಕೆಲಸ ಆಗಲ್ಲ ಹಿಂಗೆ ನೋಡಿ, ಇವನೇನು ತಿಳ್ಕೊಂತಾನೆ ಅವರೇ ಆಗಲ್ಲ ಅಂತ ಹೇಳಿದ್ರು ಅಂತ. ಇವ ಮಾಡಿಸಿದ ಅಂತ ಗೊತ್ತಾಗಲ್ಲ. ಹೀಗೆ ಅಪ್ರತ್ಯಕ್ಷವಾಗಿ ತೊಂದರೆ ಕೊಡೋದು, ಪ್ರತ್ಯಕ್ಷವಾಗಿ ತೊಂದರೆ ಕೊಡೋದು, ಇನ್ನೊಬ್ಬರಿಂದ ಹೊಡೆಸೋದು, ಯಾವ ಅವನೇ ಹೊಡೆದ ಅಂತ ತಿಳ್ಕೊಬೇಕು, ಇವ ಅವನಿಗೆ ದುಡ್ಡು ಕೊಟ್ಟು ಹೊಡೆಸಿದ ಅಂತ ಇವನಿಗೆ ಗೊತ್ತಾಗಲ್ಲ. ಈ ಥರ ಎಲ್ಲ ಪ್ರತ್ಯಕ್ಷವೋ ಅಪ್ರತ್ಯಕ್ಷವೋ ತೊಂದರೆ ಕೊಡೋದು. ಇನ್ನು ಅಸಂತೋಷ, ಏನು ಸಿಕ್ಕಿದ್ರೂ ತೃಪ್ತಿ ಇಲ್ಲ, ಮತ್ತೆ ಅಂತ ಬಂಕು ಬಡ್ದಾಗೆ ಇರ್ತಾನೆ. ಇದ್ದಿದ್ದರಲ್ಲಿ ತೃಪ್ತಿ ಇರಬೇಕು ತಾನೆ, ದೇವ್ರು ಕೊಟ್ಟದಲ್ಲಿ ಇನ್ನು ಅಟ್ಟೆ ಸಿಕ್ಕಿಲ್ಲ, ಇಟ್ಟು ಸಿಕ್ಕಿಲ್ಲ, ಇಟ್ಟು ಸಿಕ್ಕಿಲ್ಲ ಆತನಿಗೆ. ಏನ್ರಿ ಚೆನ್ನಾಗಿದ್ದೀರ, ಏನೋ ಇದ್ದೀವಿ ರೀ, ಮತ್ತೆ ತಿರ್ಗಾ ಅಲ್ಲಿ ರಾಗವೇ ಬರುತ್ತೆ, ಚೆನ್ನಾಗಿದ್ದೀವಿ ದೇವ್ರು ಚೆನ್ನಾಗಿ ಇಟ್ಟಿದ್ದಾರೆ, ಇವೇ ಇಲ್ಲ. ಎಷ್ಟು ಬೇಕಾದ್ರೂ ಕೊಡಿ, ಎಷ್ಟು ಬೇಕಾದ್ರೂ ಸಿಕ್ಕಿದ್ರು ಪರವಾಗಿಲ್ಲ, ಮತ್ತೆ ಅಲ್ಲಿ ರಾಗವೇ, ತೃಪ್ತಿ ಅನ್ನೋದೇ ಇಲ್ಲ, ತೃಪ್ತಿ ಅನ್ನೋದೇ ಇಲ್ಲ. ಏನ್ರಿ ಹೆಂಡತಿ ಚೆನ್ನಾಗಿದ್ದಾರ ಅಂತ ಕೇಳಿ, ಏನೋ ಪರವಾಗಿಲ್ಲ ಅಲ್ಲ, ಮತ್ತೆ ಏನು ಪರವಾಗಿಲ್ಲ, ದೇವ್ರು ಕೊಟ್ಟದ್ದನ್ನು ಚೆನ್ನಾಗಿ ಇಟ್ಕೊಳ್ಳೋದು ನಿಮ್ಮ ಧರ್ಮ, ನೀ ಹೆಂಗೆ ಇಟ್ಕೊಂತೀಯ ಹಾಗೆ ಅಲ್ವೇ. ಮಕ್ಕಳು ಹೇಗಿದ್ದಾರೆ ಅಂತ ಕೇಳಿದ್ರೆ, ಏನೋ ಪರವಾಗಿಲ್ಲ ರೀ, ಪರವಾಗಿಲ್ಲ, ನೀ ಹೆಂಗೆ ಇಟ್ಕೊಂತೀಯ ಹಾಗೆ, ದೇವ್ರು ಕೊಟ್ಟದ್ದನ್ನು ತೃಪ್ತಿ ಕಾಣಬೇಕು. ಈ ಅದು ಹೇಗೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. ಮಹಾಭಾರತದಲ್ಲಿ ಬರ್ತದೆ, ಒಬ್ಬ ಚಂಡಿ ಅಂತೆ ಅವನ ಹೆಂಡತಿ, ಇನ್ನೊಬ್ಬಳು ಪರಮಸಾತ್ವಿಕ ಶಿರೋಮಣಿ, ಇಬ್ಬರು ಹೆಣ್ಣಲ್ಲ, ಇವನಿಗೊಂದು ಹೆಂಡತಿ ಅವನಿಗೆ, ಇವನು ದೇವ್ರ ಹತ್ರ ಬಂದಂತೆ, ಅವನು ದೇವ್ರ ಹತ್ರ ಬಂದ. ಚಂಡಿ ಇದ್ದಳ ಹೆಂಡತಿ, ಏನು ಏತಿ ಅಂದ್ರೆ ಪ್ರೇತಿ ಅನ್ನೋಳು, ಅವನ ಗಂಡ ಇವಳು ಸಾತ್ವಿ ಶಿರೋಮಣಿ, ಇವಳ ಗಂಡ, ಇಬ್ಬರು ಬಂದ್ರಂತೆ. ಇವನು ದೇವ್ರ ಹತ್ರ ಬೇಡ್ಕೊಂಡಂತೆ, ಈ ಮೂರನೇ ಅವನು ಬಂದು ಕೂತಿದ್ದ ದೇವ್ರ ಹತ್ರ, ಏನಾದ್ರು ಕೇಳಬೇಕು, ನಾನು ಏನು ಕೇಳಬೇಕು ಅಂತ. ಈ ಮೂರನೇ ಅವನಿಗೆ ತಲೆಬಿಸಿ, ಏನು ಕೇಳಬೇಕು. ಈಗ ಇವನಿಗೆ ಹೆಂಡತಿ ಕೆಟ್ಟೋಳಿದ್ದಾಳೆ ಇದು ಗೊತ್ತಿ ಇವನಿಗೆ, ಅವನ ಹೆಂಡತಿ ಪರಮಸಾಧ್ವಿ ಶಿರೋಮಣಿ ಅದೂ ಗೊತ್ತಿ ಇವನಿಗೆ, ಇವ್ರು ಏನು ಕೇಳ್ತಾರೆ ನೋಡ್ಕೊಂಡು ಆಮೇಲೆ ಕೇಳೋಣ ಅಂತ ಇವನು ಕೂತಿದ್ದ. ಅವನು ದೇವ್ರ ಹತ್ರ ಏನು ಕೇಳಿದೆ ಗೊತ್ತಾ, ದೇವರೇ ಎಂತ ಹೆಂಡತಿಯನ್ನು ಕೊಟ್ಟಿದ್ಯಪ್ಪ, ನನ್ನ ಜನ್ಮ ಸಾರ್ಥಕ ಆಯಿತು, ಒಳ್ಳೆ ಸಾಧನೆ ಮಾಡಿಸಿದೆಯಪ್ಪ ಅಂತ ಹೇಳಿ ದೇವ್ರ ನಮಸ್ಕಾರ ಮಾಡ. ಅದು ಅವನು ನೋಡಿದ್ದ ಅವನ ಹೆಂಡತಿನ, ಹಂಗಾಗಿ ಪರವಾಗಿಲ್ಲ ಒಳ್ಳೆ ರೀತಿಯಲ್ಲಿ. ಇವನು ಬಂದ ಚಂಡಿಗಂಡ, ಅವನೇನಂದ, ದೇವ್ರೇ ಎಂತ ಹೆಂಡತಿಯನ್ನು ಕೊಟ್ಟಿದೆಯಪ್ಪ, ಆರಾಮಾಗಿದ್ದೇನೆ ದೇವ್ರೆ, ಹೀಗೆ ಹೆಂಡತಿರಪ್ಪ ಪರಮಾ, ನಿನ್ನ ನಿನ್ನ ಕರುಣೆಗೆ ನಾನು ಏನ್ ಕೊಂಡಾಡಿದ್ರು ಕಡಿಮೆ, ಇಂಥ ಹೆಂಡತಿಯನ್ನು ಹೆಂಡತಿ ಯಾರೇ ಕೊಡ್ತೀಯ, ನನ್ಗೆ ಕೊಟ್ಟಿದೆಯಲ್ಲ, ನಾನೇನು ಮಾಡಿದ್ದೀನಿ ಅಂತ ಇಂಥ ಹೆಂಡತಿಯನ್ನು ಕೊಟ್ಟಿದ್ದೀನಿ, ತುಂಬಾ ಸಂತೋಷ, ನಿನ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ ಅಂತ ಹೇಳಿ ಹೊರಟವನು. ಇವನು ತಲೆ ಬಿಸಿ ಆಯ್ತಂದೆ, ಅವನು ಒಬ್ಬ ಇದು ಮಾಡಿದ ಕರೆಂಟ್, ಇವನು ನೋಡಿ ನೀನು ಹಿಂಗೆ ಹೇಳ್ತಾನೆ. ಆಗ ಜ್ಯೋತಿಷಿಗಾರ ಹತ್ರ ಹೋಗಿ ಕೇಳಿದ್ದಂತೆ, ಸ್ವಾಮಿ ನಾನು ಇಬ್ಬರನ್ನು ನೋಡಿದೆ, ಅವ್ರು ನೋಡಿದರೆ ದೇವ್ರು ಚೆನ್ನಾಗಿ ಅನುಗ್ರಹ ಮಾಡಿದಂತೆ, ಇವ್ರು ನೋಡಿದರೆ ದೇವ್ರ ಅನುಗ್ರಹ, ಅದು ಹೆಂಗ್ರಿ ವಿರುದ್ಧದ್ದನ್ನೇ ಹೆಂಗೆ ಹೇಳಿದ್ರು. ಆಗ ಅವ್ರು ಹೇಳಿದ್ರಂತೆ ಜ್ಯೋತಿಷಿಗಾರು, ಅಲ್ಲಪ್ಪ ಇವನು ಆ ಹೆಂಡನ್ನು ಎಷ್ಟು ಇವನಿಗೆ ಶರಣಾಗತಿಯಾಗಿ ಬದ್ಧರಾಗಿದ್ರು ಕೂಡ ಇವನ ಜಾತಕದ ಪ್ರಕಾರ ಅಹಂಕಾರವೇ ಬರಲ್ಲ, ನಾನು ಅಂತನ್ನೋದು ಬರಲ್ಲ, ನಂದೇನದೋ ಸ್ವಾಮಿ ನಿಂದೆ ಇದೆಲ್ಲವೋ ಅಂತನ್ನುವ ಭಕ್ತಿ ಅವನಲ್ಲಿ ತುಂಬಿದೆ. ಅದಕ್ಕೆ ದೇವರು ಅಂತ ಹೆಂಗೆ ತಿಳ್ಕೊಂಡ, ಇವನ್ ಜಾತಕದ ಪ್ರಕಾರ ಏನಿದೆ, ಒಂಚೂರು ಎತ್ತಿ ಹಿಡಿದ್ರೆ ಬೆಲೊಂತರ ಉಬ್ಬುವ ಜಾತಿ ಇದು, ಏನ್ ಅಟ್ಟಕ್ಕ ಹರೋಗ್ಬಿಡ್ತಾನೆ ಅಂತ ಜಾತಿ ಇದು. ಪಾಪ ಸಾತ್ವಿಕ, ಆದ್ರೆ ಹೊಗಳಿದ್ರೆ ಉದ್ದಿಸಿಕೊಳ್ಳುವಂತ ಜಾತ, ಅದೊಂದು ವೀಕ್ನೆಸ್ ಅವನಿಗೆ. ದೇವರೇನ್ ಮಾಡಿದ, ಅದಕ್ಕಿಂತ ಹೆಂಡತಿಯನ್ನು ಕೊಟ್ಟ, ಕೊಟ್ಟು ಕೊಡ್ಲೆ ಉಬ್ಬುವ ಪ್ರಸಂಗವೇ ಇಲ್ಲ, ದಿನ ಕುಗ್ಗುವ ಪ್ರಸಂಗವೇ ಇಲ್ಲ. ಆ ಸಾತ್ವಿಕತನವನ್ನು ಅರ್ಥ ಬೇಕು ಅಂತ ಮತ್ತೆ ಎಲ್ಲಿ ಉಬ್ಬಿ ಹೋಗ್ತಾನೋ ಅಂತ ಅರ್ಥ ಹೆಂಡತಿಯನ್ನು ಕೊಟ್ಟದ್ದು, ದೇವ್ರು ಕೊಟ್ಟ ಕರುಣೆ ಅದನ್ನ ಅವನು ತಿಳ್ಕೊಂಡು ಅವನು ದೇವ್ರ ಹತ್ರ ಕೇಳಿದೆ, ಎಂತ ಕರುಣಾಮಯ್ಯಪ್ಪ, ಒಂದು ವೇಳೆ ಇಂಥ ಹೆಂಡತಿಯನ್ನು ಕೊಡದೆ ಒಳ್ಳೆ ಹೆಂಡತಿಯನ್ನು ಕೊಟ್ಟು ಬಿಟ್ಟಿದ್ರೆ ನಾನು ಎಲ್ಲೋ ಹೊಟ್ಟೋಗ್ಬಿಡ್ತಿದ್ದೆ, ಸಾಧನೆ ಹಾಳಾಗೋಗಿರೋದು. ಇವತ್ತು ನೋಡಿ ಅವನಿಗೆ ವೈರಾಗ್ಯ ಇರ್ಲಿಲ್ಲಂತೆ, ಇಂಥ ಹೆಂಡತಿನ ಕಟ್ಕೊಂಡ ಮೇಲೆ ವೈರಾಗ್ಯ ಬಂತಂತೆ. ಈ ವೈರಾಗ್ಯ ಬರ್ಲಿಕ್ಕೆ ದೇವ್ರ ಹತ್ರ ಹೆಂಡತಿಯನ್ನು ಕೊಟ್ಟ, ಹಾಗಾದ್ರೆ ಯಾವುದು ತಪ್ಪಿ ಆಗ್ತಾನೆ ಹೇಳಿ. ನಾವು ಮಾತ್ರ ಹೊಡ್ತೀವಿ ದೇವ್ರ ಹತ್ರ ಏನ್ ಕೊಟ್ಟರು, ಏನ್ ಕೊಟ್ಟಿದ್ದು, ಏನ್ ಕೊಟ್ಟಿದ್ದು, ಏನ್ ಕೊಟ್ಟಿದ್ದು, ದಿನ ಕೇಳೋದೇ. ಆದ್ರೆ ಏನ್ ಕೊಟ್ಟ ಅಂತ ಒಂದಿನ ಯೋಚನೆ ಮಾಡ್ತೀವ, ಅದಕ್ಕೆ ಹೇಳ್ತಾರೆ ಒಂದ್ ಕಡೆ ಬೇರೆ ಕಡೆ ಬರ್ತದೆ ಏನು ಅಂದ್ರೆ, ದೇವ್ರ ಹತ್ರ ನೀವು ಹೋಗಿ ಕೇಳಿದ್ರೆ ಏನ್ ಕೊಟ್ಟಿಲ್ಲ ಅಂತ ಲಿಸ್ಟ್ ಕೇಳಿದ್ರೆ ಒಂದು ಏಳೋ ಎಂಟೋ ಹತ್ತೋ ಒಂದು ಹದಿನೈದು ಕೊಟ್ಟ ಲಿಸ್ಟ್ ಅನ್ನ ಕೌಂಟ್ ಮಾಡ್ಲಿಕ್ಕಾಗಲ್ಲ, ನಿನ್ ಲೈಫ್ ಲಾಂಗ್ ಕೌಂಟ್ ಮಾಡಿದ್ರು ಮುಗಿಯಲ್ಲ, ಅಷ್ಟು ಕೊಟ್ಟಿದ್ದಾನೆ. ಎರಡು ಕಣ್ಣು ಕೊಟ್ಟಿಲ್ಲ, ಏನ್ರಿ ಕಣ್ಣು ಕೊಟ್ಟು ಮಾತ್ರ ದೊಡ್ಡದ, ಕಣ್ಣಿನ ಬೆಲೆ ಗೊತ್ತ, ಏನ್ ಬೆಲೆ, ಬೆಲೆನೆ ನಿಮ್ ಬಾಯಿಂದ ಕಟ್ಟಿಸ್ಲ ಹೆಂಗ್ ಹೇಳಿ. ಈಗ ನಿಮ್ಮ ಹತ್ರ ಬಂದು ಏನಾದ್ರೂ ಕೇಳಿ ಸಹಾಯ ಮಾಡೋಣ, ನಿಮ್ಮ ಹತ್ರ ಬಂದು ಏನೋ ಸಹಾಯ ಮಾಡ, ಓ ಆಚಾರ ಹೇಳಿ ನಿಮ್ಗೇನು ಸಹಾಯ ಬೇಕೋ ಮಾಡೋಣ, ಏನ್ ಕೇಳಿದ್ರು ಮಾಡ್ತಾರೆ, ಓ ಖಂಡಿತ ಮಾಡಿ, ಸುಮ್ಮನೆ ಬೇಡ ದುಡ್ಡಿಗೆ ಹಂಗಲ್ಲ ಹೇಳಿ. ಏನಿಲ್ಲ ನಿಮ್ಮ ಎರಡು ಕಣ್ಣಿದೆ ಅದೊಂದು ಕಿತ್ ಕೊಟ್ಟು, ಹೇ ಹಂಗಲ್ಲ, ಹೇ ಅದ ಆಗಲ್ಲ ಆಚಾರ್ಯ,
ಅಲ್ಲ ಪುಕ್ಸಾಟ ಕೊಡಬೇಡಿ, ಅದೇನು 100 ಕೋಟಿ ಕೇಳ್ತಾರೆ ಕೊಡೋಣ, 200 ಕೋಟಿ ಕೇಳ್ತಾರೆ ಕೊಡೋಣ, ಆ 2 ಕಣ್ಣು ಕಿತ್ತಿ ಕೊಟ್ಬಿಡಿ ಸಾಕು. ಅಯ್ಯಯ್ಯೋ 200 ಕೋಟಿ ಎಲ್ಲ 1000 ಕೋಟಿ ಕೊಟ್ಟರು ಕೂಡ ನನ್ ಕಣ್ ಕೊಡಲ್ಲ, ನನ್ ಕಣ್ಣು ನಿಮ್ಗೆ ಹೊಡೋದ್ರಿಲ್ಲ ಅಂದ್ರೆ ನಿಮ್ ಬಾಯಿಂದೇ ಮಾತು ಬಂತಲ್ಲ, 1000 ಕೋಟಿ ಕೊಟ್ಟರು ನನ್ ಕಣ್ ಕೊಡಲ್ಲ ಅಂದ್ರೆ ಏನು, ಆ ಕಣ್ಣಿಗೆ 1000 ಕೊಟ್ಟರು ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಅಂತ. ಹಾಗಾದ್ರೆ 1000 ಕೋಟಿ ಬೆಲೆ ಕಟ್ಟಲಿಕ್ಕೆ ಆಗದೆ ಕಣ್ಣು ದೇವರು ಕೊಟ್ಟನಲ್ಲ, ಒಂದಿನ ಆದ್ರೂ ಕೂತ್ಕೊಂಡು ಸ್ವಾಮಿ ಎಷ್ಟು ಕೋಟಿ ಕೊಟ್ಟರು ಕೂಡ ಬೆಲೆ ಕಟ್ಟಲಿಕ್ಕೆ ಆಗದಿದ್ದ 2 ಕಣ್ಣು ನೀನ್ ಕೊಟ್ಟಿದ್ದಿಂತ ದೇವ್ರ ಮುಂದೆ ಒಂದು ದಿನ ಕೂತ್ಕೊಂಡು ಯೋಚನೆ ಮಾಡಿದ್ಯಾ, ದೇವ್ರು ಏನ್ ಕೊಟ್ಟ ಅಂತ ಕೇಳ್ತೀಯಲ್ಲ. ಒಂದು ಕಿಡ್ನಿ ಫೇಲ್ ಆದ್ರೆ ಕಿಡ್ನಿ ಕಳ್ಕೊಂಡವ್ರ ಗತಿ ನಾವು ನೋಡ್ತೀವಿ, ಏನು ಜೀವನವೇ ಜೀವಚ್ಛವಾಗಿರ್ತಾರೆ. ಅಂತಾದ್ರೂ ಒಂದೇನಾದ್ರೂ ಫೇಲರ್ ಆದ್ರೆ ಇನ್ನೊಂದು ಕೆಲಸ ಮಾಡ್ಲಿ, ಜೊತೆಗೆ ಜೊತೆಗೆ ಇಟ್ಟಿದ್ದಾನಲ್ಲ ಆ ಕಿಡ್ನಿಗೆ, ನಾವೇನು ಡಿಪಾಸಿಟ್ ಇಟ್ಟಿದೀವ, ದೇವ್ರೆ ಇಷ್ಟು ಡಿಪಾಸಿಟ್ ಇಟ್ಟಿರ್ತೀವಿ, 2 ಕಿಡ್ನಿ ಕೊಡು, ಆಮೇಲೆ ರಿಟರ್ನ್ ಮಾಡ್ತೀನಿ ನಾನು ತಗೊಂಡು. ಏನ್ ಡಿಪಾಸಿಟ್ ಇಟ್ಟಿದೀವಿ ಅಂತ ಕೊಡ್ಬೇಕು ಅವನು, ಯಾವ ಧೈರ್ಯದ ಮೇಲೆ ಕೊಟ್ಟು ಕಳಿಸಿದ 2 ಕಿಡ್ನಿ, ಅದ್ರ ಬೆಲೆ ಏನು? ಇವತ್ತು ನಾವು ನೋಡ್ತೀವಿ ಕಿಡ್ನಿ ಮಾರಾಟದಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಮಾಡ್ಕೊಂತಾರೆ ಕಿಡ್ನಿಯನ್ನ. ಅಷ್ಟು ಹಣ ಇದೆ ಅಂದ್ರೆ ಅಷ್ಟು ಹಣಕ್ಕೆ ನಾವು ಏನ್ ಡಿಪಾಸಿಟ್ ಇಡದೆ ಕೊಡ್ಲಿಲ್ಲ. ಇವತ್ತು ಒಂದು ತಿಳ್ಕೊಳ್ಳಿ, ನೀವು ಹೆಂಡತಿನ ಬೇಕಾದ್ರೆ ಆರಿಸ್ಕೋಬಹುದು, ನನಗೆ ಬೆಳ್ಳಗಿರ್ಬೇಕು ಹೆಂಡತಿ, ಚಂದ ಇರಬೇಕು, ಆದ್ರೆ ತಾಯಿನ ಆರಿಸ್ಕೊಳ್ಲಿಕ್ಕಾಗತ್ತೆ? ಏನು ಕೊಟ್ಟಿದ್ದಾರೆ ಅವಳು ನನ್ನ ತಾಯಿ ಅಂತ ಒಪ್ಕೋಬೇಕು ತಾನೆ. ಇದು ಯಾರು ಕೊಟ್ಟರು? ದೇವರು ಕೊಟ್ಟದ್ದು ನೀವು ಹೆಂಗೆ ಒಪ್ಕೊಂತೀರಿ? ಇವಳು ತಾಯಿ, ಏ ನನಗೆ ಇಂಥ ತಾಯಿ ಬೇಡ, ನನಗೆ ಬೆಳ್ಳಗಿರೋ ತಾಯಿ ಬೇಕು ಅಂತ ಹೇಳ್ತಾನೆ ಯಾವುದಾದ್ರೂ ಮಗು? ನನಗೆ ನನಗಿಂತ ಎತ್ತರವಾಗಿರಬೇಕು ನನ್ನ ತಾಯಿ ಅಂತ ಯಾರಾದ್ರು ಒಪ್ತಾರ? ಅವಳು ಹೇಗಿದ್ರು ಅದರ ತಾಯಿ ಅಂತ ನೀನು ಕಣ್ಮುಚ್ಚಿ ಒಪ್ಕೊಳ್ತೀಯ ಅಂದಮೇಲೆ ದೇವರು ಕೊಟ್ಟದ್ದನ್ನು ಹಾಗೆ ಒಪ್ಕೋಬೇಕು. ದೇವ್ರು ಏನು ಕೊಡ್ತಾನೆ ಅದನ್ನು ನಾನು ಸಂತೋಷವಾಗಿರ್ತೀನಿ ಅಂತ ನಾವು ಮನೋಭಾವನೆ ಇರಬೇಕು. ಇದು ಕೃತಯುಗದಲ್ಲಿ ಇದ್ದದ್ದು, ತ್ರೇತಾಯುಗದಲ್ಲಿ ಇದು ಶನೈ ಶನೈ ನಶ್ಯಂತಿ, ಇದು ಕ್ರಮೇಣ ನಶಿಸ್ತಾ ಹೋಗ್ತದೆ ಅಂತ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಆಮೇಲೆ ಇದು ಮಾಡಿ ಅಸಂತೋಷ ಅಂತ 4 ಪಾದ, ಅಧರ್ಮದ ಪಾದ. ಅದರಲ್ಲಿ ಒಂದು ಯಾವುದು ಅಂತ ಕೇಳಿದಾಗ ಸುಳ್ಳು ಹೇಳೋದು, ಪ್ರತ್ಯಕ್ಷವಾಗಿಯೋ ಅಪ್ರತ್ಯಕ್ಷವಾಗಿಯೋ ನೋವು ಕೊಡೋದು 2, 3 ಅಸಂತೋಷ, ಅಲಂಬದಿ, ತೃಪ್ತಿ ಇಲ್ಲ, ಏನು ಕೊಟ್ಟರು ತೃಪ್ತಿ ಇಲ್ಲ, ತೃಪ್ತಿಯೇ ಬರಲ್ಲ. ಈಗ ನೋಡಿ 10 ರೂಪಾಯಿ ದಕ್ಷಿಣೆ ಕೊಡ್ತಾನೆ ಅಂತ ಇಟ್ಕೊಳ್ಳಿ, ಇವ್ನು ತಲೆಯನ್ನು ಒಂದು 50 ರೂಪಾಯಿ ಕೊಟ್ಟಿದ್ರೆ ಸರಿ, ಮರುದಿವಸ 50 ರೂಪಾಯಿ ಕೊಟ್ಟಾನೆ, ಇವನಿಗೆ 100 ರೂಪಾಯಿ ಕೊಟ್ಟದ್ದು ಏನು ಗಂಡ? ಇದು ಕಾಲಕ್ರಮ ನೋಡಬೇಕಾಗಿಲ್ಲ, ಏನು ಇನ್ನೂ 50 ರೂಪಾಯಿ ಒಳಗೆ ಇದ್ದಾನೆ, 100 ರೂಪಾಯಿ ಕೊಟ್ಟಿದ್ದು, 100 ರೂಪಾಯಿ ಕೊಟ್ಟಿದ್ದಾನೆ ಅಲ್ಲ, 500 ರೂಪಾಯಿ ನೋಟು ಬಂದಿದ್ದು, ಒಂದು 500 ರೂಪಾಯಿ ಕೊಟ್ಟಿದ್ರೆ ಏನಾಗಿ? ಅವ್ನು ಯಾವ ಮುಗಿಯೋದೇ ಇಲ್ಲ, 2000 ರೂಪಾಯಿ ಕೊಟ್ಟ ಅಂತ ಇಟ್ಕೊಳ್ಳಿ, ಆವಾಗಲೂ ಅದೇನು ಇನ್ನೊಂದು 2000 ರೂಪಾಯಿ ಕೊಟ್ಟಿದ್ರೆ ಏನು ಗಂಟು ಹೋಗ್ತಿದ್ದ? ಮುಗಿಯೋದೇ ಇಲ್ಲ, ಅಲಂಬುದ್ಧಿ ಅಂತಾರೆ. ಏನು ಸಿಗುತ್ತೋ ಇದು ಭಗವಂತನ ಇಚ್ಛಾ. ಇವತ್ತಿನ ದಿವಸ ನನಗೆ ಈ ಹಣದ ಅಪೇಕ್ಷೆ ಇತ್ತು ಅಂತ ದೇವರಿಗೆ ಗೊತ್ತು, ಅದರಿಂದ ಕೊಡಿಸಿದ್ದೆ. ನಿನಗೆ ಯಾಕೆ ಗೊತ್ತ ದೇವರು ಅಷ್ಟೇ ಕೊಡಿಸೋದು? ನನಗೆ ಅಷ್ಟರದ್ದೇ ಅವಶ್ಯಕತೆ ಇರೋದು, ನಮ್ಗೆ ಆಸೆ ಬೇಕಾದಷ್ಟು ಇರ್ಬೋದು, ಈಗ ನನಗೆ ಅಪೇಕ್ಷೆ ಅವಶ್ಯಕತೆ ಇರೋದು ಅಷ್ಟೇ, ದೇವರು ಅಷ್ಟು ಕೊಡಿಸಿದ. ಆ ತೃಪ್ತಿ ಭಾವನೆ ಇದ್ರೆ ಏನು ಬರುತ್ತೆ ಅದರಲ್ಲಿ ನಾವು ತೃಪ್ತಿ ಕಾಣಬಹುದು. ಇನ್ನ ಅಲಂಬುದ್ಧಿ, ಎಷ್ಟು ಬಂದರೂ ತೃಪ್ತಿ ಇಲ್ಲದೆ ಇರೋದು, ಇದು ದೊಡ್ಡ ಕೆಟ್ಟ ಗುಣ. ಏನು ಸಿಕ್ಕಿದೆ ಅದರಲ್ಲಿ ತೃಪ್ತಿ ಪಡಬೇಕು. ಈ 4 ಇದೆಯಲ್ಲ, ಇದಿಷ್ಟು ಕ್ರಮವಾಗಿ ನಿಧಾನ ಕಡೆ, ಇದು ದಾನದ ಇದಕ್ಕೆ ಪ್ರತಿಬಂಧಕ. ಇದು ಈ 4 ಕಲಿಯ ಇದು ಏನಂತಾರೆ, ಅಧರ್ಮದ ಪಾದ ಆ ದಾನ ಎಂಬತಕ್ಕಂಥ ಪಾದವನ್ನ ಕಡಿಮೆ ಮಾಡ್ತಾ ಬರುತ್ತೆ. ಇದಿಷ್ಟಾಯಿತು. ಆಮೇಲೆ ಅಲ್ಲಿಯ ಜನ ಹೇಗಿರ್ತಾರೆ, ಅಲ್ಲಿಯ ಜನ ಹೇಗಿರ್ತಾರೆ ಅಂತಂದ್ರೆ, ಕೃತಯುಗದಲ್ಲಿ ಏನು ಸಿಗುತ್ತೋ ಅದರಿಂದ ತೃಪ್ತಿ ಪಡತಕ್ಕಂಥವರು ಭಗವಂತನಲ್ಲೇ ಮನಸ್ಸುಳ್ಳವರು. ಇಲ್ಲಿ ಯಜ್ಞಯಾಗಾದಿ ಚಾಂದ್ರಾಯಣಾದಿ ವ್ರತಗಳಲ್ಲೇ ಆಸಕ್ತಿ ಜಾಸ್ತಿ. ಆ ಯಾಗ ಮಾಡೋಣ, ಈ ಯಾಗ ಮಾಡೋಣ, ಆ ಪೂಜೆ ಮಾಡೋಣ, ಈ ಪೂಜೆ ಮಾಡೋಣ, ತ್ರೇತಾಯುಗದಲ್ಲಿ ಅದು ಜಾಸ್ತಿ. ಚಾಂದ್ರಾಯಣಾದಿ ವ್ರತಗಳನ್ನು ಮಾಡ್ತಾರೆ, ಅದರಲ್ಲೇ ಆಸಕ್ತಿ. ಅತಿಂ ಹಿಂಸಾಹ, ಬಹಳವಾಗಿ ಹಿಂಸೆ ಮಾಡೋರಲ್ಲ, ಚೂರುಪಾರು ಮಾಡ್ತಾರೆ. ವಿಷಯಾಭಿಲಾಷಾಹ ಅಂದರೆ ವಿಷಯಾಭಿಲಾಷೆ ಇಲ್ಲ, ಸಿಕ್ಕಿದ್ರೆ ತೃಪ್ತಿ ಪಡ್ತಾರೆ, ಅದಕ್ಕಾಗಿ ಪ್ರಯತ್ನ ಮಾಡುವಂಥವರಲ್ಲ ಆ ಕಾಲದ್ದು. ಆಮೇಲೆ ಇನ್ನು ಹೇಗಿರ್ತಾರೆ, ಧರ್ಮ ಅರ್ಥ ಕಾಮಗಳನ್ನು ಇಚ್ಛಿಸ್ತಾರೆ. ವೇದ ವಿದ್ಯಾ ವಿಶಾರದ, ಒಳ್ಳೆ ವೇದ ವಿದ್ಯೆಯನ್ನು ತಿಳ್ಕೊಂಡವರು, ಅಧ್ಯಯನ ಅಧ್ಯಾಪಕಗಳಿಂದ ವೇದವನ್ನು ಬೆಳೆಸ್ತಾರೆ. ನೋಡಿ, ವೇದವನ್ನು ಬೆಳೆಸೋದು ಅಂದ್ರೆ ಏನು? ವೇದವನ್ನು ಬೆಳೆಸೋದು ಅಂದ್ರೆ ಗೊಬ್ಬರ ಹಾಕಿ ನೀರು ಹಾಕಿ ಬೆಳೆಸೋದು ಅಂತಲ್ಲ, ನಾವು ವೇದವನ್ನು ಅಧ್ಯಯನ ಮಾಡಬೇಕು, ಅಧ್ಯಯನ ಮಾಡಿದ್ದನ್ನು ಇನ್ನೊಬ್ಬರಿಗೆ ಹೇಳಬೇಕು, ಇದೇ ವೇದವನ್ನು ಬೆಳೆಸೋದು.
ಅದನ್ನ ಆ ಕಾಲದಲ್ಲಿ ಜಾಸ್ತಿ ಮಾಡ್ತಾರೆ ಅಂತಹ. ಆಮೇಲೆ ಉತ್ತಮರಾಗಿರತಕ್ಕಂತಹ ಬ್ರಾಹ್ಮಣರಿಗೆ ಬ್ರಾಹ್ಮಣರೇ ಅಧಿಕರು ಅಂತ ಒಪ್ಪುವ ಕಾಲ ಅಂತ ನೋಡಿ, ಅದು ಒಂದು ಕಾಲಕ್ಕೆ ಕ್ರಮೇಣ ನಶಿಸಿ ಹೋಗುತ್ತೆ ಅಂತ ಆಯ್ತಲ್ಲ. ಬ್ರಾಹ್ಮಣ ಜಾತಿ ಶ್ರೇಷ್ಠ ಅಂತ ಒಪ್ಪುವ ಕಾಲ ಅಂತ. ಆಮೇಲೆ ಇದೆಲ್ಲ ತ್ರೇತಾಯುಗದ ಕತೆ ಆಯ್ತು. ಇನ್ನು ದ್ವಾಪರ ಯುಗದ ಕತೆ ಹೇಳಿ. ತಪಸ್ಸತ್ಯಾದಯಾದಾನೇ ದರ್ಧಂ ಹ್ರಸತಿ ದ್ವಾಪರೇ, ಅದನ್ನು ಅರ್ಧ ಹೊಟ್ಟೋಗುತ್ತೆ. ಅರ್ಧ ಅಂದ್ರೆ ಎರಡು ಹೋಗುತ್ತೆ, ಎರಡು ಉಳಿತದೆ. ಎಷ್ಟು ಉಳಿತದೆ? ಎರಡು ಉಳಿತದೆ. ದ್ವಾಪರ ಎರಡು ಉಳಿಯಿತು ಅಂತ, ಅದಕ್ಕೆ ದ್ವಾಪರ ಅಂತ. ಯಾವುದದು? ಅಧರ್ಮದ ಪಾದಗಳಾಗಿರತಕ್ಕಂಥ ಹಿಂಸಾ ತುಷ್ಟಿ ಅನೃತಾದ್ಯೈಹಿ, ಹಿಂಸೆ ಅತೃಪ್ತಿ ಸುಳ್ಳು ಮಿತ್ರಭೇದ. ಧರ್ಮಸ್ಯ ತಪಸ್ಸತ್ಯ ದಯಾದಾನೇಶು, ನಾಲ್ಕು ಪಾದಗಳಿದೆಯಲ್ಲ, ತಪಃ ಸತ್ಯ ದಯಾ ದಾನ. ದಯಾದಾನ ಹೊರಟೋಯ್ತು, ತಪಸ್ಸು ಸತ್ಯ ಉಳಿತದೆ, ದಯಾದಾನ ಹೊರಟೋಯ್ತು, ಎರಡು ಕಡಿಮೆ ಆಗುತ್ತೆ. ಆದ್ದರಿಂದ ಇದರಲ್ಲಿ ಯಾವುದಾದ್ರು ಕೆಲವು ಕ್ರಮದಿಂದ ಮೇಲಿಂದ ತಗೊಂತಾರೆ, ಕೆಲವು ಕ್ರಮ ಒಟ್ಟು ಎರಡು ಕಮ್ಮಿ ಆಗುತ್ತೆ ಅಂತ ಅನ್ನೋದನ್ನು ಇಟ್ಕೋಬೇಕು. ಇಲ್ಲಿಯ ಜನ ಹೇಗಿರ್ತಾರೆ, ಯಜ್ಞ ಮಾಡತಕ್ಕಂಥವ್ರಾಗ್ತಾರೆ, ಕೀರ್ತಿ ಉಳ್ಳವರು, ಏನೇ ಮಾಡಿದ್ರು ಅದಕ್ಕೊಂದು ಕೀರ್ತಿ ಬೇಕು ಅಂತ ಅಪೇಕ್ಷೆ ಪಡೋರು ಇರ್ತಾರಂತೆ. ಈಗ ದಾನ ಮಾಡಿದ್ರು ಒಂದು ಹೆಸರು ಬರಲಿ ಅಂತನ್ನುವ ಅಪೇಕ್ಷೆ ಇರ್ತದಂತೆ ಕೆಲವರಿಗೆ. ನೋಡಿ, ದಾನ ಮಾಡಿದ್ರು ಕೂಡ ಈ ಕೈ ಮಾಡಿದ್ದು ಈ ಕೈ ಗೊತ್ತಾಗಲ್ಲ, ಅವ್ರಿಗೆ ಹಾಗಲ್ಲಂತೆ. ದಾನ ಮಾಡಿದ್ದು ಇನ್ನೊಬ್ರಿಗೆ ಗೊತ್ತಾಗೋದು, ದಾನ ಮಾಡಬೇಕು ಆಸೆ ಇದೆ ಆದ್ರೆ ಇನ್ನೊಬ್ರಿಗೆ ಗೊತ್ತಾಗಬೇಕು ಅಂತ ಕೀರ್ತಿ ಕಾಮನಾಗಿರುತ್ತೆ, ತುಂಬಾ ಇದೆ ಅಂತ. ಆಮೇಲೆ ಇನ್ನು ಹೇಗಿರ್ತಾರಂತೆ, ವೇದಾಧ್ಯಯನದಲ್ಲಿ ಆಸಕ್ತರಾಗಿರ್ತಾರೆ, ಸಂಪತ್ತುಳ್ಳವರಾಗಿರ್ತಾರೆ. ಕುಟುಂಬಿನ ಅಂದ್ರೆ ಗೃಹಸ್ಥಾಶ್ರಮಿಗಳು, ಕೃತದ್ವಿಜೋತ್ತಮ ಅಂದ್ರೆ ತಮಕ್ಕಿಂತಲೂ ಉತ್ತಮ ವರ್ಣದವರನ್ನ ಉತ್ತಮರು ಅಂತ ಒಪ್ತಾರೆ, ಒಪ್ಪುತ್ತಾರೆ, ಗೌರವ ಕೊಡ್ತಾರೆ. ಇದು ದ್ವಾಪರ ಯುಗದ್ದು. ಇದೆಲ್ಲ ಆಯ್ತು, ನಮ್ಗೆ ಬೇಡ ಸ್ವಾಮಿ, ಅದೆಲ್ಲ ನಾವು ನೋಡಿದ್ದೋ ಬಿಟ್ಟಿದ್ದೋ ಗೊತ್ತಿಲ್ಲ. ಈಗಿರೋದು ಕಲಿಯುಗದಲ್ಲಿ ಕಲಿಯುಗ ಧರ್ಮ ಹೇಳಿ ಅಂದ್ರೆ ಬೇಕಾದಷ್ಟು ಹೇಳಿದೆ. ಏನು ಕಲಿಯುಗದಲ್ಲಿ ಏ ದಮಾನೈಹಿ ಬೆಳೆದಿದ್ದು ಏನು? ಅಧರ್ಮ ಹೇತುಭಿ, ಅಧರ್ಮಕ್ಕೆ ಯಾವುದು ಕಾರಣವೋ ಅವೇ ಬೆಳೀತದೆ, ಅದೇ ಬೆಳೆಯೋದು. ಧರ್ಮ ಹೇತೂನಾಂ ಪರ್ಯಾಸ, ಧರ್ಮ ಹೇತು ಅಂದ್ರೆ ಧರ್ಮ ಉಂಟಾಗಲಿಕ್ಕೆ ಯಾವುದು ಕಾರಣ ಅದೆಲ್ಲ ನಾಶ ಆಗುತ್ತೆ, ಧರ್ಮಕ್ಕೆ ಕಾರಣವಾದದ್ದೆಲ್ಲವೂ ಕೂಡ ನಾಶವಾಗುತ್ತೆ. ಆಮೇಲೆ ಸೋಪಿ ಧರ್ಮ, ಆ ಧರ್ಮ ಏನೋ ಉಳಿದಿರ್ತದಲ್ಲ ಅದು ಕೂಡ ಕ್ರಮೇಣ ಕ್ಷೀಯಮಾಣ ಅಂತ್ಯೇ ವಿನಿಶ್ಯತೆ, ಕ್ರಮೇಣ ಕಮ್ಮಿ ಆಗ್ತಾ ಕೊನೆಗೆ ನಾಶ ಆಗುತ್ತೆ. ಕಲಿಯುಗದ ಜನರು ಹೇಗಿರ್ತಾರೆ, ಇದು ಧರ್ಮಗಳ, ಕಲಿಯುಗ ಜನ ಹೇಗಿರ್ತಾರೆ ಅದಕ್ಕೆ ಹೇಳ್ತಾರೆ, ಲುಬ್ಧಾಹ, ಬರೀ ಲೋಭಿಗಳು. ನಾನು ಚೆನ್ನಾಗಿ ಇನ್ನೊಬ್ರದ್ದು ತಗೊಂಡೆ, ನಾನು ಚೆನ್ನಾಗಿದ್ದೇನೆ ಮುಗಿದೋಯ್ತು, ನಾನು ಚೆನ್ನಾಗಿರ್ಬೇಕಷ್ಟೆ, ಇನ್ನೊಬ್ರದ್ದು ಏನಾದ್ರೂ ಆಗಿ ನಾನು ಚೆನ್ನಾಗಿರ್ಬೇಕು ಅಷ್ಟೇ, ಬಹಳ ಕಷ್ಟ ಇದೆ. ಆಮೇಲೆ ದುರಾಚಾರ, ಯಾವುದನ್ನು ಮಾಡಬಾರದು ಅದನ್ನೇ ಮಾಡೋದ್ರಲ್ಲಿ ಆಸಕ್ತಿ, ಇಂಥದ್ದು ಮಾಡಬಾರದು ಅಂತ ಹೇಳಿ ನೋಡಿ ಈ ಥರ ಮಾಡೋದು ಸರಿಯಲ್ಲ ಅಂತ ಹೇಳಿ ನಾ ಅದನ್ನೇ ಮಾಡ್ತೀನಿ, ನನಗದರಲ್ಲೇ ಆಸಕ್ತಿ. ಯಾವುದನ್ನು ಮಾಡಬೇಕು ಅಂತ ಹೇಳ್ತಾರೋ ಅದರ ಆಸಕ್ತಿ ಇಲ್ಲ, ಯಾವುದನ್ನು ಮಾಡಬಾರದು ಅಂತ ಹೇಳ್ತಾರೋ ಅದರಲ್ಲೇ ಆಸಕ್ತಿ. ಶಾಸ್ತ್ರ ಹೇಳುತ್ತೆ, ಕ್ರಾಫ್ ಬಿಡಬೇಡ, ಶಿಖಾ ಬಿಡು, ಅದರಲ್ಲೇ ಆಸಕ್ತಿ ಇಲ್ಲ. ಹೋಗಲಿ, ಕ್ರಾಫ್ ಆದರೂ ಬಿಡು ಅಂದ್ರೆ ಆ ಶಿಖರ್ ಶಿಖಕ್ಕಿಂತಲೂ ವಿಕಾರ ಮಾಡ್ಕೊಂತಾನೆ ಹೊರತು ಶಿಖಾ ಬಿಡಲಿಕ್ಕೆ ಯಾರು, ಶಿಖಕ್ಕಿಂತಲೂ ಅಧ್ವಾನ ಮಾಡ್ತಾನೆ ಬೇಕಾದ್ರೆ, ಅದು ನೋಡಿದ್ರೇನೆ ಅವನು ವಾಂತಿ ಬರಬೇಕು ಹಾಗಿರ್ತಾನೆ, ಆದ್ರೆ ಶಿಖ ಬಿಡಲಿಕ್ಕೆ ತಯಾರಿಲ್ಲ. ಅದನ್ನು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಉಂಟು, ಇದನ್ನು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಉಂಟು, ಎತ್ತ ಅಧ್ವಾನ. ಈಗ ಮಂಡೆ ಬೋಳಿಸ್ಕೊಳ್ಬೇಕು ಅಂತ ಇರ್ತದೆ, ಅದು ಚೆನ್ನಾಗಿ ಕಾಣುತ್ತೆ, ಹೋಗ್ಲಿ ಕೂದಲು ಇಟ್ಟುಕೋ ಕ್ರಾಪ್ ಇಟ್ಟುಕೋ ಅದಾದ್ರೂ ಪರವಾಗಿಲ್ಲ, ಇನ್ನು ಸೆಟದಲ್ಲಿ ನಿಂತ್ಕೊಂತದ ನೋಡಿ, ಅದೇನೋ ಆಯಿಲ್ ಇದೆಯಂತ, ಅದನ್ನು ಹಚ್ಕೊಂಬಿಟ್ರೆ ಸೆಟ್ಕೊಂಡು. ಈ ಯಮದೂತರು ಇರ್ತಾರಲ್ಲ, ಯಮದೂತರು ಹೇಗಿರ್ತಾರಂದ್ರೆ ಊರ್ಧ್ವ ಕೇಶ ಕಾಕ ಕೃಷ್ಣವು ಗರ್ಭಪ್ರಾಣದಲ್ಲಿ ಹೇಳ್ತಾರೆ, ಹಾಗೆ ಸೆಟದ ನಿಂತ ಕೂದಲು ಬೇಕಾದ್ರೆ ಇಟ್ಕೊಂತೀನಿ ಹೊರತು ತಲೆ ಬೋಳಿಸಲಿಕ್ಕೆ ತಯಾರಿಲ್ಲ, ಯಮದೂತರಾಗಿ ಕಾಣ್ತೇನೆ ಹೊರತು ಸಜ್ಜನರಿಗೆ ಕೆಟ್ಟವರಿಗೆ ಚೆನ್ನಾಗಿ ಕಾಣಬೇಕು ಅಂತ ಅಪೇಕ್ಷೆ ಹೊರತು ಸಜ್ಜನರಿಗೆ ಒಳ್ಳೆಯವನಾಗಿರ್ಬೇಕು ಅಂತ ಯಾರಿಗೂ ಅನಿಸೋದಿಲ್ಲ. ನಾನು ಕೆಟ್ಟವರಿಗೆ ನಾನು ಚೆನ್ನಾಗಿ ಕಾಣಬೇಕು ಅನ್ಸ್ತಾನೆ ಹೊರತು ಒಳ್ಳೆಯವರಿಗೆ ಚೆನ್ನಾಗಿ ಕಾಣಬೇಕು ಅಂತ ಯಾವತ್ತಾದರೂ ಅಂತಾನೆ. ದೇವಸ್ಥಾನಕ್ಕೆ ಬರ್ತಾನೆ, ದೇವಸ್ಥಾನಕ್ಕೆ ಬಂದಾಗ ದೇವರಿಗೆ ಚೆನ್ನಾಗಿ ಕಾಣೋದೇ ಹಾಗೆ ಭಾರತೀಯ ವೇಷ ಪಂಚಾಯಿ. ನಾನು ಹಂಗಿಲ್ಲ, ಈ ಉಡುಪಿಯಲ್ಲಿ ಹಾಗೆ ಆಯ್ತಂತೆ, ಕೃಷ್ಣ ಮಠಕ್ಕೆ ಒಳಗೆ ಹೋಗುವಾಗ ಶರ್ಟ್ ತೆಗೆದು ಒಳಗೆ ಬನ್ನಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ,
ಶರ್ಟು ಬನಿಯನ್ನು ತೆಗೆದು ಒಳಗೆ ಬರತಕ್ಕದ್ದು. ಅವನಿಗೆ ಎಷ್ಟು ಸಿಟ್ಟು ಬಂತು ಅಂದ್ರೆ, ಏನ್ರಿ ಶರ್ಟ್ ತೆಗೆದ್ರೆ ದೇವ್ರು ಕಾಣಿಸೋದು, ಇಲ್ಲದ್ರೆ ಕಾಣಿಸಲ್ವ? ಓ ದೊಡ್ಡ ಜಗಳ. ಅವನ್ ನನ್ ಗೊತ್ತಿಲ್ರಿ ಸಂಬಳ ಕೊಟ್ಟಿದ್ದು ಶರ್ಟ್ ತೆಗೆಸಲಿಕ್ಕೆ, ನಾನ್ ಶರ್ಟ್ ತೆಗೆಸೇ ಒಳಗೆ ಕಳಿಸೋದು, ನೀವೇನಾರ ಮಾಡ್ಕೊಳ್ಳಿ ಕಂಪ್ಲೇಂಟ್ ಆದ್ರೆ ಮಾಡಿ, ಶರ್ಟ್ ತೆಗೆದ್ರೆ ಒಳಗೆ ಇದ್ರೆ ಬಿಡಲ್ಲ, ನನ್ ಸಂಬಳ ಕೊಡ್ತಿರೋದೇ ನಿನ್ ಶರ್ಟ್ ತೆಗೆಸಲಿಕ್ಕೆ. ಇದು ಒಳ್ಳೆ ಕೆಲಸ ಆಯ್ತಲ್ಲ, ಇನ್ನೊಬ್ರು ಶರ್ಟ್ ತೆಗೆಸ್ಲಿಕ್ಕೆ ನಿಂಗೆ ಸಂಬಳ ಕೊಡೋದ? ಹೌದು ಅಂತ ಸೀದಾ ಸಾವಣ ಹತ್ರ ಹೋದ್ರು. ಸಾವಣ ಹತ್ರ ದೊಡ್ಡ ಗಲಾಟೆ. ಸಾವಣ ಆಗ ಅದುಮಾರ ಸಾವಣ ಪರ್ಯಾಯ. ಅದುಮಾರ ಸಾವಣ ಹೇಳಿದ್ರು, ಎಲ್ಲ ಕೇಳಿದ್ರು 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 ಎಲ್ಲ ಆಯ್ತು, ಏನ್ ದೊಡ್ಡ ಕಂಪ್ಲೇಂಟ್. ಕೊನೆಗೆ ಅದುಮಾರ ಸಾವಣ ಹೇಳಿದ್ರಂತೆ, ಅಲ್ಲಪ್ಪ ಈ ಶರ್ಟ್ ತೆಗಿಲಿಕ್ಕೆ ನೀನು ಇಷ್ಟು ಕಷ್ಟಪಟ್ರೆ ಒಳಗಡೆ ಎಷ್ಟು ಶರ್ಟ್ ಇದೆ ನಿನ್ಗೆ ಗೊತ್ತಾ ಅಂತ ಹೇಳಿದ್ರು. ಇನ್ನು ಎಷ್ಟು ಅನಿರುದ್ಧ ಶರ್ಟು ಅಂತ ಇದೆ, ಲಿಂಗ ಶರ್ಟು ಅಂತ ಇದೆ, ಅವೆಲ್ಲ ತೆಗಿಬೇಕಾದ್ರೆ ಎಷ್ಟು ಕಷ್ಟ ಗೊತ್ತೆ. ಇದನ್ನ ತೆಗೆದು ಅಭ್ಯಾಸ ಮಾಡಿಕೊಟ್ರೆ ಒಳಗಿನ ಶರ್ಟ್ ತೆಗಿ, ಅವನು ಏನ್ ಮಾಡ್ಲಿಕ್ಕೆ ಬಂದ ಅವ್ನು ಏನ್ ಹೇಳ್ತಾರೆ ತಲೆ ಕೆಟ್ಟೋಯ್ತು, ಸ್ವಾಮಿ ಮಂತ್ರ ಕೊಡಿಂದ ಹೊರಟೋಗ್ಬಿಡ್ತಾನೆ, ಅವ್ನ ತಲೆನೆ ಕೆಟ್ಟೋಯ್ತಂತೆ. ಆ ರೀತಿಯಾಗಿ ಒಳಗಡೆ ತುಂಬಾ ಶರ್ಟ್ ಇದೆ, ಅದೆಲ್ಲ ತೆಗಿಬೇಕು. ಶರ್ಟೇ ದೇಹ ಅಲ್ಲ, ಆ ಶರ್ಟಿನ ಒಳಗೆ ದೇಹ ಇದೆ, ಹಾಗಾಗಿ ತುಂಬಾ ಶರ್ಟ್ಗಳನ್ನು ತೆಗಿಬೇಕು. ಅದರೊಳಗೆ ದೇಹ ಇದ್ದ ಹಾಗೆ ಜೀವ ಇರ್ತಾನೆ, ಆ ಜೀವನನ್ನ ಕಾಪಾಡ್ಲಿಕ್ಕೆ ಬಿಡು, ಸುಮ್ಮನೆ ಇಲ್ಲದೆ ಎಲ್ಲ ಶರ್ಟ್ ಹಾಕಿ ಯಾಕೆ ಹಿಂಸೆ ಕೊಡ್ತೀಯ? ನಿಮ್ಗೆ ಏನು ಅರ್ಥ ಆಗಿಲ್ಲ ಅಂತ ಹೊರಗೆ ಬಂದು ಏನ್ರೇ ಉತ್ತರ ಕೊಟ್ರ? ಅವ್ರು ಏನ್ ಹೇಳಿದ್ರು ಒಂದು ಅಕ್ಷರ ಅರ್ಥ ಆಗಿಲ್ಲ ಅಂತಂದ್ರೆ ಅರ್ಥ ಆಗೋದು ಬೇಡ ನೀವು ಹೋಗಿ. ಹಾಗಾಗಿ ಅರ್ಥ ಆಗೋದು ಇಲ್ಲ, ಯಾಕೆಂದ್ರೆ ತಿದ್ದುಪಡಿ ಮಾಡ್ಕೊಳ್ಳಿಕ್ ತಯಾರಿ ಇಲ್ಲ. ತಿದ್ದುಪಡಿ ಮಾಡ್ಕೊಳ್ಳಿಕ್ ತಯಾರಿದ್ರೆ ತಾನೇ ಅರ್ಥ ಆಗೋದು, ಇದ್ರೆಲ್ಲ ಅರ್ಥ ಆಗ್ಬೇಕು. ಅದನ್ನ ಹೇಳ್ತಾರೆ, ಯಾವುದು ನಿಷಿದ್ಧ ಅಂತ ಅರ್ಥ ಅದರಲ್ಲೇ ಆಸಕ್ತಿ, ಯಾವುದು ನಿಷಿದ್ಧ ಅಲ್ಲ ಅದ ಆಸಕ್ತಿನೇ ಬರಲ್ಲ, ಆಸಕ್ತಿನೇ ಬರಲ್ಲ. ಈಗ ಮಕ್ಕಳಿಗೆ ಓದಿ ಅಂತ ಹೇಳಿದ್ರೆ ಓದಲ್ಲ, ಕ್ಲಬ್ಬಿಗೆ ಹೋಗಿ ಅಂತ ನೀವು ಹೇಳಬೇಕಾಗಿಲ್ಲ ಹೋಗ್ತವೆ, ಡ್ರಗ್ಗೆ ಅಡಿಕ್ಟ್ ಆಗಬೇಡಿ ಅಂತ ಹೇಳಬೇಕಾಗಿಲ್ಲ, ಆಟೋಮೆಟಿಕ್ ಎಲ್ಲಿಂದ ಅಟ್ಯಾಕ್ ಆಗ್ತಾವೋ ಎಲ್ಲಿಂದ ಇದು ಮಾಡ್ತಾವೋ ಡ್ರಗ್ ಅಡಿಕ್ಟ್ ಆಗ್ಬಿಡ್ತಾರೆ. ಅದೇ ಓದ್ ಅಡಿಕ್ಟ್ ಆಗಿ ಅಂದ್ರೆ ಹೇಳಿ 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 ಮಾಡಿದ್ರು ಓದಿಗೆ ಅಡಿಕ್ಟ್ ಆಗಲ್ಲ, ಡ್ರಗ್ಗಿಗೆ ಅಡಿಕ್ಟ್ ಆಗ ಯಾರಾದ್ರು ಹೇಳಿದ್ರ ಅದು ಎಂಗಟ್ಟಾಯ್ತು? ದುಶ್ಚಟಗಳಿಗೆಲ್ಲ ಬಲಿ ಆಗ್ತಾವಲ್ಲ ಹುಡುಗರು, ಅವೆಲ್ಲ ಹೆಂಗ್ ಬಲಿ ಆಗ್ತವೆ? ಭಾರಿ ಅಧ್ವಾನ. ಇದೆಲ್ಲ ಕಲಿಯುಗದ ಧರ್ಮ, ಯಾವುದು ಒಳ್ಳೆಯದೋ ಅದರಲ್ಲಿ ಆಸಕ್ತಿ ಹುಟ್ಟೋದಿಲ್ಲ, ಯಾವುದು ಒಳ್ಳೆಯದಲ್ಲವೋ ಅದರಲ್ಲಿ ಆಸಕ್ತಿ ಹುಟ್ಟುತ್ತೆ. ಈಗ ನೋಡಿ, ಸಜ್ಜನರು ಅಂತಂದ್ರೆ ಅವರ ಸಂಘ ಮಾಡಿದ್ರೆ ಉದ್ಧಾರ ಆಗ್ತಾನೆ, ಸಜ್ಜನರು ಸಹವಾಸ ಮಾಡ್ಲಿಕ್ಕೆ ಒಪ್ಪುದೇ ಇಲ್ಲ, ಅದ ದುರ್ಜನರಿದ್ದಾರೆ. ನೀವು ಹೇಳೋದೆ ಬೇಡ, ಹೆಂಗ ಅಂಟ್ಕೊಂಡ್ಬಿಡ್ತಾವೋ ಗೊತ್ತಿಲ್ಲ. ಅವ್ರ ಜೊತೆಗೆ ಸಂಘಾತ್ ಸಂಜಾಯತೆ ಕಾಮ, ಕಾಮಾತ್ ಕ್ರೋಧೋ ಬಿಜಾಯತೆ, ಕ್ರೋಧಾತ್ ಭವತಿ ಸಮೋಹ, ಸಮೋಹ ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಮಾತ್ ಬುದ್ಧಿನಾಶ, ಬುದ್ಧಿನಾಶ ಪ್ರಣಯಿಸ್ತದೆ. ಒಂದಕ್ಕೊಂದು ಒಂದಕ್ಕೊಂದು ಅದು ಗೊತ್ತಿದ್ದು ಮತ್ತೆ ಅಲ್ಲಿ ಸೇರ್ತಾರೆ ನೋಡಿ, ಅದು ವಿಶೇಷ. ಕೇಳಿದ್ರೆ ಬಿಡಬೇಕು ಅಂತ ಉಂಟು, ಆದ್ರೆ ಏನ್ ಮಾಡೋದು, ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ನಿಮಗೆ ಇಂಟ್ರೆಸ್ಟ್ ಇಲ್ಲ, ಬಿಡಬೇಕು ಅಂತ ಉಂಟು. ಅಲ್ಲಪ್ಪ ಕೆಟ್ಟ ಜನರ ಸಹವಾಸ ಬೇಡ, ನಂಗೂ ಉಂಟು ಗೊತ್ತುಂಟು, ಆದ್ರೆ ಬಿಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ದುಟ್ಟು ಸ್ವರೂಪ ಅಂತ ಅರ್ಥ, ಇನ್ನೇನಿಲ್ಲ. ಹಾಗಾಗಿ ಇಂಥದ್ದು ಕಲಿಯುಗದ ಧರ್ಮ. ಇನ್ನೇನು, ನಿರ್ದಯ ಕರುಣೆನೇ ಇಲ್ಲ ಕಲಿಯುಗದಲ್ಲಿ. ಬೆಂಗಳೂರಿನಲ್ಲಂತ ನಾವು ಕಾಣ್ಬೋದು, ಏನೋ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾನೆ, ಆ ಹಾ ಅಂತಿರ್ತ ನೀರು ಕೊಟ್ಟರೆ ಬದುಕ್ತಾನೆ, ನಮಗೆ ಟೈಮ್ ಆಗಿ ಓಡಿಸು. ಅಥವಾ ಇನ್ನೂ ಏನು ಅಂದ್ರೆ ಅದ್ವಾರ ಅಂದ್ರೆ ವಿಕೃತಿ, ಇದು ತೆಗೆಯೋದು ಏನಂದ್ರೆ ಆ ಸೆಲ್ಫಿ ತೆಗೆಯೋದು, ಅವನ ಜೊತೆಗೆ ಇಟ್ಕೊಂಡು ಫೋಟೋ ತೆಗೆದು ಬರುವಂಥದ್ದು, ನೀರು ಕೊಡೋಣ ಅಂತ ಅನ್ಸಲ್ಲ. ಏನು ಅದ್ವಾನ ನೋಡ್ತಾ ಇದ್ರೆ ನಿರ್ದಯ ಕಲಿಯುಗ ಧರ್ಮ ಅಂತೇಳಿ, ಅವ್ನಿಗೆ ಏನಾದ್ರು ತೊಂದರೆ ಆಗ್ತಾ ಇದ್ರೆ ನೋಡಿ ಖುಷಿ ಪಡ್ತಾರೆ, ಇವರು ನಿರ್ದಯ ದಯಾನೇ ಇಲ್ಲ. ಅದು ಯಾವುದೋ ಹೋರಿ ಹೋರಿ ಉದ್ದಾಸ್ತಾನೆ, ಹೋರಿ ಜಗಳ ಟಗರು ಜಗಳ, ಅವು ಒಂದಕ್ಕೊಂದು ಗುದ್ದಿದ್ರೆ ಎಷ್ಟು ತಲೆನೋವಾಗುತ್ತೆ ಗೊತ್ತಂತೆ, ಎಷ್ಟು ಹಿಂಸೆ ಆಗುತ್ತೆ ಗೊತ್ತ, ಅದನ್ನು ಓಡಿಸ್ತಾರೆ ಎಷ್ಟು ಹಿಂಸೆ ಆಗುತ್ತೆ. ಅದು ಬೇಕಾಗಿಲ್ಲ, ಅದು ನೋಡಿ ಎಂಜಾಯ್ ಮಾಡೋದು ಅಷ್ಟೇ ಗೊತ್ತು ಹೊರತು ನಿರ್ದಯ ದಯಾನೇ ಇಲ್ಲ. ಆಮೇಲೆ ಶುಷ್ಕ ವೈರಿಣ, ಕಾರಣ ಇಲ್ಲದೆ ದ್ವೇಷ. ದ್ವೇಷಕ್ಕೆ ಏನಪ್ಪ ಕಾರಣ ಅಂದ್ರೆ, ಏನು ರಾಮಾಯಣದಲ್ಲೇ ಬಂದಿದ್ದೆ ನೋಡಿ, ಇವಳು ಏನು ಇವಳು ಲೈಫ್ ಲಾಂಗ್ ದ್ವೇಷ ಮಾಡಿದ್ರು ಅಂತಾರೆ, ರಾಮನನ್ನು ಕಾಡಿಗೆ ಕಳಿಸಿ ಆಡಬಾರದ ಮಾಡಿದ್ರು ಯಾಕೆ ಅಂತ ಕೇಳಿದ್ರು. ಅಲ್ಲ ರಾಮನ್ ಕಂಡ್ರೆ ಇಡೀ ಅಯೋಧ್ಯೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ, ನೀನ್ ಯಾಕೆ ಇಷ್ಟಪಡ್ತಾ ಇಲ್ಲ, ನಿನಗೇನು? ಓ ನಾನು ಎಲ್ಲರೂ ಎತ್ಕೊಂಡಾಗೆ ರಾಮ ಚಿಕ್ಕವನಿದ್ದಾಗ ಎತ್ಕೊಂಡೆ, ಎತ್ಕೊಂಡಾಗಿ ಏನ್ ಮಾಡಿತ್ತು ಆ ಮಗು ಅಂದರೆ ನನ್ನ ಮುಖದಲ್ಲಿ ಮೂತ್ರ ವಿಸರ್ಜನೆ ಮಾಡಿಬಿಡ್ತು, ಅದಕ್ಕೆ ನಂದು ದ್ವೇಷ. ಪಾಪ ಮಗು ಎತ್ಕೊಂಡಾಗ ಅದು ಎಲ್ಲ ವಿಸರ್ಜನೆ, ಹಿಂಗೆ ಎತ್ಕೊಂಡಾಗ ಅದು ವಿಸರ್ಜನೆ ಮಾಡಿದ್ ಏನ್ ಬೇಕು ಅಂತ ಮಾಡಿದ್ದ, ಅದು ದ್ವೇಷ ಅಂದ್ರೆ ದ್ವೇಷ ಮಾಡ್ಲಿಕ್ಕೆ ಕಾರಣ ಬೇಕಾಗಿಲ್ಲ. ಈ ಅನ ವಿನಾ ಕಾರಣ ದ್ವೇಷ,
ನಾನು ಒಬ್ಬನ ಹಾಗೆ ಇತ್ತು ದ್ವೇಷ, ಒಬ್ಬನ ಕಂಡ್ರೆ ಹಾಕ್ತಿರ್ಲಿಲ್ಲ. ನಾನು ಕೇಳಿದೆ, ನಿಮ್ಗೆ ಯಾಕೆ ಅವ್ರನ್ನ ಕಂಡ್ರೆ ಅಷ್ಟು ದ್ವೇಷ? ಅದು ನಾನೊಂದಿನ ಮಠಕ್ಕೆ ಬಂದಿದ್ದೆ, ಮಠಕ್ಕೆ ಬಂದಾಗ ಯಾರ ಜೊತೆಗೆ ಮಾತಾಡ್ತಾ ಇದ್ದೆ, ಅಲ್ಲ ಮಾತಾಡ್ತಾ ಇದ್ರೆ ಯಾಕೆ ದ್ವೇಷ? ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದೆ. ನಾನು ಹೇಳಿದ್ವಿ ನೀವು ಹೋಗಿ ಕೇಳಿದ್ರೆ, ಅಲ್ಲ ನನ್ನ ಬಗ್ಗೆನೇ ಇರಬೇಕದು. ಅಲ್ಲ ನೀವು ನನ್ನ ಬಗ್ಗೆನೇ ಅವರು ಮಾತಾಡ್ತಾ ಇದ್ದಾರೆ, ಯಾಕೆ ನನ್ನ ಕಡೆ ನೋಡ್ತಾ ಇದ್ರು, ನನ್ನ ಬಗ್ಗೆನೇ ಅದಕ್ಕೆ ಅವ್ನು ಕಂಡ್ರೆ ಆಗಲ್ಲ. ವಿನಾಕಾರಣ ಅವನೇನು ಮಾತಾಡಿದ್ರು, ಯಾತಕ್ಕೆ ಮಾತ್ರ ಇವ್ನು ನನಗೆ ಬೈತಾ ಇದ್ದಾರೆ, ನನಗೆ ಬೈತಾ ಇದ್ದಾರೆ, ನನಗೆ ಬೈತಾ ಇದ್ದಾರೆ ಅಂತ ಇವನು ಭ್ರಮಿಸಿಕೊಂಡು ಅದನ್ನು ದ್ವೇಷ ಬೆಳೆಸಿಕೊಂಡು ಲೈಫ್ ಲಾಂಗ್ ದ್ವೇಷ ಮಾಡಿ ಕಲಿಯುಗದ ಧರ್ಮ ವಿನಾಕಾರಣ. ಆಮೇಲೆ ಇನ್ನೆಂತದ್ರು ಅಂತಂದ್ರೆ ದುರ್ಭಗಾಹ. ದುರ್ಭಗಾಹ ಅಂದ್ರೆ ದುರ್ದೈವಿಗಳು, ದುರ್ಭಗಾಹ ಅಂದ್ರೆ ದುರ್ದೈವಿಗಳು ಅಂತ. ಯಾವ ಅದೃಷ್ಟನೇ ನಾಟಲ್ಲ, ಅದೃಷ್ಟನೇ ಕೋತ ಏನೋ ಭಾರಿ ಸಾಧನೆ ಮಾಡಿದ್ರೆ ಅದು ಸಿಗುತ್ತೆ ಅಷ್ಟೇ. ಇನ್ನ ಭೂರಿದರ್ಶಾಹ ಇನ್ನೂ ಇದೆ. ದುರ್ಭಗಾಹ ಅಂತನ್ನುವ ಶಬ್ದಕ್ಕೆ ಇನ್ನೊಂದು ಅರ್ಥ ಇದೆ. ಏನು ಅಂದ್ರೆ ದುಷ್ಟ ದೇವತೆಗಳ ಉಪಾಸನೆ ಮಾಡಲಿಕ್ಕೆ ಮನಸ್ಸು ಒಪ್ಪುತ್ತೆಯೇ ಹೊರತು ಸಾತ್ವಿಕ ದೇವತೆಗಳ ಉಪಾಸನೆಗೆ ಮನಸ್ಸು ಒಪ್ಪುವುದಿಲ್ಲ. ನೋಡಿ, ಅಲ್ಲಿ ಎರಡು ಎಮ್ಮೆ ಕಡಿದು ಬಿಟ್ರೆ ಒಳ್ಳೇದಾಗುತ್ತಂತೆ, ಅಲ್ಲಿ ಹೋಗ್ತಾನೆ ಹೊರತು ಇಲ್ಲಿ ಕಷ್ಟಪಟ್ಟು ಒಂದು ಅಂಗ ಪ್ರದಕ್ಷಿಣೆ ಮಾಡಿದ್ರೆ ಅನುಗ್ರಹ ಆಗ್ತದೆ ಬೇಕಾಗಿಲ್ಲ. ಎರಡು ಎಮ್ಮೆ ಕಡಿಯೋಣ, 10 ಕುರಿ ಕೊಡಿಯೋಣ, 108 ಎಮ್ಮೆ ಕೊಡಬೇಕಂತೆ, 108 ಕುರಿಗಳನ್ನ ಬಲಿ ಕೊಡ್ತಾನಂತೆ, ರಕ್ತಪಾತ ಆಗಲಿ. ಇನ್ನೊಬ್ರು ನೆಗೆದು ಬಿದ್ರು ಪರವಾಗಿಲ್ಲ, ನಾನು ಇನ್ನೇನು ನಿಧಿ ಸಿಗುತ್ತಂತೆ, ನಿಮ್ ಮಗನ ತಲೆ ಕಡಿದ್ರೆ ನಿಧಿ ಸಿಗುತ್ತೆ, ಮಗನ ತಲೆ ಕಡಿದ್ರು ನೋಡಿ ನನಗೆ ನಿಧಿ ಸಿಗಬೇಕು. ಇದೆಂತ ವಿಕೃತಿ, ದುರ್ಭಗಾಹ, ಕೆಟ್ಟದರಲ್ಲಿ ಆಸಕ್ತಿ. ನೋಡಿ, ನಿಮ್ಮ ಊರಿನಲ್ಲಿ ಯಾರಾದರೂ ಸಾತ್ವಿಕ ಬ್ರಾಹ್ಮಣರು ಇದ್ದಾರಾ? ಹೌದು. ನಿಮ್ಮ ಊರಿನಲ್ಲಿ ದೇವಸ್ಥಾನದ ಕೆಳಗೊಂದು ನಿಧಿ ಇದೆ, ಆ ನಿಧಿ ನಿಮಗೆ ಸಿಗಬೇಕಾದ್ರೆ ಆ ಸಾತ್ವಿಕ ಬ್ರಾಹ್ಮಣನ ತಲೆ ಕಡಿಬೇಕು. ನೀನೇ ಬಡವೇ ಪಾಪ, ಬ್ರಾಹ್ಮಣನ ಉದ್ಧಾರ ಆಗದೆ ಈ ತರ ಎಲ್ಲ ಇಂಥದ್ರಲ್ಲೇ ಆಸಕ್ತಿ. ನನಗೆ ನಿಧಿ ಸಿಗಬೇಕು, ಕೂತಲ್ಲೇ ನಿಧಿ ಸಿಗಬೇಕು, ಅದಕ್ಕೆ ಯಾರು ತಲೆ ಬೇಕಾದ್ರೆ ನಾನು ತೆಗಿತೀನಿ, ಈ ತರ ಎಲ್ಲ ಉಂಟಾಗುತ್ತೆ. ಆಮೇಲೆ ಇನ್ನೆಂಥದ್ದು ಅಂದ್ರೆ ಭೂರಿ ದರ್ಶಾಹ, ಮೂಗಿನ ತುದಿಯಲ್ಲಿ ಕೋಪ, ಏನು ಹೇಳಿದ್ರು ಸಿಟ್ಟು. ಕೆಲವ್ರ ಹತ್ರ ಮಾತಾಡ್ಬೇಕಾದ್ರೆ ತುಂಬಾ ಆಲೋಚನೆ ಮಾಡಿ, ಹಿಂಗೆ ಹೇಳಿದ್ರೂ ಸಿಟ್ಟು, ಹಿಂಗೆ ಹೇಳಿದ್ರೂ ಸಿಟ್ಟು. ಮೂರು ಶಬ್ದ ಆಡಿದ್ರೆ ಜಾಸ್ತಿ ಆಗುತ್ತೆ, ಎರಡು ಶಬ್ದ ಆಡಿದ್ರೆ ಕಡಿಮೆ ಆಗುತ್ತೆ. ಏನ್ ಮಾತಾಡ್ಬೇಕು ಅವನು? ಎರಡು ಶಬ್ದ ಆಡ್ಬೇಕಾ, ಮೂರು ಶಬ್ದ ಆಡ್ಬೇಕು? ಎರಡು ಶಬ್ದ ಆಡಿದ್ರೆ ಕಡಿಮೆ ಮಾತಾಡಿದ್ರಿ ಕೋಪ, ಮೂರು ಶಬ್ದ ಜಾಸ್ತಿ ಆಯ್ತು ನಿಮ್ದು, ಏನ್ ಮಾಡ್ಬೇಕು? ಜಾಸ್ತಿ ಆಗ್ಬೇಕಾ ಕಡಿಮೆ ಆಗ್ಬೇಕಾ? ಮಾತೆತ್ತಿದ್ರೆ ಜಾಸ್ತಿ ಆಯ್ತು, ಕಡಿಮೆ ಆಯ್ತು, ಏನ್ ಬಾರೀಕ್ ತೂಗಿ ಮಾತಾಡ್ಬೇಕು, ಕಷ್ಟ. ಈಗ ಏನಾದ್ರು ಮಾತಾಡಿದ್ರೆ ನಿಮಗೆ ಬಂದ ಕೂಡ್ಲೆ ಪಾಪ ಬಂದಿದ್ದೀರಿ ಊಟಕ್ಕೆ ಹೇಳ್ರಿ, ಏನ್ ನಾನು ನಿಮ್ಮ ಮನೆಗೆ ಊಟಕ್ಕೆ ಬಂದಿದ್ದೀನಿ ಅಂತ ತಿಳ್ಕೊಂಡ್ರೆ, ಏನು ಊಟಕ್ಕೆ ಗತಿಯಿಲ್ಲದೆ ಬಂದಿದ್ದೀನಿ ಅಲ್ರಿ, ಬಂದಿದ್ದೀರಿ ಊಟಕ್ಕೆ ಹೇಳ್ರಿ, ಅದ್ರಲ್ಲೂ ತಪ್ಪು ಕಂಡಿಡಿದ್ರೆ, ಏನೋ ಬಂದಿದ್ದೀನಿ ಊಟ ಮಾಡ್ರಿ, ಏನ್ ನಾನು ನಿಮ್ಮ ಮನೆಗೆ ಊಟಕ್ಕೆ ಬಂದಿದ್ದೀನಿ ಅಂತ ತಿಳ್ಕೊಂಬಿಟ್ರ, ನಮ್ಗೆ ಬೇರೆ ಕೆಲಸ ಇಲ್ವಾ? ನಾನು ಏನ್ ಹಾಗಾದ್ರೆ ಏನ್ ಮಾತಾಡ್ಬೇಕಾಗಿದ್ರೆ ಬಾಯಿ ಮುಚ್ಕೊಂಡು ಆಗ ಅವ್ರನ್ನೇ ಕೇಳ್ಬೇಕು, ನಾನು ನಿಮ್ಮ ಹತ್ರ ಏನು ಮಾತಾಡಿದ್ರೆ ಖುಷಿ ಆಗುತ್ತೆ ಅದನ್ನ ಬರ್ಕೊಂಡು ಅದರಂತೆ ಮಾತಾಡ್ಬೇಕು. ಏನ್ ಮಾತಾಡ್ಲಿಕ್ಕೆ ಆಗುತ್ತೆ? ಕೆಲವ್ರು ನೋಡ್ಬೇಕು, ನಾ ಅವ್ರು ಹೀಗ್ ಮಾತಾಡ್ತಾರೆ ನಾನು ಹೀಗೆಲ್ಲ, ಇವ್ರದೇ ಒಂದು ಕಲ್ಪನೆಗಳು. ಅದು ಒಂದು ಕತೆ ಇದೆ ಇದರಲ್ಲಿ. ಏನಂದ್ರೆ ಒಬ್ಬ ರೋಗಿಷ್ಟ, ತುಂಬಾ ದಿನ ಆಗಿತ್ತು ಹೋಗ್ಲಿಲ್ಲ ಅವನ ಹತ್ರ, ಇವನ ಸ್ನೇಹಿತ. ಒಂದಿನ ಅವನ ಹತ್ರ ಹೋಗ್ಬೇಕಾಗಿತ್ತು. ಇವನಿಗೆ ಏನಂದ್ರೆ ಸಂಕೋಚ, ನನಗೆ ಕಿವಿ ಕೇಳಲ್ಲ, ಇವನ್ ಕಿವಿ ಇದ್ದಕ್ಕಿದ್ದಂತೆ ಔಟು. ಆ ಕಿವಿ ಔಟ್ ಆದಾಗ ಅವನಿಗೆ ಹೇಳಿಬಿಟ್ರೆ ನಂಗೆ ಅವಮಾನ, ಆದ್ರೆ ಅದಕ್ಕೋಸ್ಕರ ಇವನು ಹೋಗಿಲ್ಲ. ಕೊನೆಗೆ ಒಂದಿನ ಹಾಸಿಗೆಡ್ದು ಬಿಟ್ಟ, ಹಾಸಿಗೆಡ್ದಾಗ್ಲೂ ಬರಲಿಲ್ಲ ಅಂದ್ರೆ ಬೈತಾನವನು, ಅದಕ್ಕೆ ಒಂದ್ಸಲ ಹೋಗ್ಬಾರ್ದು. ಹೋದ್ರೆ ನನ್ ಕಿವಿ ಇಲ್ಲ ಅಂತ ಕಂಡಿಡಿದು ಬಿಟ್ರೆ ಅವನು, ಅದು ಗೊತ್ತಾಗ್ಬಾರ್ದು. ಏನ್ ಮಾಡ್ಬೇಕು? ಇವನ್ ಪ್ಲಾನ್ ಹಾಕಿದ, ಈಗ ಹೋದ ಕೂಡಲೇ ನಾನು ಕೇಳ್ತೀನಿ, ಏನಪ್ಪ ಚೆನ್ನಾಗಿದ್ಯ, ಏನೋ ಪರವಾಗಿಲ್ಲ ಅಂತಾನೆ. ಅವ್ನ್ ಯಾರೇ ಕೇಳಿದ್ರು ಪರವಾಗಿಲ್ಲ, ಏನ್ ಚೆನ್ನಾಗಿದ್ದೀರಾ ಅಂತ ಕೇಳಿದ್ರೆ ಪರವಾಗಿಲ್ಲ ಅವ್ನು, ಹಾ ಹಂಗೆ ದೇವ್ರು ಚೆನ್ನಾಗಿಟ್ಟಿರ್ಲಿ ಅಂತನ್ಬೇಕು. ಏನ್ ತಿಂತಿದ್ಯಾ ಅಂತ ಕೇಳಿದ್ರು, ಏನೋ ಗಂಜಿ ರಾಗಿ ಕೊಡ್ತಾರೆ ಅದನ್ನ ತಿಂತೀನಿ, ಪರವಾಗಿಲ್ಲ ಅದನ್ನೇ ತಿಂತಾ ಇರೋ ತರಬೇಕು ಅಂತ. ಮತ್ತೆ ಹಿಂಗೆಲ್ಲ ಮಾತಾಡ್ಬೇಕು ಅಂದ್ರೆ ಏನ್ ಹೇಳ್ತಾರೋ ಅದಕ್ಕೆ ನಾನು ಇಂಥ ಮಾತಾಡ್ಬೇಕು ಅಂತ ತಾನೇ ಪ್ಲಾನ್ ಹಾಕೊಂಡು ಅವಮಾನ ಆಗುತ್ತೆ ಅಂತ ತಿಳ್ಕೊಂಡು ಮಾತಾಡೋದಂತ. ಅವನಿಗೆ ಇಷ್ಟು ದಿವಸ ಬಂದಿರಲಿಲ್ಲ, ಸಿಟ್ಟು ತುಂಬಿತ್ತು. ಅವ್ನು ಬಂದ ಕೂಡ್ಲೆ, ಏನಪ್ಪ ಚೆನ್ನಾಗಿದ್ಯಾ, ಏನೋ ಸಾಯ್ಲಿಕ್ಕಾಗಿದ್ದೀನಿ, ಆಗಲಪ್ಪ ದೇವ್ರ ಹಂಗೆ ಇಟ್ಟಿರ್ಲಿ, ಏನ್ ತಿಂತಿದ್ಯಾ, ಏನೋ ಮಣ್ಣು ತಿಂತಿದ್ದೀನಿ ತಗೊಂಡು ಏನ್ ಮಾಡ್ತೀನಿ, ಅವ್ನು ಸಿಟ್ಟು ಅದಕ್ಕೆ ಹಾ ಅದನ್ನೇ ತಿಂತಾ ಇರೋ, ಏನ್ ಮಾಡ್ಬೇಕು, ಹಾಕಿ ಹೊಡೆದು ಬಿಟ್ಟು ಸತ್ತೇ ಹೋಗ್ಬಿಟ್ಟು. ಮಹಾಭಾರತದಲ್ಲಿ ಬರುವ ಕತೆ ಇದು. ಅಂದ್ರೆ ಏನೋ ನಾವು ಕಲ್ಪನೆ ಮಾಡ್ಕೊಂಡು ಮಾತಾಡಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ಏನು ಹಿಡಿತದೆ ಅಂತ ನನಗೆ ಬರ್ತದೆ. ಕೆಲವರು ಮಾತಾಡೋದು ಬಟ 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 ಮಾತಾಡ್ತಾರೆ, ಹಾಗೆ ಆಗಿತ್ತು. ನಾನು ಒಂದ್ಸಲ ಟ್ರೈನ್ನಲ್ಲಿ ಡೆಲ್ಲಿಯಿಂದ ಬರ್ತಿರುವಾಗ ಒಬ್ರು ಸಿಕ್ಕಿದ್ರು, ಮಾತಾಡಿದ್ರು ಮಾತಾಡಿದ್ರು, ಏನು ಬೆಂಗಳೂರು ಬರೋದಂತ ಮಾತಾಡಿದ್ರು. ಮಾತಾಡಿದ್ಮೇಲೆ ಕೇಳಿದ್ರು,
ಆಚಾರ್ಯ ನಾನು ಇಷ್ಟು ಎರಡು ದಿನ ಮಾತಾಡಿದ್ ನೀವು ಒಂದು ಮಾತಾಡ್ಲಿಲ್ಲ, ನಾನು ಕೊನೆಗೆ ನಾನು ಹೇಳಿದೆ ನೀವು ಮಾತಾಡ್ಲಿಕ್ಕೆ ಬಿಟ್ರೆ ಅಲ್ಲ. ಆಗ ಅವ್ರಿಗೆ ತಪ್ಪಿನ ಅರಿವಾಯ್ತು, ಓಹೋ ನಾನು ತಪ್ಪು ಕೆಲಸ ಮಾಡಿದೆ, ಅವರಿಗೂ ಮಾತಾಡ್ಲಿಕ್ಕೆ ನಾನು ಅವಕಾಶ ಕೊಡಬೇಕಾಗಿತ್ತು. ಆತರ ಕೆಲವರು ನೋಡ್ಬೇಕು ಮಾತಾಡ್ತಾ ನಾನ್ ನಮ್ದು ಏನ್ ಅಭಿಪ್ರಾಯ ಅಂತ ಕೇಳೋದಿಲ್ಲ, ಎಲ್ಲ ವಟ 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 ಯಾವತ್ತ ಹಾಗೂ ನಾವು ಮಾತಾಡಬೇಕಾದ್ರೆ ಅವರ ಅಭಿಪ್ರಾಯ, ನಾನು ಇಷ್ಟು ಮಾತಾಡಿದ್ರೆ ಇಷ್ಟವಾಗುತ್ತೋ ಕಷ್ಟವಾಗುತ್ತೋ ಅದನ್ನ ತಿಳ್ಕೊಬೇಕಂದ್ರೆ ತಿಳ್ಕೊಂಡು ಅರಿವು ತಕ್ಕಂತೆ ನಾನು ಎಷ್ಟು ಮಾತಾಡಿದ್ರೆ ಅವ್ರಿಗೆ ಸಂತೋಷ ಅಷ್ಟೇ ಆ ಮುಖಚರ್ಯೆಯಿಂದ ಗೊತ್ತಾಗುತ್ತೆ. ಅದನ್ನು ನೋಡ್ಬೇಕು, ನಾನು ಮಾತಾಡ್ತಾ ಇರೋದು ಅವ್ರಿಗೆ ಅರ್ಥ ಆಗ್ತಾ ಇದೆಯಾ, ಅದು ಇಲ್ಲ ಓ ಅಂತ ಮಾತಾಡ್ಬಿಡೋದು. ಇನ್ನು ಕೆಲವರು ಮಾತಾಡ್ತಾರೆ ಏನ್ ಮುಖಕ್ಕೆಲ್ಲ ಮಳೆ ತರ ಅವುಗಳು ಸಿಡಿತಾ ಇರ್ತದೆ, ನನ್ ಸಿಡಿತಾ ಇರ್ತದನ್ನು ಗೊತ್ತಿಲ್ಲ ಅವನಿಗೆ, ಅವ್ ಮಾತಾಡ್ತಾ ಇರ್ತಾರೆ ಮಾತಾಡ್ತಾರೆ ಎಷ್ಟದ್ವ. ಇದು ಯಾವುದೂ ಗೊತ್ತಾಗಲಿಲ್ಲ ಕಲಿಯುಗದಲ್ಲಿ, ಇದು ಕಲಿಯುಗ ಧರ್ಮ ಅಂತಾರೆ. ಆಮೇಲೆ ಇನ್ನೆಂತವ್ರಂತೆ ಭೂರಿ ದರ್ಶಾಹ ಶೂದ್ರ ದಾಶೋತ್ತರಾಹ. ಶೂದ್ರ ದಾಶೋತ್ತರಾಹ ಅಂದ್ರೆ ಮೇಲಿನ ವರ್ಣದವರು ಕೆಳಗಿನ ವರ್ಣದವರ ದಾಸರಾಗಿ ಬದುಕೋದೇ ಇಷ್ಟ. ಯಾವುದೋ ಕೆಲಸಕ್ಕೆ ಸೇರ್ಕೊಂತೀವಿ, ಅವ್ನು ಎಂಥವನೋ ಗೊತ್ತಿಲ್ಲ, ನಮ್ಗಿಂತಲೂ ಹೀನ ಅಂತ ಗೊತ್ತು, ಗುಣದಲ್ಲಿ ಹೀನ, ಒಂದೇ ನಾಸ್ತಿಕ ಪರಮನಾಸ್ತಿಕ. ಆದ್ರೂ ಕೂಡ ನಿಮ್ಮಂತಹ ದಾನಿಗಳು ಮತ್ತೊಬ್ಬರಿಲ್ಲ, ಕುಬೇರು ನೀವು, ನಿಮ್ಮಂತಹ ಶ್ರೇಷ್ಠ ವ್ಯಕ್ತಿಗಳು, ನಿಮ್ಮಿಂದ ನಾವೆಲ್ಲ ಬದುಕಿದ್ದೇವೆ ಎಲ್ಲ. ಇದು ರಾಘವೇಂದ್ರ ವಿಜಯದಲ್ಲಿ ರಾಯರಿಗೆ ಸನ್ಯಾಸಾಶ್ರಮ ತಗೊಂತಂದಾಗ ಸುಧೀಂದ್ರ ತೀರ್ಥ ನಂಗೆ ಆಗಲ್ಲ ಅಂತಾರೆ. ಆಗ ಸಂಸಾರದಲ್ಲಿ ಏನಿದೆ ಅಂತ ತಿಳ್ಕೊಂಡು, ಧನಿಕರಲ್ಲದಿದ್ದವನ್ನು ಕುಬೇರ ಅಂತ ಹೊಗಳ್ತೀಯ, ವಿದ್ಯಾವಂತನೇ ಅಲ್ಲ ನಿರಕ್ಷರ ಕುಕ್ಷಿ ಅಂತ ಸರಸ್ವತಿ ಪುತ್ರ ಅಂತ ಹೊಗಳ್ಬೇಕು, ಎಲ್ಲ ಮಾಡ್ಕೊಂಡು ಬದುಕೋದು ಜೀವನ ಅಂತಾರ. ಇದಕ್ಕಿಂತ ಹೀನ ಜೀವನ ಮತ್ತೊಂದಿಲ್ಲ. ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಯಾರನ್ನ ಹೊಗಳ್ಬೇಕು ನಮ್ಮ ದೇವರು, ಅದು ಬಿಟ್ಟು ಯಾರ್ಯಾರನ್ನ ಹೊಗಳ್ತೀಯ, ಆದರೆ ದೇವರನ್ನ ಮಾತ್ರ ಹೊಗಳಲಿಕ್ಕೆ ತಯಾರಿಲ್ಲ. ಇಂತಹ ಜೀವನ ಬೇಕಾ ನಿನಗೆ ಅಂತ ಹೇಳುವಾಗ, ರಾತ್ರಿ ಯೋಚನೆ ಮಾಡಿದಾಗ ಸರಸ್ವತಿ ಹೇಳಿದ್ರೆ ಮಾತು ಕೇಳಿ ಸ್ವಾಮಿ ಆಶ್ರಮ ತಗೊಳ್ತೀನಿ ಅಂತ ಹೇಳಿದ ಕತೆ ಅಲ್ಲಿ ಬರ್ತದೆ. ಇವೆಲ್ಲ ಶೂದ್ರ ದಾಶೋತ್ತರ, ನಮಗಿಂತಲೂ ಹೀನರು ಅಂತ ಗೊತ್ತಿದ್ದು ಅವರ ಸೇವೆಯನ್ನು ಮಾಡಲಿಕ್ಕೇ ನಮ್ಮ ಮನಸ್ಸು ಹಾತೊರೀತದೆ, ಅಂತವ್ರದ್ದೇ ಸೇವೆ ಮಾಡಬೇಕೆ ಹೊರತು ಉತ್ತಮರ ಸಂಘ ಎನಗಿತ್ತು ಸಲಹೋ ಚಿತ್ತಜಾ ಜನಕ ಬರುವುದೇ ಇಲ್ಲ. ಇದೆಲ್ಲವೂ ಕೂಡ ಇದು ಬರುತ್ತೆ ಮುಂದೆ. ಮನೋಬುದ್ಧಿರಿಂದ್ರಿಯಾಣಿ ಅಂದ್ರೆ ಮನಸ್ಸು ಬುದ್ಧಿ ಇಂದ್ರಿಯಗಳು, ಇದು ಮನಸ್ಸು ಬುದ್ಧಿ ಇಂದ್ರಿಯಗಳು ಸತ್ವಗುಣಾನುಸಾರವಾಗಿಯೇ ಕೆಲಸ ಮಾಡಬೇಕು. ಇದು ಯಾವಾಗ? ಕೃತಯುಗದಲ್ಲಿ. ಈ ಕಲಿಯುಗದಲ್ಲಿ ಇಷ್ಟೆಲ್ಲ ಬರುತ್ತಲ್ಲ, ಈಗ ಬರ್ತಾ ಇರುವಾಗ ಕಲಿಯುಗದ ಅಂತ್ಯದಲ್ಲಿ ಸತ್ವಗುಣ ಪ್ರಚುರವಾದಾಗ ಮನಸ್ಸು ಇಂದ್ರಿಯ ಬುದ್ಧಿ ಇವೆಲ್ಲ ಸತ್ವಗುಣದಂತೆ ವ್ಯಾಪಾರ ಮಾಡುತ್ತಂತೆ. ಅದು ವ್ಯಾಪಾರ ಮಾಡ್ತಾ ಇದೆ ಸತ್ವಗುಣದಂತೆ, ಇಂದ್ರಿಯಗಳು ಒಳ್ಳೆಯದನ್ನೇ ನೋಡೋದು, ಬುದ್ಧಿ ಒಳ್ಳೆಯದನ್ನೇ ಯೋಚನೆ ಮಾಡೋದು, ಮನಸ್ಸಿನಲ್ಲಿ ಒಳ್ಳೆ ವಿಚಾರ. ಇದು ಬರ್ತಾ ಇದೆ ಅಂದ್ರೆ ಕಲಿಯುಗದಲ್ಲಿ ಇಲ್ಲ, ಆದರೂ ಬರ್ತಾ ಇದೆ ಅಂದ್ರೆ ಕಲಿಯುಗ ಮುಗಿತಾ ಇದೆ, ಕೃತಯುಗ ಬರ್ತಾ ಇದೆ ಅಂತ ಅರ್ಥ ಅಂತ ತಿಳ್ಕೊಳ್ಬೇಕಂತೆ. ಕೃತಯುಗ ಆಗತಃ ಕೃತಯುಗಂ ವಿದ್ಯಾತ್, ಕೃತಯುಗ ಬಂತು ಅಂತ ತಿಳ್ಕೊಬೇಕು. ಯಾವ ಮನಃಪ್ರಸಾದಗಳಿಂದ ಕೃತಯುಗದ ಪ್ರಭಾವದಿಂದ ಜ್ಞಾನೇ ತಪಸ್ಸಿ ರುಚಿ, ಜ್ಞಾನ ಮತ್ತು ತಪಸ್ಸಿನಲ್ಲಿ ಅಭಿರುಚಿ ಜಾಸ್ತಿ ಆಗುತ್ತೆ. ಕಲಿಯುಗದಲ್ಲಿ ಅದರ ಅಭಿರುಚಿ ಇರಲ್ಲ. ಜ್ಞಾನ ಸಂಪಾದನೆ ಮಾಡ್ರಿ ಅಂದ್ರೆ ಅಯ್ಯೋ ಯಾರೊಂದು ದೊಡ್ಡವರಾಗಿದ್ದಾರೆ, ಏನು ಉದ್ದಾರ ಆಗಿದ್ದಾರೆ, ಏನು ದೊಡ್ಡ ಬ್ರಹ್ಮಾಂಡ ಸಿಗುತ್ತೆ, ಏನಿಲ್ಲ ಓದ್ಬೇಕು ಓದ್ಬೇಕು. ತಪಸ್ಸು ಮಾಡ್ರಿ ಅಂದ್ರೆ ಎಲ್ಲ ತಪಸ್ಸು ನಮ್ಗೆ ನಾವೆಲ್ಲ ಇಲ್ಲ. ತಪಸ್ಸಿನಲ್ಲಿರುವ ಆಸಕ್ತಿಗಿಂತಲೂ ಧನ ಸಂಪಾದನೆಯಲ್ಲಿ ಆಸಕ್ತಿ, ಧನ ಸಂಪಾದನೆಯಲ್ಲಿರುವ ಆಸಕ್ತಿ ತಪಸ್ಸಿನಲ್ಲಿ ಒಂದು 1% ಇದ್ರೂ ಉದ್ದಾರ ಆಗ್ತದೆ. ಕಲಿಯುಗದಲ್ಲಿ ಮನಸ್ಸು ಬರೋದಿಲ್ಲ, 10 ಗಾಯತ್ರಿ ಜಪ ಮಾಡ್ಲಿಕ್ಕೆ ಮನಸ್ಸು ಬರೋಲ್ಲ. ಇನ್ ತಪಸ್ಸು ಏನ್ ಮಾಡ್ತಾನೆ? ಮನೆಯಲ್ಲಿ ಕೂತು ಒಂದು 10 ಗಾಯತ್ರಿ ಜಪ ಮಾಡಿ ಆಫೀಸಿಗೆ ಹೋಗು ಅಂದ್ರೆ ಒಪ್ಪಲ್ಲ. ಹೆಣ್ಣು ಮಕ್ಕಳಿಗೆ ಗುರುಮಂತ್ರ ಮಾಡ್ಲಿಕ್ಕೆ ಮನಸ್ಸು ಒಪ್ಪಲ್ಲ. ಗೊತ್ತಿಲ್ದಿದ್ದವ್ರು ಬಿಡಿ, ಗೊತ್ತಿದ್ದವರ ಮನೆಯಲ್ಲಿ ಗುರುಮಂತ್ರ ಮಾಡ್ಲಿಕ್ಕೆ ತಯಾರಿಲ್ಲ. ನಾನ್ ಕೇಳಿದೆ, ಅಲ್ರಿ ನಿಮ್ಮ ಅತ್ತೆ ನೋಡಿದ್ರೆ ಹಾಗಿದ್ದಾರೆ, ನಿಮ್ ತಾಯಿ ನೋಡಿದ್ರೆ ಹೀಗಿದ್ದಾರೆ, ಎರಡು ಮನೆಯಲ್ಲಿ ಇಂಥವ್ರು ಇದ್ದು ನೀನ್ ಯಾಕೆ ಮಾಡಲ್ಲ? ಅಯ್ಯೋ ಆಚಾರ್ಯ, ಅದಕ್ಕೆಲ್ಲ ಸೀರೆ ಉಟ್ಕೋಬೇಕಂತೆ, ಗುರುಮಂತ್ರ ಮಾಡ್ಬೇಕಾದ್ರೆ ಸೀರೆ ಉಟ್ಕೋಬೇಕಂತೆ, ಅದಕ್ಕೋಸ್ಕರ. ಮತ್ತೆ ಅದೇನೋ ಹೋಟ್ಲಲ್ಲಿ ಪಾನಿಪುರಿ ತಿನ್ನಬಾರ್ದಂತೆ ಗುರುಮಂತ್ರ ಮಾಡಿದ್ರೆ, ಅದಕ್ಕೋಸ್ಕರ ನಮ್ಗೆ ಪಾನಿಪುರಿ ಮುಖ್ಯ, ಗುರುಮಂತ್ರಕ್ಕೋಸ್ಕರ ಪಾನಿಪುರಿ ಬಿಡೋದ್ರೆ ಆಗಲ್ಲ, ನಮ್ಗೆ ದಿನ ಬೇಕು, ಹೋಟ್ಲಲ್ಲಿ ತಿನ್ಬೇಕು, ಅದೆಲ್ಲ ಬಿಡಬೇಕು ಅಂದ್ರೆ ಅದಕ್ಕೋಸ್ಕರ ಅದೆಲ್ಲ ಆಗಲ್ಲ, ನಮ್ ಸೀರೆ ಉಡೋದು ನಮ್ ಜಾಯಮಾನದಲ್ಲೇ ಇಲ್ಲ, ಇದಿಲ್ಲ, ಅದಕ್ಕೋಸ್ಕರ ಗುರುಮಂತ್ರ ಬಿಟ್ವಿ. ಇದೇನ ಇದು ಕಲಿಯುಗದ ಧರ್ಮ. ನಮ್ಮ ಹಿರಿಯರು ಮಾಡ್ತಾ ಇದ್ದು ಅದರಲ್ಲಿ ಶ್ರೇಯಸ್ಸನ್ನ ಪಡೆಯೋದನ್ನ ನೋಡಿ
ಈ ಕಡೆನೂ ಕೂಡ ನಮ್ಗಿಂತ ಚಿಕ್ಕವರು ಮಾಡಿ ಅದರಲ್ಲಿ ಶ್ರೇಯಸ್ಸನ್ನು ಪಡೆಯುವುದನ್ನು ನೋಡ್ತಾ ಇದ್ರು, ನಾನು ಈ ತರ ಇದ್ದು ಆ ಫಲವನ್ನು ಪಡಿಬೇಕು ಅಂತ ಅನಿಸಲ್ಲ, ನಾನು ಹೀಗೆ ಇದ್ದು ಹಾಳಾಗ್ತೇನೆ ಅಂತ ಆಗ್ತದೆ ಹೊರತು ಉತ್ತಮ ಗತಿ ಪಡಿಬೇಕು ಅಂತ ಮನಸ್ಸು ಬರೋದಿಲ್ಲ. ಇದು ಕಲಿಯುಗದ ಧರ್ಮ. ಎಷ್ಟು ಕಷ್ಟ ಇದೆ ಕಲಿಯುಗದ ಧರ್ಮಗಳು ಅಂದ್ರೆ ಈ ತರ ನಮ್ಮನ್ನು ದಾರಿ ತಪ್ಪಿದೆ. ಇದು ಮಾಡತಕ್ಕಂಥ ಕಲಿಯ ವ್ಯಾಪಾರ ಈ ತರ ಮಾಡ್ತಾರೆ. ಆಮೇಲೆ ಯದಾ ಲೋಭಸ್ತಂತೋಷ ಮಾನೋ ದಂಭೋತ ಮತ್ಸರ ಕರ್ಮಣಾಂಚಾಪಿ ಕಾಮ್ಯಾನಾಂ ದ್ವಾಪರಂ ತದ್ರ ದತ್ತಮಃ. ಇದು ಕೃತಯುಗದ್ದು. ಕರ್ಮಗಳಲ್ಲಿ, ಕಾಮ್ಯಕರ್ಮಗಳಲ್ಲಿ, ವಿಷಯಗಳಲ್ಲಿ ಕೀರ್ತಿಯನ್ನು ಸಂಪಾದಿಸುವುದರಲ್ಲಿ ಸ್ನೇಹ ಉಂಟಾಗುತ್ತೋ, ಕೀರ್ತಿ ಸಂಪಾದನೆ ಮಾಡೋದ್ರಲ್ಲಿ ನೋಡಿ, ಇದು ಕೃತಯುಗ ಬಂತು. ಕೃತಯುಗ ಬಂದ ಮೇಲೆ ಕೃತಯುಗದ ಕೊನೆಗೆ ಏನಾಗುತ್ತೆ, ನಿಮಗೆ ಧರ್ಮಗಳನ್ನು ಮಾಡಬೇಕು ಅಂತ ಮನಸ್ಸು ಬರುತ್ತದೆ. ಹಾಗೆ ಕಾಮ್ಯಕರ್ಮಗಳನ್ನು ಮಾಡೋಣ, ಮಕ್ಕಳು ಸಿಗ ಇಂಥ ಹೋಮ ಮಾಡಿದ್ರೇನು ಮಕ್ಕಳಾಗುತ್ತಂತೆ ಯಾಕೆ ಮಾಡಬಾರ್ದು ಅಂತ ಅನಿಸೋಣ, ಸಂಪತ್ತು ಬರುತ್ತಂತೆ ಇದನ್ನು ಮಾಡಿದರೆ, ಲಕ್ಷ್ಮೀ ಹೃದಯ ಪಾರಾಯಣ ಮಾಡಿದರೆ ಸಂಪತ್ತು ಬರುತ್ತಂತೆ ಯಾಕೆ ಮಾಡಬಾರ್ದು ಅಂತ ಹೀಗೆಲ್ಲ ಮನಸ್ಸು ಬರೋಣ. ಅಥವಾ ಕೀರ್ತಿ ನೋಡಿ, ಈ ಯಾಗ ಮಾಡಿದರೆ ಒಳ್ಳೆ ಕೀರ್ತಿ ಬರುತ್ತಂತೆ ಯಾಕೆ ಮಾಡಬಾರ್ದು ಅಂತ ಅನಿಸಿದರೆ, ಅದರಲ್ಲಿ ಆಸಕ್ತಿ ಉಂಟಾದರೆ, ಅಂತ ಬುದ್ಧಿವಂತನನ್ನ ರಜೋಗುಣ ಕಾರ್ಯವಾಗಿರತಕ್ಕಂತಹ ತ್ರೇತಾಯುಗ ಬಂತು ಅಂತ ತಿಳ್ಕೊಳ್ಳಿ. ತ್ರೇತಾಯುಗದಲ್ಲಿ ಹಾಗೆಲ್ಲ ಆಸಕ್ತಿ ಬರುತ್ತೆ. ಮೊದಲು ಹಾಗೆಲ್ಲ ನಿಷ್ಕಾಮ್ಯ ಕರ್ಮ, ತ್ರೇತಾಯುಗದಲ್ಲಿ ಅಂತ ಆಸಕ್ತಿ ಬರುತ್ತೆ. ಯದಾ ಲೋಭ ಜಿಪುಣತನ, ಅಸಂತೋಷ ಸಂತೋಷ ಇಲ್ಲದಿರುವಿಕೆ, ಮಾನಃ ದುರಭಿಮಾನ, ದಂಭ ಇಲ್ಲದಿರೋದನ್ನು ತೋರಿಸೋದು. ದಂಭ ಅಂದ್ರೆ ಏನು ಗೊತ್ತಾ, ಏನಿಲ್ಲ ಅದನ್ನು ತೋರಿಸೋದು ಅದು ದಂಭ. ನಾನು ಭಾರಿ ಮಡಿ ಮಾಡ್ತೀನಿ ಅಂತ ತಿಳ್ಕೊಂಡು ಒದ್ದೆ ಒಟ್ಟುಕೊಂಡು ಒದ್ದೆ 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 ಆ ಪಂಚೆ ಹೆಂಗಿರ್ತದೆ ಅಂದ್ರೆ ಕರಿ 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 ಅದ್ದೆ ಉಟ್ಕೊಂಡು ಅಂದ್ರೆ ನಾನು ಇಷ್ಟು ಮಡಿ ಮಾಡ್ತೀನಿ ಅಂತ ಯಾರೋ ಹೇಳ್ತಾ ಇದ್ರು. ಎಷ್ಟು ಪಂಚೆ ಗಲೀಜು ಇರ್ತದೆ ಅಷ್ಟು ಜಾಸ್ತಿ ಮಡಿ ಅಂತ. ಅಲ್ಲೇ ಇವರಿದ್ರು ಉಡುಪಿಯಲ್ಲಿ ಕಾಪು ಹಯಗ್ರೀವಾಚಾರ್ಯರು, ದೊಡ್ಡ ವಿದ್ವಾಂಸರು ಕಾಪು ಹಯಗ್ರೀವಾಚಾರ್ಯರು, ನಮಗೆಲ್ಲ ಪೌರೋಹಿತ್ಯ ಹೇಳ್ಕೊಟ್ಟು ದೊಡ್ಡ ವಿದ್ವಾಂಸರು. ಅವರು ಮನೆಯಲ್ಲಿ ಈ ಸ್ನಾನದ ಪಂಚೆ ಇರ್ತದಲ್ಲ ಅದನ್ನು ಒಣಗ ಹಾಕಿದ್ರು. ಅದನ್ನು ತೆಗೆದುಕೊಡು ಅಂದ್ರೆ ಹೇಗಿರ್ತದೆ ಗೊತ್ತಾ, ಅದನ್ನ ಹಿಂಗೆ ಎತ್ತಿದ್ರೆ ಹಿಂಗೆ ದೊಡ್ಡ ಕಟ್ಟಿಗೆ ಹಿಡ್ಕೊಂಬಂದ್ರೆ ಹೇಗಿರ್ತದೆ, ಕಟ್ಟಿಗೆನ ಮುರಿಬೋದು, ಇದು ಮುರಿಬೇಕಾದ್ರೆ ಹಿಂಗಾಗಬೇಕು ಅಂತ ಪಂಚೆ. ಅದು ಏನು ಆಚಾರ್ಯ ಹೀಗುಂಟಲ್ಲೋ ಅಂದ್ರೆ ಅಟ್ಟಿದ್ರೇನೆ ಮಡಿ ಜಾಸ್ತಿ ಅದು ಅಂತ. ಅದು ಎಷ್ಟೆಷ್ಟಿರ್ತದೋ ಅಷ್ಟು ಮಡಿ. ಮಡಿ ಅಂದ್ರೆ ಏನು ಗೊತ್ತಾ, ಕಿರ್ಚುತ್ತಾ ಇರ್ಬೇಕಂದ್ರೆ ದೂರು ಸರಿರಿ ದೂರು ಸರಿ ಅಂತ, ಎಷ್ಟು ಕಿರ್ಚಿದ್ರೆ ಅಷ್ಟು ಮಡಿ ಅಂತ. ಏನ್ ಸರಿಯಲ್ಲ ಅಂದ್ರೆ ಏನು ಮಡಿ ಮಾಡ್ಲಿಕ್ಕೆ ಬರಲ್ಲ ಅಂತ, ಕಿರ್ಚುತ್ತಾ ಇದ್ರೆ ಮಡಿ ಅಂತ. ಹೀಗೆಲ್ಲ ಇದು ಕಲಿಯುಗ ಧರ್ಮಗಳಂತೆ. ಹಾಗಾಗಿ ಇದನ್ನ ಏನು ಕರೆದ್ರು, ದಂಭ ಅಂತ ಕರೆದ್ರು. ಇದರ ಅರ್ಥ ಮಡಿ ಮಾಡಬಾರ್ದು ಅಂತ ಸರ್ವತಾಭಿಪ್ರಾಯ ಅಲ್ಲ, ಮಡಿ ಮಾಡಬೇಕು. ಮಡಿ ಮಾಡೋದರಲ್ಲಿ ಭಗವಂತನ ಚಿಂತನೆ ತುಂಬಿರಬೇಕು, ಅದು ಮುಖ್ಯ. ಮಡಿ ಮಾಡೋದರಲ್ಲೇ ಮುಳುಗಿ ನಾನು ಒದ್ದೆ ಬಟ್ಟೆಯಲ್ಲೇ ಇದ್ದು ಬಿಟ್ಟಿದ್ದೀನಿ, ಇನ್ನೊಬ್ರು ಮುಟ್ತಾರ ಅವನು ಮುಟ್ತಾರ ಅವನ ಮೈಲಿ, ಇದರಲ್ಲಿ ಆಲೋಚನೆ ಅಲ್ಲ. ನನ್ನ ಮನಸ್ಸು ಭಗವಂತನಲ್ಲಿ ತಲ್ಲೀನವಾಗಿದ್ದರೆ ಆ ಮಡಿಗೆ ಅರ್ಥ ಇದೆ. ನಾವು ಎಷ್ಟೇ ಒದ್ದೆ ಬಟ್ಟೆ ಉಟ್ಕೊಂಡ್ರು, ಒಣಗಿದ ಬಟ್ಟೆ ಉಟ್ಕೊಂಡ್ರು, ದೇವರಲ್ಲಿ ಮನಸ್ಸಿಲ್ಲ ಅಂದರೆ, ಬೇಡಾದ ಕೆಟ್ಟ ಅಶ್ಲೀಲದಲ್ಲಿ ಮನಸ್ಸಿಟ್ಟುಕೊಂಡು ಯಾವ ಒದ್ದೆ ಉಟ್ಟರೆ ಮಡಿಯೋ, ಅದು ಮಡಿಯಲ್ಲ. ಮನಸ್ಸು ಇರಬೇಕು, ದೇವರಲ್ಲಿ ಮನಸ್ಸಿರಬೇಕು, ಶುದ್ಧವಾಗಿರಬೇಕು. ನಾನು ಇಲ್ಲ ಅಂತ ಹೇಳೋದಿಲ್ಲ, ಶುದ್ಧವಾದ ಮಡಿ ಒದ್ದೆ ಅದೆಲ್ಲ ಇರಬೇಕು, ಜೊತೆಗೆ ಭಗವಂತನಲ್ಲಿ ಮನಸ್ಸು ಇರಬೇಕು ಅನ್ನತಕ್ಕಂಥದ್ದು ಬಹಳ ಪ್ರಾಧಾನ್ಯತೆ. ಆಮೇಲೆ ಮಾತ್ಸರ್ಯ, ಕಾಮ್ಯಕರ್ಮಣಾಂ, ಕಾಮ್ಯಕರ್ಮದಲ್ಲಿ ಆಸಕ್ತಿ ಯಾವಾಗ ಉಂಟಾಯಿತೋ ಆವಾಗ ದ್ವಾಪರ ಯುಗ ಬಂದಿದೆ ಅಂತ ತಿಳಿದುಕೊಳ್ಳಿ. ಅದು ದ್ವಾಪರ ಯುಗದ ಲಕ್ಷಣ. ಇದೆಲ್ಲ ಆಯಿತು ಸ್ವಾಮಿ. ಮುಂದೆ ಮಯಾನೃತಂ ಕಪಟತನ, ಕಪಟತನ ಮಾಡುವುದರಲ್ಲಿ ನಿಮಗೆ ಆಸಕ್ತಿ ಬೆಳೆಯಿತು ಅಂದರೆ ಕಲಿಯುಗ ಬಂತು ಅಂತ ಅರ್ಥ. ನೋಡಿ, ಕಪಟದಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತಂತೆ. ಇಲ್ಲದೇ ಇದ್ದದ್ದನ್ನು ತೋರಿಸಿಕೊಳ್ಳೋದರಲ್ಲಿ ಹೆಗ್ಗಳಿಕೆ ಅಂತೆ. ನೋಡ್ರಿ, ನಾನು ಎರಡೆರಡು ಉಪವಾಸ ಮಾಡ್ತೀನಿ, ನಿಮ್ಮ ಒಳಗೆಲ್ಲ ಹೊಡಿತಾನೆ ಬಾಯಲ್ಲಿ ಹೇಳುವಾಗ ಎರಡು ಉಪವಾಸ ಮಾಡ್ತೀನಿ, ಆ ಹೆಗ್ಗಳಿಕೆನೆ ಖುಷಿ ಅಂತ. ನಿಜವಾದ ಆಸಕ್ತಿ ಯಾವುದರಲ್ಲಿ ಇರಬೇಕು, ನಾನು ಉಪವಾಸ ಮಾಡಿ ನೀನು ಹೇಳ್ಕೊಂಡ್ರೆ ದೋಷ ಅಲ್ಲ, ಮಾಡದೆ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡ್ರೆ ದೋಷ, ಅದು ದಂಡಂಬತನ ಅಂತಂತಾರೆ, ಕಾಪಾಟ್ಯ ಅಂತಕ್ಕಂದ್ರೆ ಮಾತ್ಸರ್ಯ. ಆಮೇಲೆ ಕಾಮ್ಯಕರ್ಮಣಾಂ ಚಾಪಿ ಕಾಮ್ಯಾನ ಅಂತ ಆಸಕ್ತಿ, ಇಂತಹದ್ದು ಬಂದ್ರೆ ದ್ವಾಪರ ಯುಗ ಮಯಾನೃತನ ಕಪಟತನ. ಆಮೇಲೆ ಸುಳ್ಳು ಹೇಳೋದು, ಸುಳ್ಳು ಹೇಳೋದರಲ್ಲೇ ಆಸಕ್ತಿ, ಸುಳ್ಳು ಹೇಳೋದ್ರಲ್ಲೇ ಆಸಕ್ತಿ, ಅದು ಖುಷಿ ಅವರಿಗೆ. ನೀವು ನೋಡಿ, ಒಂದು ಸುಳ್ಳು ಮೊದಲಿಗೆ ಶುರು ಮಾಡ್ತಾನೆ ನೋಡಿ, ಸುಳ್ಳು ಹೇಳಬಾರ್ದು ಹೇಳಬಾರ್ದು ಅಂತಂದ್ರೆ ಒಂದು ದಿನ ಸುಳ್ಳು ಹೇಳ್ತಾನೆ, ಆ ಸುಳ್ಳು ಮುಚ್ಚಲಿಕ್ಕೆ ಮತ್ತೊಂದು ಸುಳ್ಳು, ಆ ಸುಳ್ಳು ಮುಚ್ಚಲಿಕ್ಕೆ ಮತ್ತೊಂದು ಸುಳ್ಳು, ಇಡೀ ಜೀವನ ಸುಳ್ಳು ಮಯ ಆಗೋಗುತ್ತೆ. ಕೊನೆಗೆ ಲೈಫ್ ಮುಗಿದ್ರೆ
ಅವನು ಮಾತಾಡಿದ್ರೆ ಸುಳ್ಳು, ಸತ್ಯ ಅವನ ಜೀವನದಲ್ಲಿ ಬರ್ತದೆ ಇಲ್ಲಿ ಹೋಗುತ್ತೆ ಅಷ್ಟು ಸುಳ್ಳಾಗ. ಇದು ನಮಗೆ ಗೊತ್ತಿಲ್ಲದ ಒಂದು ಸಲ ಸುಳ್ಳಿಗೆ ಆಸ್ಪದ ಕೊಟ್ಟರೆ ಹೇಗೆ ಅಂದರೆ ಅದಕ್ಕೊಂದು ದೃಷ್ಟಾಂತ ಕೊಡೋದಾದ್ರೆ, ಈಗ ತಂದೆ ತಾಯಿಗಳೇ ಮಕ್ಕಳನ್ನ ಕಳ್ಳರು ಮಾಡೋದು ಹೇಗೆ ಹೇಳಿ? ತರಕಾರಿ ತಗೊಂಡೋಗೋದು, ತರಕಾರಿ ಕರ್ಕೊಂಡೋಗಿರ್ತದೆ, ಅವಾಗ ಇರು ಒಂದು ಕೆ ಜಿ ಆಲೂಗಡ್ಡೆ ತಗೊಂಡ್ರೆ ಅಂತಿದ್ದು, ಒಂದು ಕೆ ಜಿ ಸೌತೆಕಾಯಿ ತಗೊಂಡ್ರು, ತಗೊಂಡಾಗ ಅವನೇನು ಮಾಡ್ತಾನೆ ಗೊತ್ತಾ, ಮೆಲ್ಲಿಗೆ ಇಲ್ಲಿ ವ್ಯಾಪಾರ ಮಾಡಿದ್ರೆ ಒಂದು ಸೌತೆಕಾಯಿ ಹೇಳ್ಕೊಂತಾನೆ, ಚೀಲದಲ್ಲಿ ಹಾಕ್ಕೊಂಡಿರ್ತಾನೆ, ಅಮ್ಮ ಎಷ್ಟಿದೆ ನೋಡೋದು, ನೋಡಿದ್ರೆ ಒಂದು ಕೆ ಜಿ ಅದ್ರ ಮೇಲೆ ಒಂದು ಸೌತೆಕಾಯಿ ಜಾಸ್ತಿ ಇದೆ, ನೀವು ಕೊಟ್ಟಿದ್ದು ಎಷ್ಟು 10 ರೂಪಾಯಿ ನೋಡು, ಅದು ಒಂದು ಸೌತೆಕಾಯಿ ಜಾಸ್ತಿ ಬಂತು, ಹೆಂಗೋ ಆಮೆಲ್ಲಿಗೆ ತೆಗೆದು ಚೀಲದಲ್ಲಿ ಹಾಕೊಂಡ್ಬಿಟ್ಟೆ ಚಬಾಶ್ ಅಂತಂದ್ರೆ ಅಲ್ಲಿಗೆ ಮುಗೀತು. ನೀವು ಯಾವಾಗ ಆ ಒಂದು ಸೌತೆಕಾಯಿಯನ್ನು ತಗೊಂಡದಕ್ಕೆ ಸಬಾಶ್ ಅಂತ ನೀವು ಅದಕ್ಕೆ ಪ್ರೋತ್ಸಾಹ ಕೊಟ್ಟರು, ಅವತ್ತೇ ಅವನು ಕಳ್ಳ. ಅವನಿಗೇನಾಗ್ತದೆ, ಓ ನಾನು ಇದು ಮಾಡಿದ್ರೆ ತಪ್ಪಲ್ಲ ಅಂತ ಅಮ್ಮನೇ ಹೇಳಬೇಕಾದ್ರೆ ಇನ್ನಾನೇ ಹಾಕ್ಬಿಡ್ಬೇಕು ಅಂತ ಅದು ಬೆಳೀತಾ ಬೆಳೀತಾ ದೊಡ್ಡ ಗಜದೊಂಗ ಆಗ್ತಾನೆ. ಆ ಗಜದೊಂಗ ಆದ ಅಂದ್ರೆ ಆಗ ಇವ್ರೆ ಎಲ್ಲೋ ನನ್ನ ಮಗ ಗಜದೊಂಗ ಅದು ಯಾಕಾದ, ನೀನೇ ಕಾರಣ. ಯಾವತ್ತು ನಾವು ಅಂತ ತಪ್ಪು ಕೆಲಸ ಮಾಡಿದಾಗ ಆ ಟೈಮ್ನಲ್ಲಿ ಶಿಕ್ಷೆ ಕೊಟ್ಟೇ ಕೊಡಬೇಕು, ನೀನ್ ಮಾಡಿದ ತಪ್ಪು ವಾಪಸ್ ಕೊಟ್ಟು ಬಾ, ಅದಕ್ಕೆ ಒಂದು ಕೆ ಜಿ ಎಷ್ಟು ದುಡ್ಡು ವಾಪಸ್ ನಿನ್ ಕೈದೆ ಕೊಡು, ನಾನು ಮಾಡಿದ ತಪ್ಪು ಅದ ಪ್ರಾಯಶ್ಚಿತ್ತ ತಗೊಳ್ಳಿ ಅಂತ ಕೊಡು. ಆ ಥರ ನೀವು ಮಾಡಿಸಿದ್ರೆ ಓ ಹಂಗಾದ್ರೆ ಇಷ್ಟು ಕಳ್ಕೊಬೇಕಾಗುತ್ತೆ ಅಂದ್ರೆ, ನೀವು ಒಂದು ಸೌತೆಕಾಯಿ ತಂದಿದ್ದಕ್ಕೆ ಒಂದು ಕೆ ಜಿ ಎಷ್ಟು ದಂಡ ಕೊಡ್ಬೇಕು ಅದಕ್ಕೆ ಕೊಡೋನಿಗೆ ಅಂತ ಮಾಡಿಸಿದ್ರೆ ಮುಂದೆ ಅವನು ನೋಡಿದೆ ಅವತ್ತು ನನಗೆ ಅವತ್ತು ಹೆದರಿಸಿದ್ರಿಂದ ಇವತ್ತು ಕಳ್ತನ ಮಾಡೋ ಬುದ್ಧಿ ಇಲ್ಲ, ಅವತ್ತು ಪ್ರೋತ್ಸಾಹ ಕೊಟ್ಟದ್ರೆ ನಾನು ದೊಡ್ಡ ಕಳ್ಳನಾದೆ, ಅವನು ನಿಮಗೆ ಬೈಯೋದು. ಯಾವತ್ತು ನಾವು ಅಧರ್ಮ ಹಾದಿ ತುಳಿದಾಗ ಹೋಗಲಿ ಬಿಡಿ ಅನ್ಬಾರ್ದಂತೆ, ಅಧರ್ಮದ ಹಾದಿ ತುಳಿದಾಗ ಹೋಗ್ಲಿ ಬಿಡಿ ಅವನು ಇನ್ನು ಚಿಕ್ಕವನು ಅನ್ಬಾರ್ದಂತೆ. ಅಧರ್ಮ ತಪ್ಪು ಮಾಡ್ತಾ ಇದೆಯಾ ಶಿಕ್ಷೆ, ಧರ್ಮ ಮಾರ್ಗದಲ್ಲಿ ಇರಬೇಕು ಅಂತ ನೀವು ಖಡಾಖಂಡಿತವಾಗಿ ಹೇಳಿದ್ರೆ ಮುಂದೆ ಅವನು ಧರ್ಮ ದಾರಿ ತಪ್ಪೋದಿಲ್ಲ. ಇದು ಕಲಿಯುಗದ ಧರ್ಮ. ಆಮೇಲೆ ಇನ್ನೆಂಥದ್ದು, ತಂದ್ರ ನಿದ್ರಾ ಹಿಂಸಾ ವಿಷಾನಂ. ಇನ್ನೇನು ಗೊತ್ತಾ, ಆಲಸ್ಯತನ ಬಂತು ಅಂತ ಇಟ್ಬಿಡಿ. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಆಲಸ್ಯ ಅದು ಕಲಿಯುಗ ಬಂದಿದೆ ಅಂತ ಅರ್ಥ. ನಿದ್ರೆ 24 ಗಂಟೆ ನಿದ್ರೆ ಮಾಡ್ತಾನೇ ಇರಬೇಕು ಅನಿಸಿದ್ರೆ ಅದು ಆಲಸ್ಯತನ, ವಯಸ್ಸಾದ್ಮೇಲೆ ಅಲ್ಲ, ಒಂದು ಸುಮ್ಮನೆ ಇನ್ನೂ ಬೆಳೀತಾ ಇರ್ತವೆ ನೋಡ್ಬೇಕು, ಯಾವಾಗ ನೋಡು ಮಲ್ಕೋ 12 ಗಂಟೆ ಆದ್ರೂ ಹೇಳೋದು ಅದು ಆಲಸ್ಯ, ನಿದ್ರದ್ದಲ್ಲ ಸುಸ್ತಾಗಿದ್ದ ನಿದ್ದೆ ಅಲ್ಲ. ಶಾಸ್ತ್ರ ಹೇಳುತ್ತೆ ಅವನಿಗೆ ದಿನಕ್ಕೆ 4 ಗಂಟೆ ನಿದ್ರೆ ಸಾಕಂತ, ಅದು ಸಂಪೂರ್ಣ ನಿನ್ನ ಸುಸ್ತನ್ನು ಹೋಗುತ್ತದೆ, ನಿಮ್ಮ ಶ್ರಮವನ್ನು ಪರಿಹಾರ ಮಾಡತಕ್ಕಂಥ ನಿದ್ದೆ ಅಂದರೆ ಓನ್ಲಿ 4 ಅವರ್ಸ್. ರಾತ್ರಿ 11-12 ತನಕ ಕೆಲಸ ಮಾಡಬೇಕಂದ್ರೆ 12 ಗಂಟೆಗೆ ಮಲಗಬೇಕಂತ, 4 ಗಂಟೆಗೆ ಹೇಳಬೇಕು ಅಕ್ಕ ಸಾಕು ನಿದ್ದೆ. ಅಲ್ರಿ ನಿದ್ದೆ ಮಾಡಿದಂಗೆ ಅನಿಸಲ್ಲ, ಬೇಕಾಗಿಲ್ಲ, ಯಾಕೆ ಅನಿಸ್ಬೇಕಾ, ಶ್ರಮ ಪರಿಹಾರ ಆದ್ರೆ ಸಾಕಾಗಲ್ವಾ. ಅಲ್ಲ ಇನ್ನೊಂಚೂರು ಕೊನೆಗೆ ಯಾವಾಗ ಹೇಳೋದು ಗೊತ್ತಾ, ಇನ್ನು ನಿದ್ದೆ ಮಾಡಿದ್ರೆ ಬರಲ್ಲ ಅನ್ನೋ ತನಕ ನಿದ್ದೆ ಮಾಡಿ ಹೇಳೋದು. ಹಂಗಲ್ಲ, ಶ್ರೀಮದಾಚಾರ್ಯ ಹೇಳ್ತಾರೆ ಅತ್ಯಶಕ್ತಿ ಏತು ನಿದ್ರೆ, ಅದು ಇನ್ನು ನನಗೆ ನಿದ್ರೆ ಕಟ್ಲಿಕ್ಕಾಗಲ್ಲ ಅಂದಾಗ ಮಲಬೇಕಂದ್ರೆ ಸ್ವಲ್ಪ ಮತ್ತೆ ಎದ್ದು ಬಿಡ್ಬೇಕಂದ್ರೆ ಮತ್ತೆ ಎದ್ದು ಭಗವಂತನ ಚಿಂತನೆ ಮಾಡ್ಬೇಕಂತ ಸದಾಚಾರ ಸ್ಮೃತಿಯಲ್ಲಿ ಹೇಳ್ತಾರೆ ಈ ಮಾತನ್ನ. ಆಮೇಲೆ ಇನ್ನೆಂಥದ್ದು ಅಂದ್ರೆ ಈ ನಿದ್ರೆ ಹಿಂಸೆ ತನ್ನ ಮನಸ್ಸಿಗೂ ಇನ್ನೊಬ್ಬರಿಗೂ ದುರ್ಬಲತೆಯನ್ನುಂಟು ಮಾಡೋದು. ಏನು ಜಪ ಮಾಡ್ತಾನೆ, ನೀ ಜಪ ಮಾಡಿದ ಹಾಗೆ ಬಿಡು, ನಿನಗೆ ದೇವರು ಪ್ರತ್ಯಕ್ಷ ಆದ ಹಾಗೆ, ಇವನೂ ಮಾಡಲ್ಲ ಅವನು ಮಾಡೋದಿಗೂ ಮಾಡ್ಲಿಕ್ಕೆ ಬಿಡಲ್ಲ. ಅಲ್ಲ ನಾನು 1000 ಗಾಯತ್ರಿ ಜಪ ಮಾಡಬೇಕು, ನೀನು 1000 ಗಾಯತ್ರಿ ಮಾಡಿದಾಗ ಬರೀ ಅದನ್ನೇ ಚಿಂತನೆ ಮಾಡಿ ಇದನ್ನು ಮಾಡ್ಕೊಂಡು ಮಾಡು, ನಿನ್ನ ದೇವರು ಕೊಲಿತಾನೆ, ಬೇರೆ ಕೆಲಸ ಇಲ್ಲ ಇವನಿಗೆ. ಅಲ್ಲ ಏನು ಮಾಡಬೇಕು, ಅಲ್ಲ 1000 ಗಾಯತ್ರಿ ಜಪ ಮಾಡ್ತೀನಿ ಅಂತ ಹೊರಟಾಗ ಪ್ರೋತ್ಸಾಹ ಮಾಡಬೇಕು, ಖಂಡಿತ ಮಾಡ್ತೀಯಪ್ಪ, ಯಾವ ತೊಂದರೆ ಇಲ್ಲದಾಗ ನಾನು ನೋಡ್ತೀನಿ ಖಂಡಿತ ಮಾಡು ಅಂತ ಪ್ರೋತ್ಸಾಹ ಕೊಡ್ಬೇಕು. ನೀ ಮಾಡಿದಾಗೆ ಉದ್ಧಾರ ಆದಾಗ ಏನು ದೊಡ್ಡ ಜಗತ್ತು ಉದ್ಧಾರ ಆಗೋಗುತ್ತೆ, ಇವನೇನು 1000 ಗಾಯತ್ರಿ ಜಪ ಮಾಡಿಕೊಳ್ಳೆ ಏನು ಸೂರ್ಯ ಪಶ್ಚಿಮಕ್ಕೆ ಉದಯಿಸ್ಬಿಡ್ತಾನೆ, ಅವನು ಏನು ಮಾಡಬೇಕು. ಇದು ಕಲಿಯುಗದ ಧರ್ಮ, ತಾನೂ ದುರ್ಬಲ ಇನ್ನೊಬ್ಬರನ್ನು ದುರ್ಬಲನನ್ನಾಗಿ ಮಾಡುವಂಥದ್ದು ಕಲಿಯುಗದ ಧರ್ಮ. ಆಮೇಲೆ ಶೋಕಮೋಹೋ, ದುಃಖದಿಂದ ಮೂರ್ಛೆ, ಭ್ರಮದಿಂದ ಮೂರ್ಛೆ. ದುಃಖ ಬಂತು, ಏನಾಗುತ್ತೋ ಏನೋ, ಏನಾಗುತ್ತೆ ಏನಾಗಲ್ಲ, ದುಃಖಕ್ಕೆ ಮೂರ್ಛೆ ಹೋಗ್ಬೇಕಾ. ಈಗ ನೋಡಿ ನೋಡ್ರಿ ನಿಮ್ಮಂಥವ್ರು ಈಗ ಆಗೋಯ್ತು, ದುಃಖ ಪಡಬೇಕಾಗಿಲ್ಲ, ಏನಾಗಬೇಕೋ ಅದಾಗಿದೆ. ಯಾಕೆ ಅಂದರೆ ಸುಖ ಹೇಗೆ ನೀವು ಪ್ರಯತ್ನ, ದುಃಖ ಹೇಗೆ ನೀವು ಪ್ರಯತ್ನ ಮಾಡದೆ ಬಂತೋ ಸುಖವೂ ಹಾಗೆ ಬರ್ತದೆ. ಇಲ್ಲಿ ದೇವರು ಕೊಟ್ಟದ್ದು ಪ್ರಸಾದ, ಸ್ವೀಕಾರ ಮಾಡಿ. ಆ ಮನಸ್ಥಿತಿ ಒಪ್ಪೋದಿಲ್ಲ, ಕಲಿ ಬಿಡಲ್ಲ ಅದನ್ನ. ನಮ್ಗೆ ಗೊತ್ತು, ನೀವು ಬೇಕಾದ್ರೆ ನೋಡಿ ಲೈಫ್ ಲಾಂಗ್ ಪುರಾಣ ಕೇಳಿ,
ಪುರಾಣ ಕೇಳಿ, ಯಾರು ಆಯುಷ್ಯ ಮುಗಿದ ಮೇಲೆ ಹೋಗೋದು, ಯಾರು ಕೊಲ್ಲಿಕ್ಕೆ ಯಾರು ಸ್ವತಂತ್ರ ಅಲ್ಲ, ಭಗವಂತನೊಬ್ಬನೇ ಸ್ವತಂತ್ರ, ಅವನ ಆಯುಷ್ಯ ಮುಗೀತು ಅಂದ್ರೆ ಯಾರಿಗೂ ಕಾಯಿ ಎಲ್ಲ ಅವನು ಕರ್ಕೊಂಡು ಹೋಗ್ತಾನೆ, ಇಷ್ಟೇ ಜೀವನಡೇ ಕೇಳಿರ್ತಾನೆ. ನಂಗೆ ಬೇಕಾದ್ರು ಸತ್ತರೆ ಈ ದೇವರು ಇವ್ನು ಕರುಣೆನೇ ಇಲ್ಲ ಅಂತ ಕಾಣುತ್ತೆ ನೋಡಿ, ಇವನು ಕರ್ಕೊಂಡು ಹೋಗ್ಬೇಕಾ ಅದನ್ನು ಇಷ್ಟೊತ್ತನ್ನು ಕೇಳಿದ್ದೇನೆ. ಅವನ ಆಯುಷ್ಯ ಮುಗಿದ್ರೆ ದೇವರು ಕರ್ಕೊಂಡು ಹೋಗ್ತಾನೆ, ಆಯುಷ್ಯ ಇಲ್ಲದ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಇಷ್ಟು ಕೇಳಿಯೋ ದೇವರಿಗೆ ಕರುಣೆ ಇಲ್ಲ ಅಂದ್ರೆ ಇನ್ನು ಪುರಾಣ ಅರ್ಥ ಆಗಿಲ್ಲ ಅಂತ ಶ್ರೋತ ಭರತಿ ಪಾಪಾನೆ ಹೀಗೆಲ್ಲ ಹೇಳ್ತಾ ಕೊನೆಗೆ ಇದನ್ನೆಲ್ಲ ಹೇಳ್ತಾರೆ. ಕೊನೆಗೆ ಶೋಕ ಮೋಹವು ಆಮೇಲೆ ಕಲಿಸ್ ಅಂತದ್ದನ್ನು ಏನು ತಿಳ್ಕೋಬೇಕು, ತತ್ ತಾಮಸ ಇತಿ ಸ್ಮೃತ, ಅದು ಕಲಿ ತಮೋಗುಣದಿಂದ ಪ್ರವರ್ತಿಸುವ ಕಲಿಯುಗ ಅಂತ ತಿಳ್ಕೊಳ್ಳಿ. ಆವಾಗ ಕಲಿಯುಗ ಅಂತ ತಿಳ್ಕೊಂಡಾಗ ಮುಂದೆ ಯಸ್ಮಾತ್ ಕ್ಷುದ್ರ ದೃಶೋ ಮರ್ತ್ಯಾಹ ಕ್ಷುದ್ರ ಭಾಗ್ಯ ಮಹಾಶನಾಹ ಕಾಮಿನಃ ವೃತ್ತಿಹೀನಾಶ್ಚ ತ್ರೈಣ್ಯಶ್ಚ ತ್ರಿಯೋಸತಿ. ಇನ್ನು ಕಲಿಯುಗದಲ್ಲಿ ಹೇಗಿರ್ತಾರೆ ಅಂತ ಕೇಳಿದ್ರೆ ಕ್ಷುದ್ರ ದೃಶಃ ಅಲ್ಪ ಜ್ಞಾನ, ಸ್ವಲ್ಪ ಇದ್ರೆ ಅಲ್ಪ ವಿದ್ಯಾ ಮಹಾಗರ್ವಿ, ಚೂರ ಇರ್ತದೆ ಏನೋ ಭಾರಿ ಭಾರಿ ನನ್ನಂತ ಬೃಹಸ್ಪತಿನೇ ಮತ್ತೊಬ್ಬನಿಲ್ಲ ಅಂತ ಅನ್ನೋದು ಕಲಿಯುಗದ ಧರ್ಮ. ಮತ್ತಿನ್ನೊಂದೇನು ಕ್ಷುದ್ರ ಭಾಗ್ಯ ಏನಿಲ್ಲ ಅಂದ್ರೆ ನಾನು ಭಾರಿ ಅಂತ ಹೇಳ್ಕೊಂಬಿಡೋದು. ಆಮೇಲೆ ಮಹಾಶನಾಹ ಎರಡು ಅರ್ಥದಲ್ಲಿ ಹೇಳ್ತಾರೆ ಏನು ಅಂದ್ರೆ ಮಹಾಶನಾಹ ಅಂತ ನೋಡಿ, ಬಹಳ ಮುಖ್ಯವಾದದ್ದು ಇದು. ಏನು ಇದು ಕಲಿಯುಗದ ಧರ್ಮ ಅಂತೆ, ಯಸ್ಮಾತ್ ಕ್ಷುದ್ರ ದೃಶೋ ಮರ್ತ್ಯಾಹ ಕ್ಷುದ್ರ ಭಾಗ್ಯ ಮಹಾಶನಾಹ. ಮಹಾಶನ ಅಂದ್ರೆ ಎಷ್ಟು ಪವಿತ್ರವಾದ ಅನ್ನ ಇದ್ರು ಕ್ಷುದ್ರವಾದ ಅನ್ನವನ್ನೇ ತಿನ್ನಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಮನೆಯಲ್ಲಿ ಒಳ್ಳೆ ಅವಕಾಶ ಇರುತ್ತೆ ಆದರೂ ಇಲ್ಲ ಹೋಟೆಲ್ ತಿನ್ನಬೇಕು ಅಂತೇ ಮನಸ್ಸಿಗೆ ಬರುತ್ತೆ. ಮನೆಯಲ್ಲಿ ಶುದ್ಧವಾದ ಅಡಿಗೆಯನ್ನು ಮಾಡಿ ತಿನ್ನಬಹುದು, ಅವಕಾಶಗಳಿದೆ, ಹೆಂಡತಿ ಮಾಡಿ ಹಾಕ್ತಾಳೆ, ಆದರೆ ಇಲ್ಲ ಹೊರಗೆ ಹೋಗಿ ಮಜಾ ಮಾಡ್ಕೊಂಡು ಬರೋಣ ಅಂತ ಅನ್ನಿಸ್ತದೆ. ಕೆಟ್ಟ ಅನ್ನಗಳಿಗೆ ಆಸೆ ಜಾಸ್ತಿ ಆಗುತ್ತೆ. ಈಗ ಚಾತುರ್ಮಾಸ್ಯ ನೋಡಬೇಕು, ಮಡಿಪಂಕ್ತಿ ಅಂದರೆ ಸಿಕ್ಕಾಪಟ್ಟೆ ಜನ ಆಗುತ್ತೆ. ಚಾತುರ್ಮಾಸದಲ್ಲಿ ಕರೆಕ್ಟಾಗಿ ಫಿಲ್ಟರ್ ಮಾಡ್ಬೋದು ಚಾತುರ್ ನೋಡಿ. ಇಲ್ಲಿ ಕೂತವರಿಗೆ ವ್ರತದ ಅಡಿಗೆ ಬರೀ ಮೆಣಸಿನ ಸಾರು ಬೇಳೆ ಪುಡಿಯಟ್ಟೆ, ಅಲ್ಲಿ ಪಂಚಭಕ್ಷ ಪರಮಾನ ಎಲ್ಲ ಇದೆ, ಹುಳಿ ಸಾರು ಎಲ್ಲ ಇದೆ, ಯಾರ್ಯಾರು ಎಲ್ಲೆಲ್ಲ ಹೋಗ್ತಿರೋ ಹೋಗ್ರಿ. ಆಗ ನೋಡ್ಬೇಕು ವ್ರತದಲ್ಲಿ ಬೆರಳ ಹೆಣಿಕೆಗೆ ಇರಲ್ಲ ಜನ, ಅಲ್ಲಿ ಬರೀ ಮೆಣಸಿನ ಸಾರು ಅಂತ ಇಲ್ಲಿ ಹೋಗೋಣ ಬೇಕಾದಾಗ. ಮಹಾಶನಾಹ ತಿನ್ನೋದ್ರಲ್ಲೇ ಆಸಕ್ತಿ ಹೊರತು ಇಲ್ಲಿ ಮಾಡಿದರೆ ಪುಣ್ಯ ಜಾಸ್ತಿ ಸಿಗುತ್ತೆ, ದೇವರ ಅನುಗ್ರಹ ಚೆನ್ನಾಗಿ ಸಿಗುತ್ತೆ, ದೇವರಿಗೆ ಸಮರ್ಪಣೆ ಆಗಿದ್ದು ಅದೇನು ನೀವು ಊಟ ಮಾಡ್ರಿ ನಮಗೆ ಅಲ್ಲಿ ಇದೆ. ನಮಗೆ ಕೊನೆಗೆ ಇದು ಬೇರೆ ಏನು ಗೊತ್ತಾ, ನಮಗೆ ಆ ಯೋಗ್ಯತೆ ಇಲ್ಲ. ನಿಮ್ದೆಲ್ಲ ನಿಮ್ದು ವಿದ್ವಾಂಸರು ನೀವು ನಿಮ್ಮೆಲ್ಲ ಪಂಡಿತರು ನಿಮಗೆಲ್ಲ ನಮಗೆಲ್ಲ ಅದೆಲ್ಲ ಯೋಗ್ಯತೆ ಇಲ್ಲ, ನಮ್ಗೆ ಅದೇ ಯೋಗ್ಯ. ಇವರಿಗೆ ಎಲ್ಲ ನಿರ್ಣಯ ಮಾಡ್ಕೊಂಡ್ಬಿಟ್ರೆ ಯೋಗ್ಯತೆ ನೀವು ನಿರ್ಣಯ ಮಾಡೋಣ, ಎಲ್ಲ ತಾನೇ ಎಲ್ಲ ಹೇಳ್ಕೊಂಡ್ಬಿಡೋದು. ಯಾಕೆ ಹೇಳ್ಕೊಳ್ಳೋದು ಯಾಕೆ ಗೊತ್ತ, ತನಗೆ ಅದ್ರ ರುಚಿ ಆಸಕ್ತಿ ಆಗಿದೆ ತಿನ್ಲಿಕ್ಕೆ ಅದು ಹೋಗ್ಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ. ಹೀಗೆ ಸಾತ್ವಿಕದ್ದು ಬೇಡ, ಬೇಡದ್ದೇ ಬೇಕು, ಇದು ಕಲಿಯುಗದ ಧರ್ಮ. ಆಮೇಲೆ ಇನ್ನೆಂತು, ಯಾರು ಪಂಕ್ತಿಗೆ ಯೋಗ್ಯರಲ್ಲ ಅವರ ಜೊತೆಗೆ ತಿನ್ನೋದರಲ್ಲೇ ಆಸಕ್ತಿ ಅದು. ಪಂಕ್ತಿಗೆ ಅಯೋಗ್ಯರು, ಪಂಕ್ತಿ ಅಂದ್ರೆ ನಾನು ಮಠದ ಪಂಕ್ತಿ ಅಂತ ಹೇಳಿಲ್ಲ, ಯಾರ ಜೊತೆಗೆ ನಾವು ಮುಟ್ಟಿದ್ರೇನೆ ಮತ್ತೆ ಸಚೈಲ ಸ್ಥಾನ ಮಾತಾಡುತ್ತೋ ಅಂಥವ್ರ ಜೊತೆಗೆ ತಿನ್ನೋದ್ರಲ್ಲೇ ಆಸಕ್ತಿ ಅಂತ, ಅಂಥವ್ರ ಜೊತೆಗೆ ನಾನು ತಿನ್ನಬೇಕು ಅಂತ ಅನಿಸ್ತದಂತೆ. ಹಾಗಾಗಿ ಎಲ್ಲೋ ಒಂದು ಕಡೆ ನೋಡಿದ್ದೆ ನಾನು, ಎಲ್ಲೋ ಒಂದು ಬಸ್ ನಿಲ್ಲಿಸಿದ್ದ, ಬಸ್ ನಿಲ್ಲಿಸಿದಾಗ ಯಾವುದೋ ಊರಿಗೆ ಹೋಗ್ಬೇಕಾಗಿತ್ತು, ಬಸ್ನಲ್ಲಿ ನೋಡಿದ್ದೆ ಬೋರ್ಡ್ ದೊಡ್ಡದಾಗಿ ಹಾಕಿದ್ರು ವೆಜ್ ಅಂಡ್ ನಾನ್ ವೆಜ್ ಹೋಟೆಲ್ ಅಂತ. ನಾನು ಹೇಳಿದೆ ಒಂದು ವೆಜ್ ಇರಬೇಕು ಇಲ್ಲ ನಾನ್ ವೆಜ್ ಇರಬೇಕು, ಇದೇನು ಎರಡು ಬರ್ದಿದಾರಲ್ಲ ಅಂತ. ಅದಕ್ಕೆ ಪಕ್ಕದ ಸೀಟ್ನವ್ರು ಹೇಳಿದ ಹಂಗಲ್ಲ, ಆ ನಾನ್ ವೆಜ್ನವರಿಗೆ ಇದು ನಾವು ಇದು ಕೀಳು ಮಾಡಬಾರ್ದು, ಅದಕ್ಕೆ ಅವ್ರ ಜೊತೆಗೆ ಕೂತ್ಕೊಂಡು ಮತ್ತೆ ವೆಜ್ ಇಲ್ಲ ಇವ್ನು ತಿನ್ನೋದು ವೆಜ್ ಅಂತ ಒಂದೇ ತಟ್ಟೆಯಲ್ಲ ಅಂತ, ಅವನು ಅದು ತಿಂತಿರ್ತಾನೆ ಇವ್ನು ತಿಂತಿರ್ತಾನಂತ, ಅದು ತಿಂದ್ರೆ ಅವಾಗ ನಮ್ಮಲ್ಲಿ ಸಾಮ್ಯತೆ ಇದೆ ಅಂತ ತೋರಿಸ್ತದೆ ಅಂತ. ನಾನು ಹೇಳಿದೆ ಯಾವ ಜಾ ಏನು ಮಾಡ್ವಿ ಈಗ, ಅದು ಯಾವುದನ್ನ ನೀನು ತಿದ್ದೀಯ ಅದು ನಿನಗೆ ಮನಸ್ಸಿಗಾದ್ರೆ ಹೇಗೆ ಬರುತ್ತೆ, ಅದು ಹೆಂಗೆ ಸಮನ್ವಯ ಆಗುತ್ತೆ, ಒಂದಕ್ಕೊಂದು ಯಾವುದು ಕೂಡೋದೇ ಇಲ್ಲ ಅದು ಕೂಡ್ತಾನೆ ಅಂದ್ರೆ ಇದು ಕಲಿಯುಗದ ಧರ್ಮ. ಅವಾಗ ಅದನ್ನು ಹೇಳಿದ್ರು. ಆಮೇಲೆ ವೃತ್ತಿಹೀನಾಹ, ಜೀವನೋಪಾಯಕ್ಕೆ ಯಾವುದಾದ್ರೂ ಅರ್ಸ್ಕೊಂತಾರ, ಅದು ಸನ್ಮಾರ್ಗವೇ ಇರಬೇಕು ಅಂತೀನಲ್ಲ, ಇನ್ನೊಬ್ರು ತಲೆ ಬಡಿದ್ರೆ ಏ ಇದೆಲ್ಲ ಕೇಳ್ರಿ ನೋಡ್ರಿ ಅಲ್ರಿ ಇಷ್ಟೆಲ್ಲ ನೀವು ಮೋಸ ಮಾಡ್ತೀರಿ, ಅಯ್ಯೋ ಬಿಸಿನೆಸ್ ನಲ್ಲಿ ಇವೆಲ್ಲ ಕಾಮನ್ ರೀ ಹೇಳೋದೇ ಸ್ಟಾರ್ಟಿಂಗೇ ಅಲ್ಲಿಂದ, ಬಿಸಿನೆಸ್ ಅಂದ್ರೆ ಇದೆಲ್ಲ ಕಾಮನ್ ಇದರಲ್ಲಿ ಯೋಚನೆ ಮಾಡಬಾರ್ದು, ಅದಕ್ಕೆ ಬಿಸಿನೆಸ್ ಅಂತ ಹೆಸರು ಅಂದ್ರೇನು. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಹೇಳ್ತಾರೆ ವ್ಯಾಪಾರಂ ದ್ರೋಹ ಚಿಂತನ,
ವ್ಯಾಪಾರ ಮಾಡೋದ್ರ ದ್ರೋಹ, ವ್ಯಾಪಾರ ಅಂದ್ರೆ ದ್ರೋಹ, ಇನ್ನೊಂದು ತಲೆ ಬಡದೇ ದುಡ್ಡು ಮಾಡೋದು. ಅದಕ್ಕೆ ಕೆಲಸಕ್ಕೆ ಹಾಕೊಂಡ್ರೆ ಬಿಸಿನೆಸ್, ನಾವೆಲ್ಲ ಬಿಸಿನೆಸ್ ಮಾಡ್ತೀವಿ ಅಂದ್ರೆ ಬಿಸಿನೆಸ್ ಇನ್ನೊಬ್ರು ಟೋಪಿ ಹಾಕೋದು ಜಾಸ್ತಿ, ಬಿಸಿನೆಸ್ ಕೆಲಸ ಮಾಡಿದ್ರೆ ಅದು ಏನಿರ್ತೋ ಅಷ್ಟೇ ದುಡ್ಡು ತಿನ್ಬೋದು. ಇದಾದ್ರೆ ಯಾರು ಬೇಕಾದ್ರೆ ತಲೆ ಹೊಡಿಬೇಕು. ಅಂದ್ರೆ ಬಿಸಿನೆಸ್ ಮಾಡೋರೆಲ್ಲ ಹೀಗೆ ಅಂತ ಅರ್ಥ ಅಲ್ಲ, ತಾತ್ಪರ್ಯ ಅವ್ರ ತಲೆಯಲ್ಲಿ ಏನು, ಎಷ್ಟು ಜನರಿಗೂ ಟೋಪಿ ಹಾಕ್ಬಹುದು ಅಂತ ಮನಸ್ಸಿಗೆ ಬಂದ್ರೆ ಹೋಯ್ತು, ಇದು ಕಲಿಗೆ ಧರ್ಮ ಅವ್ರದ್ದು ಇದೆ ಅಂತ ನಾನು ಹೇಳ್ತಾ ಇಲ್ಲ. ಆಮೇಲೆ ವೃತ್ತಿಹೀನಾ ಕಾಮಿನ್ಯ, ವ್ಯಭಿಚಾರಿಗಳೇ, ಎಲ್ಲ ವ್ಯಭಿಚಾರ, ಎಲ್ಲಿರಬೇಕು ಅಲ್ಲಿರಲ್ಲ, ಎಲ್ಲಿ ಇರಬಾರ್ದು ಅಲ್ಲಿರ್ತಾರೆ. ಮರ್ತ್ಯಾಹ, ಇಷ್ಟೇ ಅಲ್ಲ, ಸ್ತ್ರೀಯರು ಕೂಡ ವ್ಯಭಿಚಾರಿಣ್ಯ, ಅವರಿಗೆ ತನ್ನ ಪತಿಗಿಂತಲೂ ಪರಪುರುಷರ ಮೇಲೆ ಜಾಸ್ತಿ ವ್ಯಾಮೋಹ. ಆಮೇಲೆ ಇನ್ನು ಹೇಗಿರ್ತಾರೆ, ವೇದಾಹ, ಅವರಿಗೆ ವೇದಗಳಲ್ಲಿ ಆಸಕ್ತಿ ಇರಲ್ಲ, ಶಾಸ್ತ್ರದಲ್ಲಿ ಆಸಕ್ತಿ ಇಲ್ಲ. ಮತ್ತೇನು, ಪಾಖಂಡ ದೂಷಿತಾಹ, ವೇದಗಳಿಗೆ ವಿಪರೀತ ಅರ್ಥ ಮಾಡೋದ್ರಲ್ಲೇ ಆಸಕ್ತಿ ಅಂತೆ, ಸರಿಯಾದ ಅರ್ಥ ಮಾಡ್ಲಿಕ್ಕೆ ಮನಸ್ಸು ಬರಲ್ಲ ಅಂತೆ, ಉಲ್ಟಾ ಅರ್ಥ ಮಾಡೋಣ ಅಂದ್ರೆ ಖುಷಿ ಅಂತೆ. ನೀವು ನೋಡಿ ಸರಿಯಾದ ಅರ್ಥ ಹೇಳಿ, ಯಾರು ಕೇಳಲ್ಲ, ಅದೇ ಉಲ್ಟಾ ಅರ್ಥ ಹೇಳಿ, ಒಳ್ಳೆ ಹೇಳ್ತಾರೆ ನೋಡಿ, ಒಳ್ಳೆ ಅರ್ಥ, ಏನು ಎತ್ತರಕ್ಕೆ ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ, ಯಾಕೆ ಅಂತ, ಎಲ್ಲ ವೇದಗಳಿಗೆ ಉಲ್ಟಾ ಅರ್ಥ ಹೇಳಿದ, ಅದರಿಂದ ಭಾರಿ ಹೋದ. ಸರಿಯಾದ ಅರ್ಥ ಹೇಳೋದು ಮೇಲೆ ಬರೋದೇ ಇಲ್ಲ, ಉಲ್ಟಾ ಅರ್ಥ ಹೇಳಿಬಿಟ್ರೆ ಎರಡೇ ದಿನದಲ್ಲಿ ಫೇಮಸ್ ಆಗ್ಬಿಡ್ತಾರೆ. ಯಾಕೆಂದ್ರೆ ಉಲ್ಟಾ ಮಾತಾಡ್ತಾ ಇದ್ದಾರೆ, ಅವ್ನು ಎಲ್ಲ ನೋಡೋದೇ ಉಲ್ಟಾ ಮಾತಾಡೋದನ್ನು ಕಲಿಯುವ ಧರ್ಮ. ಒಬ್ಬನ ಬೈದು ಮಾತಾಡಲಿ ಎಲ್ಲ ಒಂದು ಕಡೆ, ಅವನು ಹೊಗಳು ಮಾತಾಡಿ ಕೇಳೋರೇ ಇಲ್ಲ. ನೋಡಿ ಅವನು ಬೈತಾನೆ, ಅವನ ಪಕ್ಷಕ್ಕೆ ಹೋಗೋಣ, ನೋಡಿ ಹೆಂಗ್ ಬೈತಾನ ಅವನು, ನೋಡಿ ಅವನು ಹೆಂಗ್ ಜಾಡಿಸಿ ಹೊಡಿತಾನ. ಹಾಗೆ ಇದೆಲ್ಲ ಮಾತಾಡ್ತಾ ಕೊನೆಗೆ ಏನಂತಾರೆ, ವಿಪರೀತಾರ್ಥ ಕಲುಷಿತಾಹ, ಅಂದ್ರೆ ಭಕ್ಷ ಪ್ರಜಾ, ಪ್ರಜೆಗಳ ಸಂಪತ್ತನ್ನೇ ಭಕ್ಷಿಸುವವರೇ ಜಾಸ್ತಿ, ಪ್ರಜೆಗಳ ಸ್ವತ್ತನ್ನು ತಿಂದು ತಿಂದು ತೇಗುವವರೇ ಜಾಸ್ತಿ. ಆಮೇಲೆ ದ್ವಿಜಾಹ, ಬ್ರಾಹ್ಮಣರು ಅವರೇನು ಕಮ್ಮಿನ, ಬ್ರಾಹ್ಮಣರು ಹೇಗಿರ್ತಾರೆ, ಶಿಷ್ಣೋದರ ಪರಾಹ, ಅಸನ ವ್ಯಸನಗಳಲ್ಲೇ ಆಸಕ್ತಿ. ಪುರಾಣಕ್ಕೆ ಅಂತ ಕರೀರಿ ಹತ್ತೇ ಜನ, ಮಂಗಳ ಅಂತ ಕರೀರಿ, ಅಲ್ಲ ತಾತ್ಪರ್ಯ ಅದು, ಅದು ಭಾಗ್ಯ. ಯಾಕೆಂದ್ರೆ ಅಂತ ಒಂದು ಅನ್ನ ತಿನ್ನೋದರಿಂದ ಆದರೂ ನಮಗೆ ಮುಂದೆ ಸಪ್ತಾಹ ಕೇಳೋಣ ಅಂತ ಮನಸ್ಸು ಬರ್ಬೋದು ಅಂತಂದ್ರೆ ಇದು ಭಾಗ್ಯ ಅಲ್ವ. ವಿಷಯ ಏನು ಅಂದ್ರೆ, ಅಸನಕ್ಕೆ ಪ್ರಾಧಾನ್ಯತೆಯೇ ಹೊರತು ವ್ಯಸನಕ್ಕೆ ಪ್ರಾಧಾನ್ಯತೆ ಹೊರತು ಇನ್ನೇನು ಬೇಕಾಗಿಲ್ಲ. ಹೊಟ್ಟೆಗೆ ಊಟ ಆಯ್ತಾ, ಮಲ್ಕೊಂಡಾಯ್ತು ರಾಮಕೃಷ್ಣ. ಉಡುಪಿಯಲ್ಲಿ ಹಾಗೆ ಅಂತೆ, ಪರಶುರಾಮ ದೇವರು ಎಷ್ಟು ಅನುಗ್ರಹ ಮಾಡಿದ್ರು ಅಂದ್ರೆ ತವಳವರಿಗೆ, ಯಾವಾಗ ಬೇಕಾದ್ರೆ ಕರಿ ನಾ ಬರ್ತೀನಿ ಅಂತ, ಯಾವಾಗ ಬೇಕಾದ್ರೆ ಕರಿ ನಾವು. ಯಾಕಂದ್ರೆ ಬಡವರು ಪಾಪ, ಬ್ರಾಹ್ಮಣರು ಬಾರಿ ಬಡವರು ಅಂತ ಹೇಳಿ ಅವನು ತಾನು ಜಾಗೆ ಮಾಡಿಕೊಟ್ಟದ್ದು, ದತ್ತ ಕೊಟ್ಟದ್ದನ್ನು ತಗೋಬಾರದು, ಸಮುದ್ರವನ್ನು ಸರಿಸಿ ಆ ಜಾಗವನ್ನು ಕೊಟ್ಟದ್ದು. ಮಾಡಿದ್ರೆ ಹೊಟ್ಟೆ ತುಂಬಾ ಊಟ ಮಾಡಿದ್ರಂತೆ, ಹೊಟ್ಟೆ ತುಂಬಿ ಹೋಯ್ತು. ಪರಶುರಾಮ ಅಂದ್ರಂತ, ದೇವ್ರು ಬಂದ್ರು, ಏನಪ್ಪ ಏನ್ ಕೇಳ, ಏನಿಲ್ಲ ಹೊಟ್ಟೆ ತುಂಬಿ ಹೋಗಿದೆಪ್ಪ. ಆವಾಗ ಸಿಟ್ಟು ಬಂದದ್ದು, ಏನು ಹೊಟ್ಟೆ ತುಂಬಲಿಕ್ಕೂ ನನಗೆ ಬರ್ಬೇಕಾ, ಕಡಿಮೆ ತಿನ್ಲಿಕ್ಕೆ ಆಗಲ್ವಾ. ಅದಕ್ಕೆ ಹೇಳಿದ್ರು, ನಿಮ್ಮ ಹೊಟ್ಟೆ ಪೂರ್ಣ ತುಂಬೋದೇ ಬೇಡ ಅಂತಂದಿಲ್ಲ. ಅವತ್ತಿಂದ ಉಡುಪಿಯಲ್ಲಿ ನೋಡಿ ಎಲ್ಲ ಇಟ್ಟಿಟ್ಟಿಟ್ಟಿಟ್ಟೇ ತಿನ್ನೋದು, ನಮ್ಮಲ್ಲಿ ನೋಡಿ ಹುಳಿ ಹಾಕಿ ಎರಡು ಹಾಕಿದ್ರೆ ಮತ್ತೆ ಸಾರಿ ಇಲ್ಲ ಅಲ್ಲಿ. ಅದಕ್ಕೆ ಹೇಳ್ತಾರೆ, ಉಡುಪಿಯವ್ರು ಅಡಿಗೆ ಕರೆಸ್ಬೇಕಾದ್ರೆ ಹೆಂಗೆ ಅಂತ ಲೆಕ್ಕ ಅದು. ನೀವು ಮಾಮೂಲಿ ಇಲ್ಲಿ 100 ಜನ ಘಟ್ಟದ ಮೇಲೆ ಅವ್ರು ಊಟ ಮಾಡ್ತಾರೆ, ಉಡುಪಿಯವರಿಗೆ 200 ಜನ ಅಂತ ಹೇಳ್ಬೇಕಂತ, 200 ಜನದ ಅಡಿಗೆ ಮಾಡಿ, 100 ಜನ ಅಂದ್ರೆ 50 ಜನಕ್ಕೆ ಖಾಲಿ ಅದು. ಆ ಉಡುಪಿ ಅಡಿಗೆ ಹಾಗೆ ಅವ್ರು ಹೇಳ್ತಾರೆ, ಒಂದು ಸೇರಿಗೆ ಘಟ್ಟದ ಮೇಲೆ ಆದ್ರೆ 5 ಜನ, ಘಟ್ಟದ ಕೆಳಗಾದ್ರೆ 10 ಜನ, ಹಂಗೆ ಲೆಕ್ಕ ಇದೆ ಅಂತ. ಒಟ್ಟು ಡಬಲ್ ಅದು, ಅದ ಲೆಕ್ಕ. ಯಾಕಂದ್ರೆ ಅಲ್ಲೆಲ್ಲ ಏನಂದ್ರೆ ಇಷ್ಟಿಷ್ಟೇ ತಿಂದ ಅಭ್ಯಾಸ. ಯಾಕಂದ್ರೆ ಊಟಕ್ಕಿಂತ ಮುಂಚೆ ಒಂದು ಸರ್ಬತ್ತು, ಅಲ್ಲಿಗೆ ಅರ್ಧ ಊಟ ಕಮ್ಮಿ ಆಯ್ತು ನನಗೆ, ಆಮೇಲೆ ಒಂದು ಚೂರು ಇದು ಅದು ಅಂತ ಹೇಳಿ ಅಲ್ಲೆಲ್ಲೆಲ್ಲೆಲ್ಲ ಏನಾಗಿತ್ತು ಅರ್ಧ ಊಟ ಹೊಟ್ಟೋಗಿ, ಸುಮ್ಮನೆ ಹಿಂಗೆ ತಿನ್ನೋದು ಬಾಯಂಜಲ್ ಮಾಡೋದಾಗ್ತದೆ. ಯಾಕೆ ಅಂದ್ರೆ ಇದು ಪರಶುರಾಮ ದೇವರ ಶಾಪ. ಯಾಕೆ ಶಾಪ, ನಿಮ್ ಹೊಟ್ಟೆ ತುಂಬೋದೇ ಬೇಡ ಅಂತ. ಒಂದ್ ರೀತಿಯಿಂದ ಒಳ್ಳೇದು, ಯಾಕೆ ಗೊತ್ತಾ, ಹೊಟ್ಟೆ ತುಂಬಿದ್ರೆ ಏನ್ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ನೋಡಿ ಉಡುಪಿಯವ್ರು ಚುಕ್ಕೆ ಹಾಕಿದ್ರೆ ನೋಡಿ, ಅಲ್ಲಿ ವ್ಯಾಪಾರ, ಇಲ್ಲಿ ಬಿಸಿನೆಸ್, ಅಲ್ಲಿ ವ್ಯಾಪಾರ, ಇಲ್ಲಿ ವ್ಯಾಪಾರ, ಎಲ್ಲ ಅವ್ನು ತಿನ್ನೋದು ಒಂದ್ ಚೂರು ಹೊಟ್ಟೆಗೆ ಹಾಕೊಂಡ್ಬಿಟ್ರೆ ಮುಗ್ದೋಯ್ತು, ಒಂದ್ ಟೀ ಕುಡಿದ್ಬಿಟ್ರೆ ಮುಗ್ದೋಯ್ತು. ಯಾಕೆ ಅಂತ ಕೇಳಿದ್ರೆ, ಅಷ್ಟು ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಬರ್ಲಿಕ್ಕೆ ಹೊಟ್ಟೆ ಕಡಿಮೆ ತಿಂದಾಗ ಬರುತ್ತೆ. ಇದು ಪರಶುರಾಮ ದೇವರು ನಿಗ್ರಹ ಮಾಡಿದ್ರು ಅದು ಅನುಗ್ರಹ ಆಗಿರುತ್ತೆ, ದೇವ್ರು ಏನ್ ಮಾಡಿದ್ರು ಅನುಗ್ರಹ ಅಂತ ಅನ್ಲಿಕ್ಕೆ ಅದು. ಅದಕ್ಕೆ ಇವತ್ತಿಗೂ ಆ ಮಾತು, ಹಾಗೆ ಎಲ್ಲ ಮಾಡಿ ಇದೆಲ್ಲ ಬ್ರಾಹ್ಮಣರದ್ದು. ಇದಪ್ಪ ಇನ್ನು ಬ್ರಹ್ಮಚಾರಿಗಳು ಏನ್ ಮಾಡ್ತಾರೆ, ಮಹಾವ್ರತ, ಅವ್ರತ ಅಂದ್ರೆ ಅಗ್ನಿಕಾರ್ಯ, ಸಂಧ್ಯಾ ವಂದನೆ ಮೊದಲಾಗಿರ್ತಕ್ಕಂಥ ವ್ರತ ಬಿಟ್ಟು ಬಿಡ್ತಾರೆ ಬ್ರಹ್ಮಚಾರಿಗಳು. ಇನ್ನು ಗೃಹಸ್ಥರು ಹೇಗಿರ್ತಾರೆ, ಭಿಕ್ಷವಹ ಅಂದ್ರೆ ಭಿಕ್ಷುಕರಂತೆ ತಾನು ಒಬ್ಬನೇ ತಿನ್ಬೇಕು, ಗುರುದಿನ ಇನ್ನೊಬ್ರಿಗೆ ಕೊಡಬಾರ್ದು, ಒಂದ್ ಎತ್ತಿ ದಾನ ಮಾಡೋ ಅಭ್ಯಾಸ ಇಲ್ಲ.
ಆಮೇಲೆ ವಾನಪ್ರಸ್ಥ ತಪಸ್ವಿನಃ, ಹೆಸರು ಮಾತ್ರ ವಾನಪ್ರಸ್ಥ ಅಂತ, ಇರೋದು ಊರಿನೊಳಗೆ ಇರ್ತಾನೆ, ಮನೆಯೊಳಗೆ ಇರ್ತಾನೆ. ಆಮೇಲೆ ಸನ್ಯಾಸಿನಃ, ಹೊರಗಡೆ ವಿರಕ್ತರಂತೆ ಕಾಣ್ತಾರೆ, ಒಳಗೆಲ್ಲ ಅರ್ಥ ಲೋಲುಪಾಹ, ಎಷ್ಟು ದುಡ್ಡು ಬರುತ್ತೆ ಎಷ್ಟು ದುಡ್ಡು ಬರುತ್ತೆ, ದುಡ್ಡಿನ ಬಗ್ಗೆ ಯೋಚನೆ ಇವತ್ತು ಮತ್ತೊಂದು. ಹೀಗೆ ಅಶೌಚಾಹ, ಅವರವರಿಗೆ ವಿಹಿತವಾದ ಶುದ್ಧಿ ಇಲ್ಲದಿದ್ದವರಾಗುತ್ತಾರೆ. ಇನ್ನು ಹೇಗೆ ಬಾಮಿನಿನಃ, ಬಾಮಿನಿಯರು ಹೇಗಿರ್ತಾರೆ, ರಸ್ವಕಾಯ, ಗಿಡ್ಡ ದೇಹ ಉಳ್ಳವರಾಗಿರ್ತಾರೆ. ಮಹಾಹಾರಾಹ, ಬಹಳ ತಿನ್ನುವವರಿರ್ತಾರೆ. ಆಮೇಲೆ ಭೂರ್ಯಪತ್ಯ, ಬಹಳ ಜನರಿಂದ ಮಕ್ಕಳನ್ನು ಪಡೆಯುವವರಾಗ್ತಾರೆ. ಕಲಿಯುಗ ಧರ್ಮಗಳಿವೆಲ್ಲ ಇನ್ನು ಬಂದಿಲ್ಲ, ಇನ್ನು ಬಂದಿರ್ಬೋದು ಗೊತ್ತಿಲ್ಲ. ಗತಕ್ರಿಯ, ನಾಚಿಗೆ ಬಿಟ್ಟವರಾಗ್ತಾರೆ. ಏ ನಾಚಿಗೆ, ಡ್ರೆಸ್ಸಿಗೆ ನಾಚಿಗೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ, ಎಲ್ಲ ಬಿಟ್ಟು ಆರಾಮಾಗಿ ಇರಬಹುದು ಅಂತ ಕಲಿತಾರೆ. ಆಮೇಲೆ ಶ್ವಶ್ವತ್ ಕುಟಣ ಭಾಷಿಣ್ಯ, ಇನ್ನೊಬ್ಬರ ನೋಯಿಸಿ ಮಾತನಾಡೋದೇ ಅಭ್ಯಾಸ. ಏನ್ ಮಾತಾಡಿದ್ರೆ ಅದು ಇನ್ನೊಬ್ಬರಿಗೆ ನೋಯಿಸಿ ಆಗೋ, ಯಾಕೆ ಗೊತ್ತಾ, ಟಿ ವಿ ನೋಡಿದ ಪರಿಣಾಮ. ಟಿ ವಿಯಲ್ಲೆಲ್ಲ ಇನ್ನೊಬ್ಬರನ್ನ ಹೇಗೆ ನೋಯಿಸಿ ಮಾತಾಡಬೇಕು ಅಂತ ಹೇಳೋದು, ಧಾರಾವಾಹಿಗಳೆಲ್ಲ ಅದೇ. ಅತ್ತೆನ ಹೆಂಗ್ ನೋಯಿಸ್ಬೇಕು, ಸೊಸೆನ ಹೆಂಗ್ ನೋಯಿಸ್ಬೇಕು, ಮಗಳ ಹೆಂಗ್ ನೋಯಿಸ್, ಬರೀ ಅಂತವೇ. ಅದ ನೋಡಿ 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 ಅದೇ ಅಭ್ಯಾಸ ಆಗೋಗುತ್ತೆ ಅಂತ. ಆಮೇಲೆ ಇನ್ನು ಹೇಗಿರ್ತಾರಂತೆ, ಚೌರ್ಯಮಾಯೋರುಹ ಸಸಾಹ, ಕಳ್ಳತನ ಕಪಟತನದಲ್ಲಿ ಆಸಕ್ತಿ. ಆಮೇಲೆ ಕಟುಕ ವ್ಯಾಪಾರ ಮಾಡುವವರು ಸ್ತ್ರೀಯರು ಕೂಡ ಸಂಖ್ಯೆ ಜಾಸ್ತಿ ಆಗತ್ತೆ. ಕಿರಾಟಾನ್ನ ಅಂದ್ರೆ ಪಕ್ವವಾದದ್ದನ್ನ ಮಾರಬಾರದು ಅಂತ ಇದೆ, ಅದರಲ್ಲೇ ಮಾರೋದ್ರಲ್ಲೇ ಆಸಕ್ತಿ. ಆಮೇಲೆ ಸಾಧು ಜಿಗುಪ್ಸಿತಾಂ, ಸಜ್ಜನರಿಗೆ ನಿಂದಿತವಾದಂತಹ ವಾರ್ತಾ, ಬಡ್ಡಿ ವ್ಯಾಪಾರ ಮಾಡೋರು ಜಾಸ್ತಿ ಆಗ್ತಾರೆ. ಆಮೇಲೆ ಲೋಹವಿದ್ಯೆ ಸ್ವಭಾವ. ಆಮೇಲೆ ಮತ್ತೆ ಇನ್ನೆಂಥವ್ರು, ಪತಿಂ ಗಂಡನನ್ನ ಆಳಿನಂತೆ ನೋಡ್ಕೊಳ್ತಾರೆ, ಕೆಲಸದಂತೆ ನೋಡ್ಕೊಳ್ತಾರೆ. ಇದು ಎರಡು ಅಂದ್ರೆ, ಇವನ ಹೆಂಡತಿನ ಒಂದು ಗುಲಾಮಳು ಅಂತ ನೋಡೋದು, ಅಥವಾ ಗಂಡನನ್ನ ಹೀಗೆ ಅಂತ ನೋಡೋದು, ಅವನು ನಮ್ಮ ಕೆಲಸಗಾರ ಅಂತ, ಹಾಗೆಲ್ಲ ಆಗುತ್ತೆ. ಆಮೇಲೆ ತ್ಯಕ್ಷಂತಿ, ಬಿಟ್ಬಿಡೋಣ, ಕೆಲಸ ಮಾಡಲಿಲ್ಲ ಅಂದ್ ಬಿಟ್ಟು ಹಾಕ್ಬಿಡೋದು. ನೀನು ಇಷ್ಟು ದಿವಸ ನೀ ಕೆಲಸ ಮಾಡ್ತಿದ್ದಿ, ಇನ್ನೇನು ನಿಂಗೆ ಪ್ರಯೋಜನ, ಮುದುಕಾದಿ. ಹೇಗೆ ಅಂದ್ರೆ ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ, ಆಕಳು ಹಾಲು ಕೊಡುತ್ತೆ, ಆಕಳು ಹಾಲು ಅಂದ್ರೆ ಕಟುಕರಿ ಕೊಟ್ಬಿಡೋದು, ಯಾಕೆ ಅದು ಹಾಲು ಕೊಡಲ್ಲ, ಅದಕ್ಕೆ ಹಾಲು ಕೊಡೋ ತನಕ ಬೇಕು ಆಮೇಲೆ ಕಟುಕರಿ ಕೊಡೋದಾ, ಅಪ್ಪ ಅಮ್ಮ ದುಡ್ಡು ಕೊಡೋ ತನಕ ಬೇಕು ಅಪ್ಪ ಅಮ್ಮ ಆಮೇಲೆ ವೃದ್ಧಾಶ್ರಮ ಸೇರಿಸೋದಾ, ಎಲ್ಲ ಒಂದೇ ತರ ಇವೆಲ್ಲ ಆಗುತ್ತೆ. ವಿಪನ್ನ ಮೃತ್ಯಮ್ಮ, ವಿಪತ್ತಿಗೊಳಗಾದರೆ ಬಿಟ್ಬಿಡ್ತಾರೆ, ಆಕಳನ್ನು ಸಹ ಬಿಟ್ಟ ಹಾಗೆ ಅಂತ ಹೇಳಿ ಇದ್ರ ಹೇಳ್ತಾರೆ. ಆಮೇಲೆ ತಂದೆಯನ್ನ ಕೊಂದು ಆಸ್ತಿಯನ್ನು ಪಡೆಯೋದು, ಅಣ್ಣ ತಮ್ಮದನ್ನು ಕೊಂದೋದು, ತಂಗಿಯಂದ್ರನ್ನ ಕೊಂದು ಸಂಬಂಧಿಕರನ್ನ ಕೊಂದು ಆಸ್ತಿಯನ್ನು ಪಡೆಯುವಂತದ್ರಲ್ಲೇ ಆಸಕ್ತಿ. ಇವೆಲ್ಲ ಆಗ್ತದೆ. ಕೊನೆಗೆ ಶೂದ್ರಾಹ, ಗ್ರಹಿಷ್ಯಂತಿ, ತಪಸ್ ಮಾಡ್ತಾರೆ. ಆಮೇಲೆ ವೇಷೋಪಜೀವಿನಃ, ಬ್ರಾಹ್ಮಣ ವೇಷದಿಂದ ಜೀವನ ಸಾಗಿಸ್ಬೇಕು ಅಂತ ಎಲ್ಲರೂ ಇಷ್ಟಪಡ್ತಾರೆ. ಅಧರ್ಮಜ್ಞಂ, ಸ್ವಯಂ ಧರ್ಮವನ್ನು ಅರಿಯೋದಿಲ್ಲ. ಉತ್ತಮ ಆಸನ, ಆರೋಗ್ಯ, ಏನು ಗಂಧ ಗಾಳಿ ಗೊತ್ತಿಲ್ಲ, ಆದರೆ ವ್ಯಾಸಪೀಠ ಆರೋಗ್ಯ, ವ್ಯಾಸಪೀಠದಲ್ಲಿ ಕೂತ್ಕೊಂಡು ದೊಡ್ಡ ಉಪನ್ಯಾಸ ಗಳಿತಾರೆ, ಆದರೆ ಎದೆ ಸೆಳೆದ್ರೆ ನಾಲ್ಕು ಅಕ್ಷರ ಇಲ್ಲ. ಅದ್ಭುತ, ಏನು ಯಾಕ ಮುಂದೆ ನಡೆಯೋದನ್ನೆಲ್ಲ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ಶಾಸ್ತ್ರವೇ ಗೊತ್ತಿಲ್ಲ ಏನೋ ಅಲ್ಲೊಂಚೂರಿನ ತಿಳ್ಕೊಂಡು ವ್ಯಾಸಪೀಠದಲ್ಲಿ ನನಗಿಂತ ದೊಡ್ಡ ವಿದ್ವಾಂಸ ಇಲ್ಲ ಅಂತ ಉಪನ್ಯಾಸ ಮಾಡೋರು ಆಗ್ತಾರೆ. ಕಲಿಯುಗದ ಧರ್ಮ ಅದು. ಆಮೇಲೆ ಇನ್ನೇನಂತೆ, ಭೂಮಿಯಲ್ಲಿ ಅನ್ನವಿಲ್ಲದೆ ಆಗ್ತಾ ಇರುವಾಗ ಅನಾವೃಷ್ಟಿಗಳು ಉಂಟಾಗುತ್ತೆ, ಮಳೆಯಾಗೋದಿಲ್ಲ, ಭಯಗ್ರಸ್ತರಾಗ್ತಾರೆ. ವಸ್ತ್ರ, ಆಹಾರ, ನೀರು, ನಿದ್ರೆ, ಗ್ರಾಮಸುಖ, ಸ್ನಾನ, ಅಲಂಕಾರಾದಿಗಳಿಂದ ಹೀನರಾಗಿ ಕಲಿಯುಗದ ಕೊನೆ ಕೊನೆಗೆ ಹೇಗಿರ್ತಾರೆ ಅಂದ್ರೆ, ಪಿಶಾಚ ಸದೃಶಾಹ, ದೆವ್ವಗಳಂತೆ ಕಾಣ್ತಾರೆ. ಆ ಪರಿಸ್ಥಿತಿ ಎಲುಬುಗಳು ಕಾಣ್ತಾ ಇರ್ತದೆ, ಅಂತ ಪರಿಸ್ಥಿತಿ ಬರುತ್ತದೆ. ಕವಡೆ ಕಾಸಿಗಾಗಿ ಏನು ಬೇಕಾದ್ರೂ ವಿರೋಧ ಮಾಡ್ತಾರೆ, ಸೌಹಾರ್ದವನ್ನೇ ಬಿಟ್ಟು ಬಿಡ್ತಾರೆ, ಪ್ರಿಯವಾದ ಪ್ರಾಣವನ್ನು ಬಿಡ್ಲಿಕ್ಕೆ ಇರುತ್ತೆ. ಹಣ ಸಿಗುತ್ತೆ ಅಂದ್ರೆ ಪ್ರಾಣ, ಪ್ರಾಣ ಹೋದ್ರೆ ಹೋಯ್ತಾರೆ, ಹಣ ಸಿಗುತ್ತಲ್ಲ ನಮಗೆ ಅಲ್ವಾ, ಪ್ರಾಣ ಹೋದ್ಮೇಲೆ ಹಣ ತಗೊಂಡೇನ್ ಮಾಡ್ತೀಯ, ಅದು ಪರವಾಗಿಲ್ಲ ಆಮೇಲೆ ನೋಡ್ಕೊಂಬೋಣ, ಈಗಂತ ಹಣ ಸಿಗ್ತದೆ. ಹಣ ನೋಡಿ ಆದ್ರೂ, ಕೆಲವರು ಹೇಳ್ತಾರಲ್ಲ ಹಣ ನೋಡಿ ಆದ್ರೂ ಪ್ರಾಣ ಬಿಡಬೇಕು ಅಂತಾನೆ. ನನ್ನ ಜೀವನದಲ್ಲಿ ನಾನು ಕೊಂದ್ರೂ ಪರವಾಗಿಲ್ಲ, ಒಂದು ಕೋಟಿ ಕೊಡ್ತೀರಲ್ಲ, ಕೊಟ್ಮೇಲೆ ನಿಂತ್ಕೊಳ್ತೀನಿ, ನಿನಗೊಂದು ಕೋಟಿ ರೂಪಾಯಿ ಕೊಡಬೇಕು ಅಂತಿದ್ದೀನಿ, ಆಮೇಲೆ ತಲೆ ತೆಗಿತೀನಿ, ಕೊಡಿ ಆ ಒಂದು ಕೋಟಿ ನೋಡಿ ಆದ್ರೂ ಪ್ರಾಣ ಬಿಡ್ತೀನಿ, ನನ್ನ ಜೀವನದಲ್ಲಿ ಒಂದು ಕೋಟಿ ರೂಪಾಯಿ ನೋಡ್ಬೋದು ಅಂತ ಆಗುತ್ತಲ್ಲ, ಇಂಥ ಕೋಟ್ಯಾಧಿಪತಿ ಆಗ್ತೀನಲ್ಲ ನಾನು, ಆಮೇಲೆ ಸತ್ತರೆ ಯಾವಾಗ ತಾಯಿ. ಈ ತರ ಕೊನೆಗೆ ಶಿಷ್ಣ ಉದರಂಬರೆ, ಶಿಷ್ಣಕ್ಕೆ ಮತ್ತು ಉದರಕ್ಕೆ ತನ್ನ ಜೀವನವನ್ನು ಮೀಸಲಾಗಿರ್ತಾನೆ. ಹೀಗೆ ಪಾಖಂಡ ವಿಭಿನ್ನತೆ, ದುಷ್ಟ ಮತಗಳಿಂದ ಮೋಹಿತನಾಗ್ತಾನೆ. ಯಾವುದು ಶಾಸ್ತ್ರ ವಿರುದ್ಧ ಆ ಕಡೆ ಜಾಸ್ತಿ ಬಲು. ಅಚ್ಯುತಂ, ಪರಮಾತ್ಮನನ್ನ ಪೂಜಿಸೋದಿಲ್ಲ, ನಯಕ್ಷಂತಿ. ಹೀಗೆ ಕತಿ ದೋಷಗಳನ್ನು ಯಾಕೆ ಹೇಳಿದ್ರಿ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ಇಂತಹ ಕಲಿದೋಷಗಳನ್ನು ಬಿಡಿಸಿದಾಗ ಏನು ಭಗವಂತನ ಸ್ಮರಣೆಯಾಗುತ್ತೆ, ಅದು ಕಲಿಯುಗದ ಧರ್ಮ.
ಅಷ್ಟರ ಮಧ್ಯದಲ್ಲಿ ನಿನ್ನ ದೇವರ ಸ್ಮರಣೆ ಆಗುತ್ತೆ ಅಂದ್ರೆ ದೊಡ್ಡ ಭಾಗ್ಯ. ಆ ಭಗವಂತನ ಸ್ಮರಣೆ ನಿರಂತರವಾಗಿದ್ರೆ ಕಲಿಯುಗದಲ್ಲಿ ಯಾವ ಆಪತ್ತುಗಳು ಬರೋದಿಲ್ಲ ಅಂತ ಇಷ್ಟು ವಿವರಣೆಯನ್ನು ಕೊಡ್ತಾರೆ. ಮುಂದೆ ಏನ್ ಹೇಳ್ತಾರೆ ಅಂತ ಅನ್ನೋದನ್ನು ಮತ್ತೆ ನಾಳೆ ಸೇರಿದಾಗ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಅಯಂ ಶ್ಲೋಕಾಭಿಪ್ರಾಯ ಶ್ರೀಕೃಷ್ಣಾರ್ಪಣ ಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಮ್ಯಾಹಂ ಕಾರ್ಯಂ ನಾಮತಃ ಸಕರೋ ಯೋಜಿತಂ.